ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋ ಶ್ರಿತ್ವ ಪ್ರಣಮಾಮಿ ಮುಹುರ್ಮುಹು. ರತ್ನಾಕರ ಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮ ರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ವೇದಿಕೆ ಮೇಲೆ ಆಸನರಾಗಿರುವ ಪರಮ ಪೂಜ್ಯ ಸ್ವಾಮೀಜಿಯವರಿಗೆ ಅತ್ಯಂತ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಆಸನರಾಗಿರುವ ಮಿತ್ರ ಯೋಧ ಕುಮಾರ್ರವರಿಗೆ ಅತ್ಯಂತ ಪ್ರೀತಿಪೂರ್ವಕವಾದ ನಮಸ್ಕಾರಗಳನ್ನು ಸಮರ್ಪಿಸಿ, ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಶಿರಾಳಕೊಪ್ಪದ ಮತ್ತು ಸುತ್ತಮುತ್ತಲಿನ ದೇಶಭಕ್ತ ಬಂಧುಗಳಿಗೆ ಅತ್ಯಂತ ಪ್ರೀತಿಪೂರ್ವಕವಾದ ನಮಸ್ಕಾರಗಳನ್ನು ಸಮರ್ಪಿಸ್ತೇನೆ. ನಿನ್ನೆ ನಮಗೆಲ್ಲರಿಗೂ ಒಂದು ಸಂತೋಷದ ಸುದ್ದಿ ಮತ್ತೊಂದು ಕೆಟ್ಟ ಸುದ್ದಿ ಇತ್ತು. ನಿನ್ನೆ ಪಾಕಿಸ್ತಾನದಿಂದ ಹಾದು ಬಂದಂಥ F-16 ಫೋರ್ತ್ ಜನರೇಷನ್ ಅಮೆರಿಕನ್ ಯುದ್ಧ ವಿಮಾನ ಪಾಕಿಸ್ತಾನ ಭಾರತಕ್ಕೆ ತೆಗೆದುಕೊಂಡು ಬಂದು ಭಾರತದ ಆರ್ಮಿ ಹೆಡ್ ಕ್ವಾರ್ಟರ್ಸ್ಗಳ ಮೇಲೆ ಅಟ್ಯಾಕ್ ಮಾಡಬೇಕು ಅನ್ನೋಂಥ ಪ್ರಯತ್ನ ಮಾಡಲಿಕ್ಕೆ ಬಂದಾಗ ಭಾರತದ ಯೋಧರು ಅದನ್ನು ಹಿಮ್ಮೆಟ್ಟಿಸಿ ಓಡಿಸಿದ ಒಂದು F-16 ಯುದ್ಧ ವಿಮಾನವನ್ನು ಹೊಡೆದುರುಳಿಸಿದ ಅತ್ಯದ್ಭುತವಾದ ಮತ್ತು ಆನಂದಕರವಾದ ಸಂಗತಿಯನ್ನು ಕೇಳಿದ್ವಿ. ಅದರ ಜೊತೆಗೆ ಒಂದು ಕೆಟ್ಟ ಸುದ್ದಿ ನಮಗೆ ಕಾಯ್ತಾ ಇತ್ತು. ಯಾವ MiG-21 ಸೆಕೆಂಡ್ ಜನರೇಷನ್ ವಿಮಾನವನ್ನು ತೆಗೆದುಕೊಂಡು ಈ ದೇಶದ ಸೈನಿಕ F-16 ವಿಮಾನವನ್ನು ಹೊಡೆದುರುಳಿಸಬೇಕು ಅಂತ ಹೋಗಿದ್ನೋ, ಆ ಮಿಗ್ ವಿಮಾನ ಪತನಗೊಂಡು ಅದರಿಂದ ಎಜೆಕ್ಟ್ ಆದಂಥ ವಿಂಗ್ ಕಮಾಂಡರ್ ಅಭಿನಂದನ್ ಎಜೆಕ್ಟ್ ಆಗಿ ಧುಮುಕುವಾಗ ಪ್ಯಾರಾಚೂಟ್ ಏನಿತ್ತು ಅದು ಎಳ್ಕೊಂಡು ಹೋಯಿತು, ಪಾಕಿಸ್ತಾನದ ಗಡಿಯೊಳಗೆ ಹೋಗ್ಬಿಟ್ಬಿಟ್ಟ. ವಿಂಗ್ ಕಮಾಂಡರ್ ಅಭಿನಂದನನ್ನು ಪಾಕಿಸ್ತಾನದ ಜನ ಹಿಡಿದ್ರು, ಸೈನಿಕರು ಸೇರದಂತೆ ಚೆನ್ನಾಗಿ ಹೊಡೆದ್ರು ಅವನಿಗೆ. ಆ ಮುಖದ ವಿಡಿಯೋಸು ಫೋಟೋಸ್ ಎಲ್ಲ ನಮಗೆ ಸಿಕ್ಕಿದೆ, ನೋಡಬೇಕು ಎಲ್ಲರೂ. ಚೆನ್ನಾಗಿ ಹೊಡೆದು ಆನಂತರ ಕರ್ಕೊಂಡೋಗಿ ನಿಲ್ಲಿಸಿದಾಗ ಭಾರತಕ್ಕೆ ವಿಷಯ ಕನ್ಫರ್ಮ್ ಆಯಿತು. ಅಲ್ಲಿವರೆಗೂ ನಮಗೆ ಒಬ್ಬ ನಮ್ಮ ವಿಂಗ್ ಕಮಾಂಡರ್ ಇಲ್ಲ ಅನ್ನೋದಷ್ಟೇ ನಮ್ಗೆ ಗೊತ್ತಿತ್ತೇ ಹೊರತು ಪಾಕಿಸ್ತಾನಕ್ಕೆ ಹೋಗಿರ್ಬೋದು ಅನ್ನೋಂಥ ಕಲ್ಪನೆಯೂ ಇರಲಿಲ್ಲ. ಆನಂತರ ಆ ವಿಡಿಯೋಗಳೆಲ್ಲ ಕನ್ಫರ್ಮ್ ಆದ ನಂತರ, ನೀನು ಮುಟ್ತಿರ್ಬೇಡಪ್ಪ ದಯಮಾಡಿ, ಕರೆಕ್ಟಾಗಿತ್ತು, ಮತ್ತೆ ಮುಟ್ಬೇಡ ಆ ಬಟನ್, ಹಾಗೆ ಬಿಟ್ಬಿಡು. ವಿಂಗ್ ಕಮಾಂಡರ್ ಕಡಿಮೆ ಆಯಿತು, ವಾಲ್ಯೂಮ್ ಜಾಸ್ತಿ ಮಾಡೋದನ್ನು, ಕಡಿಮೆ ಆಗೋಯ್ತು. ಹರಿಯೋಮ್ ಹರಿಯೋಮ್, ಹಾಂ ಮುಟ್ಬೇಡ ಅದನ್ನು, ಬಿಟ್ಬಿಡು ಕೈ, ದೇವ್ರ ಥರ ಕೂತ್ಕೊಂಡ್ಬಿಡು. ವಿಂಗ್ ಕಮಾಂಡರ್ ಅವರನ್ನು ಹಿಡಿದು ಚೆನ್ನಾಗಿ ಹೊಡೆದ ನಂತರ ನಿನ್ನೆ ಮಧ್ಯಾಹ್ನ ಬಹುಶಃ 3-3.5 ಗಂಟೆಗೆ ಭಾರತ ಕನ್ಫರ್ಮ್ ಮಾಡಿತು ವಿಂಗ್ ಕಮಾಂಡರ್ ನಮ್ಮವರೇ ಅಂತ. ಕನ್ಫರ್ಮ್ ಮಾಡಿದ ತಕ್ಷಣ ಭಾರತ ಹೇಳ್ತು, ನೋಡಿ ಆತ ನಮ್ಮವನು ಅಂತ ನಾವು ಒಪ್ಕೊಂಡಿದ್ದೀವಿ, ನೀವು ಹೊಡೆದಾಕಿರೋ ಯುದ್ಧ ವಿಮಾನ ಹೊಡೆದಾಕಿರೋದ್ರಿಂದ ಹೋಗಿರೋದಲ್ಲ ಆತ, ನಿಮ್ಮ ಯುದ್ಧ ವಿಮಾನ ಏನು ನಮ್ಮದ್ರೊಳಗೆ ಬಂದಿತ್ತು ಅದನ್ನು ಹೊಡೆಯೋ ಭರದಲ್ಲಿ ಆಗ ಇಂಜಿನ್ ಫೇಲ್ಯೂರ್ ಆಗಿ ಆತ ಎಜೆಕ್ಟ್ ಮಾಡ್ಕೊಂಡು ಬಿದ್ದಿರೋದು, ನಿಮ್ಮ ದೇಶದ ಗಡಿಯೊಳಗೆ ಹೋಗಿದ್ದಾನೆ, ಇವನನ್ನು ಯುದ್ಧ ಕೈದಿ ಅಂತ ಕರೀತಾರೆ ಅಂತ, ಪ್ರಿಸನರ್ ಆಫ್ ವಾರ್ ಅಂತ ಕರೀತಾರೆ. ಜಿನೆವಾ ಕನ್ವೆನ್ಷನ್ನ Article 13 and 14 ಪ್ರಕಾರ ಯಾವುದೇ ಯುದ್ಧ ಕೈದಿಯನ್ನು ಜಗತ್ತಿನ ಯಾವುದೇ ರಾಷ್ಟ್ರಗಳಾದರೂ ಮತ್ತೊಂದು ರಾಷ್ಟ್ರದ ಯುದ್ಧ ಕೈದಿಯನ್ನು ಅತ್ಯಂತ ಗೌರವಯುತವಾಗಿ ನೋಡಿಕೊಳ್ಬೇಕು, ಹೀಗಾಗಿ ಯಾವ ಕಾರಣಕ್ಕೂ ಅವನ ಮೇಲೆ ನೀವು ಕೆಟ್ಟದ್ದಾಗಿ ನಡೆದುಕೊಳ್ಳುವಂತಿಲ್ಲ ಅನ್ನೋ ಎಚ್ಚರಿಕೆಯನ್ನು ಭಾರತ ಕೊಡ್ತು. ಬರೀ ಎಚ್ಚರಿಕೆ ಕೊಟ್ಟಿದ್ದಷ್ಟೇ ಅಲ್ಲ, ನಿನ್ನೆ ಅವನನ್ನು ಹಿಡಿದ ತಕ್ಷಣ ಪಾಕಿಸ್ತಾನದ ಪಾಲಿಗೆ ವಿಜಯೋತ್ಸವ. ಯಾಕೆ ವಿಜಯೋತ್ಸವ ಅಂತಂದರೆ ಅವನನ್ನು ಹಿಡ್ಕೊಂಡು ಇನ್ನು 8 ದಿನಗಳ ಕಾಲ ಭಾರತವನ್ನು ಮಣಿಸಿಡ್ಬೋದು, ಭಾರತ ನಮ್ಮ ಮೇಲೆ ಇನ್ಯಾವತ್ತೂ ದಾಳಿ ಮಾಡದೇ ಇರೋ ಥರ ಮಾಡ್ಬೋದು, ಕನಿಷ್ಠ ಪಕ್ಷ 8 ದಿನಗಳ ಕಾಲ ಸೇಫ್ ಆಗಿರ್ಬೋದು ಅಂತ. ಆದರೆ ಪಾಕಿಸ್ತಾನ ಮರೆತೋಗಿತ್ತು, ಪ್ರಧಾನಮಂತ್ರಿ ಪಟ್ಟದಲ್ಲಿರೋದು ಮನಮೋಹನ್ ಸಿಂಗ್ ಅಲ್ಲ, ಅದು ನರೇಂದ್ರ ಮೋದಿ ಅಂತ. ಈ ಮನುಷ್ಯ ಕೇರ್ ಮಾಡಲ್ಲ. ಮಿತ್ರ ನಿನ್ನೆ ಒಂದು ಕಾರ್ಯಕ್ರಮದಲ್ಲಿ ಹರಿಯೋಮ್ ಹರಿಯೋಮ್. ಮಿತ್ರೆ ನಿನ್ನೆ ಒಂದು ಕಾರ್ಯಕ್ರಮದಲ್ಲಿದ್ದ ನರೇಂದ್ರ ಮೋದಿ ಕಾರ್ಯಕ್ರಮದಲ್ಲಿ ತಮ್ಮ ಪಾರ್ಟನ್ನು ಮುಗಿಸ್ಕೊಂಡು ಏಕಾಏಕಿ ಹೊರಗೆ ಹೋದಾಗಲೇ ಧಾವಿಸಿದಾಗಲೇ ಏನೋ ಒಂದು ಪ್ರಾಬ್ಲಮ್ ಆಗಿದೆ ಅನ್ನೋವಂಥ ಅನುಮಾನ ಇತ್ತು.
ಆದರೆ ಆಗ ಈ ಪ್ರಾಬ್ಲಮ್ ಈ ಮಟ್ಟದಲ್ಲಿರ್ಬೋದು ಅಂತ ಯಾರೂ ಅಂದ್ಕೊಂಡಿರಲಿಲ್ಲ. ನರೇಂದ್ರ ಮೋದಿ ತಕ್ಷಣ ಆರ್ಮ್ಡ್ ಫೋರ್ಸಸ್ನ 3 ಮುಖ್ಯಸ್ಥರನ್ನ ಕರೆದರು, ಅಜಿತ್ ದೋವಲ್ರನ್ನ ಕರೆದರು. ಅವರ ಮನೆಯೊಳಗೆ 90 ನಿಮಿಷಗಳ ಕಾಲದ ಮೀಟಿಂಗ್ ನಡೀತು, ಸುದೀರ್ಘವಾದ ಮೀಟಿಂಗ್ ನಡೀತು. ಮುಂದೇನು ಮಾಡಬೇಕು, ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ. ಇವತ್ತು ಬೆಳಗ್ಗೆ ನಡೆದಂಥ ಅಷ್ಟು ವಿದ್ಯಮಾನವನ್ನು ನಿಮ್ಗೆ ಹೇಳ್ತೀನಿ. ನಿನ್ನೆ ಯಾವಾಗ ವಿಂಗ್ ಕಮಾಂಡರ್ನ ಅಪಹರಿಸ್ಕೊಂಡು ಅಥವಾ ಕರ್ಕೊಂಡು ಹೋಗ್ಲಾಯ್ತೋ, ಯುದ್ಧ ಕೈದಿಯಾಗಿ ಇಟ್ಕೊಳ್ಳಾಯ್ತೋ, ವಿಂಗ್ ಕಮಾಂಡರ್ಗೆ ಮೊದಲು ಹೊಡೆದಿದ್ದಂಥ ಪಾಕಿಸ್ತಾನ ಯಾವಾಗ ಭಾರತ ಯುದ್ಧ ಕೈದಿಯನ್ನು ಸರಿಯಾಗಿ ನಡೆಸ್ಕೊಳ್ಳಿಲ್ಲ ಅಂತಂದರೆ ನಿಜವಾದ ಯುದ್ಧವನ್ನೇ ನೋಡಬೇಕಾಗತ್ತೆ ನೀವು ಅಂತ ಹೇಳ್ತೋ. ನನ್ನ ದೇಶದ ಒಬ್ಬ ಸೈನಿಕನಿಗೋಸ್ಕರ ಭಾರತ ಕೊಟ್ಟಂಥ ರಿಯಾಕ್ಷನ್ ಅದು. ಅದನ್ನು ಕೇಳಿದ ತಕ್ಷಣ ಗಾಬರಿಯಾದ ಪಾಕಿಸ್ತಾನ. ಪಾಕಿಸ್ತಾನದ ಗಾಬರಿ ನೀವು ಹೇಳಲಿಕ್ಕಾಗಲ್ಲ. ಇವತ್ತು ಶಿರಾಳಕೊಪ್ಪದಲ್ಲಿರುವಂಥ ನಾವು ಯುದ್ಧದ ಬಗ್ಗೆ ಮಾತಾಡ್ತಿದ್ದೀವಿ, ಚಪ್ಪರಿಸ್ಕೊಂಡು ಟಿ ವಿ ನೋಡ್ಕೊಂಡು ಹಾಯಾಗಿದ್ದೀವಿ. ಪಾಕಿಸ್ತಾನದ ಕತೆ ಏನು ಗೊತ್ತೇನು? ಕರಾಚಿಯಲ್ಲಿ, ಪಾಕಿಸ್ತಾನದ ಕರಾಚಿಯಲ್ಲಿ 2 ದಿನಗಳಿಂದ ಕರೆಂಟೇ ಇಲ್ಲ. ಎವ್ರಿ ಡೇ ಆ ಕಡೆ ಈ ಕಡೆ ಓಡಾಡ್ತಾ ಇರುವ ಗಾಡಿಗಳಿರುತ್ತೆ, ರಾತ್ರಿ ನಿಮ್ಮ ಮನೆಯೊಳಗೂ ಕರೆಂಟ್ ಹಾಕ್ಬಿಡಿ, ಹೊರಗಡೆನೂ ಕರೆಂಟ್ ಹಾಕ್ಬಿಡಿ. ಯಾವಾಗ ಯುದ್ಧ ವಿಮಾನಗಳು ಬಂದು ಕರೆಂಟ್ ಇಲ್ಲದೆ ಇರೋದನ್ನು ನೋಡಿ, ಕರೆಂಟ್ ಇರೋದನ್ನು ನೋಡಿ ನಮ್ಮ ಮೇಲೆ ಬಾಂಬ್ ಹಾಕ್ಬಿಡ್ತವೆ, ಹೇಳೋಕ್ಕಾಗಲ್ಲ, ಹುಷಾರಾಗಿರಿ ಅಂತ ಯುದ್ಧಕ್ಕೆ ತಯಾರಿ ನಡೆಸಿದ್ದಾರೆ. ನಂಗೆ ಯಾರೋ ಒಬ್ಬ ಹುಡುಗ ಕಳಿಸಿದ್ದ, ಒಂದು ಸುಂದರವಾದ ಮೆಸೇಜ್ ಕಳಿಸಿದ್ದ, ಈಗ ಪಾಕಿಸ್ತಾನದ ಸ್ಥಿತಿ ಹೆಂಗಿದೆ ಅಂತ. ಹೆಂಗೆ ಅಂತಂದರೆ, ಭಾಳ ಹಿಂದೆ ಫ್ರಾನ್ಸ್ಗೂ ಮತ್ತು ಇಂಗ್ಲೆಂಡ್ಗೂ ಯುದ್ಧ ನಡೆಯುವಾಗ ಫ್ರಾನ್ಸಿನವನ್ನೊಬ್ಬನ ಇಂಗ್ಲೆಂಡ್ ಅವರು ಹೊತ್ತಾಕೊಂಬಂದ್ರಂತ, ಇದೇ ಥರ ಯುದ್ಧ ಕೈದಿಯನ್ನು ಹೊತ್ತಾಕೊಂಡು ಬಂದು ಆ ಇಂಗ್ಲೆಂಡಿನ ಆ ಸೈನಿಕರು ಫ್ರಾನ್ಸ್ನವನ್ನ ಕೇಳಿದ್ರಂತೆ, ನೀವು ಹೆಂಗೆ ನಮ್ಮ ಮೇಲೆ ಇಷ್ಟು ಚೆನ್ನಾಗಿ ಅಟ್ಯಾಕ್ ಮಾಡ್ತೀರಾ, ನಮ್ಮನ್ನು ಇಷ್ಟೊಂದು ಕೊಲ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಕೇಳಿದಾಗ ಆ ಫ್ರಾನ್ಸ್ನವನು ಹೇಳಿದ್ನಂತೆ, ಏನೂ ಇಲ್ಲ, ನೀವು ಕೆಂಪು ಬಟ್ಟೆ ಹಾಕ್ತೀರಾ, ನಿಮ್ಮನ್ನು ಗುರುತಿಸೋದು ಭಾಳ ಸುಲಭ, ನೀವು ಎಲ್ಲೋದ್ರೂ ರೆಡ್ ಕಲರ್ ಬಟ್ಟೆ ಇರೋದ್ರಿಂದ ಭಾಳ ಚೆನ್ನಾಗಿ ಗುರುತಿಸ್ತೀರಾ, ಗುರುತಿಸ್ಬೋದು ಅಂತ. ಅದಕ್ಕೆ ಆ ಇಂಗ್ಲೆಂಡಿನ ಸೈನಿಕ ಹೇಳಿದ್ನಂತೆ, ನಾವು ಯಾಕೆ ರೆಡ್ ಹಾಕ್ತೀವಿ ಅಂದರೆ ಎದುರಾಳಿಯ ಗುಂಡೇಟು ತಿಂದಾಗಲೂ ನಮ್ಮ ರಕ್ತ ಬಂದಿರೋದು ಕಾಣಿಸ್ಬಾರ್ದು, ಅದಕ್ಕೋಸ್ಕರ ಎದುರು ಹಿಂದೆ ಬರ್ತಾ ಇರೋನಿಗೆ ನಮ್ಮಲ್ಲಿ ರಕ್ತ ಬರ್ತಿದೆ ಅಂತ ಅನ್ನಿಸ್ಬಾರ್ದು, ಅವನಿಗೆ ಅವನಿಗೆ ಮೋಸ ಮಾಡಲಿಕ್ಕೋಸ್ಕರ ನಾವು ಹಿಂಗೆ ಹಾಕ್ಕೊಳ್ತೀವಿ, ನಮ್ಮ ರಕ್ತ ಕೂಡ ಬಟ್ಟೆ ಮೇಲಿಂದ ಗೊತ್ತಾಗಬಾರ್ದು ಅಂತ ಅತ್ಯಂತ ಪ್ರೌಢಾಗಿ ಹೇಳಿದ್ದು ಅಂತ. ಅದ್ರ ಕೊನೆಯಲ್ಲಿ ಅವನು ಬರೆದಿದ್ದಾನೆ, ಆ ಕತೆ ಕೇಳಿದ ತಕ್ಷಣ ಪಾಕಿಸ್ತಾನದವರು ತಮ್ಮ ಪ್ಯಾಂಟ್ ಕಲರ್ನ ಹಳದಿ ಮಾಡ್ಕೊಂಡ್ಬಿಟ್ರಂತೆ. ಮುಂದೇನು ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ. ಭಾರತ ಯಾವಾಗ ದಾಳಿ ಮಾಡ್ತು ಅಂತ ಹೇಳ್ತೋ, ಆ ಹಳದಿ ಆಗಿದ್ದು ಲಾಭ ಆಗಿದೆ ಅವರಿಗೆ. ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ ಪಾಕಿಸ್ತಾನದವರಿಗೆ. ಪಾಕಿಸ್ತಾನದ ಸ್ಥಿತಿ ಎಷ್ಟು ವಿಪರೀತವಾಗಿ ಹೋಗಿದೆ ಅಂತಂದರೆ, ಈ ದೇಶದ ಪ್ರಧಾನಮಂತ್ರಿಯನ್ನು ಬಗ್ಗಿಸ್ಲಿಕ್ಕೆ, ಕೊನೆ ಪಕ್ಷ ಸೈಲೆಂಟ್ ಮಾಡಲಿಕ್ಕೆ ಅವ್ರೇನು ಮಾಡಿದ್ರು ಗೊತ್ತಾ? ಈ ದೇಶದಲ್ಲಿ ತಮ್ಮ ದಾಳವನ್ನು ಮುಂದಿಟ್ಟು, ನೋಡಿ ನಾವು ಕ್ಯಾಪ್ಚರ್ ಮಾಡಿದ್ದೀವಿ, ಅವನನ್ನು ಬಿಡಬೇಕು ಅಷ್ಟೇ, ಪೀಸ್ ಮಾತಾಡೋಣ, ಇಬ್ಬರು ಇನ್ನು ಮುಂದೆ ಶಾಂತಿಯುತವಾಗಿ ಬಗೆಹರಿಸೋಣ. ಎಲ್ಲಿವರೆಗೂ ಮಾತಾಡ್ತಾ ಗೊತ್ತಾ? ಇಮ್ರಾನ್ ಖಾನು, ಒಂದು ವಿಮಾನ ನಿಮ್ದೋಗಿದೆ, ಒಂದು ವಿಮಾನ ನಮ್ದೋಗಿದೆ, ಮ್ಯಾಚ್ ಡ್ರಾ, ಇಬ್ಬರು ಈಗ ಪೀಸ್ ಮಾತಾಡೋಣ ಅಂತ. ಹೆದರಿಕೆ ಅನ್ನೋದು ಹೆಂಗಿರುತ್ತೆ ನೋಡಿ. ಈ ದೇಶದ ಪ್ರಧಾನಮಂತ್ರಿ ಹೇಳಿದ್ರು ಏನು ಪೀಸ್ ಮಾತಾಡೋದು, ಪೀಸ್ ಮಾತಾಡೋದು ಇಲ್ವೇ ಇಲ್ಲ, ಏನೂ ಪೀಸ್ ಇಲ್ಲ, ಮೊದಲು ನೀವು ಭಯೋತ್ಪಾದನೆ ನಿಲ್ಲಿಸಬೇಕು, ಉಳಿದಿದ್ದ ಆಮೇಲೆ ಅಲ್ಲಿವರೆಗೂ ಮಾತುಕತೆಯೇ ಇಲ್ಲ ಅಂತ ನಿನ್ನೆ ಮತ್ತೆ ಪುನರುಚ್ಚರಿಸಿದ್ರು. ಆದರೆ ಪಾಕಿಸ್ತಾನ ಏನು ಮಾಡ್ತು ಗೊತ್ತಾ? ಶಾಂತಿಯ ಮಾತುಕತೆ, ಶಾಂತಿಯ ಮಾತುಕತೆ ಅಂತ ನನ್ನ ಟ್ವಿಟರ್ನಲ್ಲಿ, ಫೇಸ್ಬುಕ್ಕಲ್ಲೆಲ್ಲ ಹೆಂಗೆ ತುಂಬಿಡ್ತು ಅಂತಂದರೆ, ಆ ಶಾಂತಿಯ ಮಾತುಕತೆಯ ವಿಷಬೀಜವನ್ನು ಭಾರತದಲ್ಲಿ ಬಿತ್ತಲಿಕ್ಕೆ ಯಾರನ್ನು ಬಳಸ್ಕೊಂಡ್ರು ಗೊತ್ತಾ? ಮಿತ್ರ, ಭಾಳ ನೋವಾಗುತ್ತೆ ನನಗೆ ಇದನ್ನು ಹೇಳಬೇಕಾದಾಗ. ನಾನು ಖಂಡಿತವಾಗಿಯೂ ಇದನ್ನು ಪೊಲಿಟಿಸೈಸ್ ಮಾಡಲಿಕ್ಕೆ ಇಚ್ಛೆ ಪಡಲ್ಲ, ನಾಚಿಕೆ ಕೂಡ ಆಗುತ್ತೆ. ಜೊತೆಯಲ್ಲಿ ನಿನ್ನೆ ಈ ದೇಶದಲ್ಲಿ ಪ್ರತಿಪಕ್ಷಗಳೆಲ್ಲ ಸೇರಿಕೊಂಡು, ಮಹಾಘಟಬಂಧನ್ ಎಲ್ಲರೂ ಸೇರಿಕೊಂಡು ಒಂದು ನಿರ್ಣಯ ಏನು ತೆಗೆದುಕೊಂಡ್ರು ಗೊತ್ತಾ? ನರೇಂದ್ರ ಮೋದಿ ಪಾಕಿಸ್ತಾನದ ವಿರುದ್ಧದ ಈ ಹೋರಾಟವನ್ನು ರಾಜಕೀಯಕರಣಗೊಳಿಸಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ, ಇದನ್ನು ನಾವು ವಿರೋಧಿಸ್ತೀವಿ, ಪಾಕಿಸ್ತಾನದೊಂದಿಗೆ ಶಾಂತಿಯ ಮಾತುಕತೆ ಆಗಬೇಕು ಅಂತ ಪ್ರತಿಪಕ್ಷಗಳೆಲ್ಲ ಯುದ್ಧದ ಹೊತ್ತಲ್ಲಿ ಮಾತನಾಡುವ ಆ ಮಾತುಗಳೇನ್ರಿ ಇದು? ಇನ್ನೂ ನೋವಿನ ಸಂಗತಿ ಏನು ಗೊತ್ತಾ? ನಿಮ್ಮಲ್ಲಿ ಬಹುತೇಕರಿಗೆ ಗೊತ್ತಿರಲಾರದ ಸಂಗತಿ ಹೇಳ್ತೀನಿ. ಇವತ್ತು ಪಾಕಿಸ್ತಾನ ರೇಡಿಯೋ ಬೆಳಿಗ್ಗೆ ತನ್ನ ಟ್ವಿಟರ್ ಹ್ಯಾಂಡಲ್ನ ಮೂಲಕ ರಾಹುಲ್ ಗಾಂಧಿಯ ಈ ಸ್ಟೇಟ್ಮೆಂಟ್ನ ತಾನು ಸ್ಕ್ರೀನ್ಶಾಟ್ ತೆಗೆದು ಅದನ್ನು ಟ್ವೀಟ್ ಮಾಡಿ ಹೇಳಿದೆ. ಭಾರತದಲ್ಲಿ ಎಲ್ಲರೂ ಯುದ್ಧ ವಿರೋಧಿಗಳಾಗಿ, ಯುದ್ಧ ಬೇಡ ಅಂತ ಹೇಳ್ತಾ ಇದ್ದರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮಾತ್ರ ಯುದ್ಧ ಬೇಕು ಅಂತಿದ್ದಾರೆ, ನೋಡಿ ರಾಹುಲ್ ಗಾಂಧಿ ನಮ್ಮ ಪರವಾಗಿ ಮಾತನಾಡಿರೋದು ಅಂತ ಪಾಕಿಸ್ತಾನ ರೇಡಿಯೋ ರಾಹುಲ್ ಗಾಂಧಿ ಮಾತಾಡಿರೋ ಮಾತನ್ನು ಬ್ರಾಡ್ಕಾಸ್ಟ್ ಮಾಡಿದೆ. ಏನು ದುರಂತ ರೀ ದೇಶದ್ದು! ಈತ ಮುಂದೆ ಪ್ರಧಾನಿ ಆಗಬೇಕು ಅಂತ ಹೇಳ್ತಿರೋನು, ಈತ ಭಾರತದ ಪ್ರಧಾನಿ ಆಗಬೇಕೋ ಪಾಕಿಸ್ತಾನದ ಪ್ರಧಾನಿ ಆಗಬೇಕೋ, ಪಾಕಿಸ್ತಾನದ ಪ್ರಧಾನಿ ಆಗಬೇಕು ಅಂದ್ರೆ ಹೋಗ್ಲಿ, ವಿ ಡೋಂಟ್ ಮೈಂಡ್. ಆದರೆ ಭಾರತದ ಪರವಾಗಿ ನಿಂತ್ಕೊಂಡು ಭಾರತದ ವಿರುದ್ಧವಾಗಿ ಈ ಥರದ ಚಿಂತನೆಯನ್ನು ಹರಡಿಸೋದಿದೆಯಲ್ಲ, ಏನು ದುರಂತ ಗೊತ್ತೇನು? ಮಿತ್ರೆ, ಪಾಕಿಸ್ತಾನ ಯಾರನ್ನು ಬಳಸ್ಕೊಳ್ತಿದೆ ಗೊತ್ತಾ? ನಾನು ನೀವು ಪ್ರತಿನಿತ್ಯ ಪತ್ರಿಕೆ ಓದ್ತೀವಲ್ಲ, ಈ ಪತ್ರಕರ್ತರನ್ನ ಬಳಸ್ಕೊಳ್ತಾ ಇದೆ.
ಈ ನಾಡಿನ ಫೇಮಸ್ ಆಗಿರುವಂತಹ ಫಿಲ್ಮ್ ಸ್ಟಾರ್ಗಳನ್ನು ಬಳಸ್ಕೊಳ್ತಾ ಇದೆ. ಇವರುಗಳ ಮೂಲಕ ಈ ದೇಶದ ಜನರನ್ನು ವೀಕ್ ಮಾಡುವಂತ ಪ್ರಯತ್ನ ಮಾಡ್ತಿದೆ. ಜನರನ್ನು ವೀಕ್ ಮಾಡೋದು ಬಹಳ ಸುಲಭ. ನಿಮ್ಗೆ ನೆನಪಿರಬೇಕು ಹೇಗೆ ಅಂತ, IC-814 ಅನ್ನೋಂಥ ಒಂದು ವಿಮಾನವನ್ನು, ಇದೇ ಮೌಲಾನಾ ಮಸೂದ್ ಅಜರ್ ಯಾರಿವತ್ತು ಭಾರತದಲ್ಲಿ ದಹಶತ್ಗರ್ದಿ ಟೆರರಿಸಮ್ ಅನ್ನು ಮಾಡ್ತಾ ಇದ್ದಾನೋ, ಇದೇ ಮೌಲಾನಾ ಮಸೂದ್ ಅಜರ್ನ ವಿರುದ್ಧ ಭಾರತ ಎಂಥ ದೊಡ್ಡ ಪ್ರಯತ್ನ ಮಾಡಿ 94 ಅವನನ್ನು ಅರೆಸ್ಟ್ ಮಾಡಿತ್ತು. ಅವನ ವಿರುದ್ಧ ಕಾರ್ಯಾಚರಣೆ ಮಾಡಿದಂಥ ಅಧಿಕಾರಿ ಮೊನ್ನೆ ಇತ್ತೀಚೆಗೆ ಇಂಟರ್ವ್ಯೂ ಮಾಡ್ತಾ ಹೇಳಿದರು, ಕೆನ್ನೆ ಮೇಲೆ ಒಂದು ಬಿಟ್ಟ ತಕ್ಷಣ ಅವನ್ನೆಲ್ಲ ಬಾಯ್ಬಿಟ್ಟ, ನಮ್ಮ ಜನ ಎಲ್ಲೆಲ್ಲಿದ್ದಾರೆ, ನಮ್ಮದು ಟ್ರೈನಿಂಗ್ ಕ್ಲಾಸಸ್ ಎಲ್ಲೆಲ್ಲಿಗೆ ನಡೀತಾವೆ, ಇಂಡಿಯಾದಲ್ಲಿ ಯಾರ್ಯಾರಿದ್ದಾರೆ ಅಂತ ಎಲ್ಲ ಬಾಯ್ಬಿಟ್ಬಿಟ್ಟಿದ್ದ ಅವನು. ಅಷ್ಟು ಹೆದರುಪುಕ್ಲ ಮೌಲಾನಾ ಮಸೂದ್ ಅಜರ್. ಅದಕ್ಕೆ ಹೆದರುಪುಕ್ಲ ಅನ್ನೋ ಕಾರಣಕ್ಕೆ ಅವನನ್ನು ಕೊಲ್ಲದೆ ಬಿಟ್ಬಿಟ್ಟಿದ್ವಿ ನಾವು. 94 ಅವನನ್ನು ಅರೆಸ್ಟ್ ಮಾಡಿದ ಭಾರತ 95-96 ಅವನನ್ನು ಬಿಡುಗಡೆ ಮಾಡಿಸ್ಕೊಳ್ಳಿಕ್ಕೆ ಅಂತ ಭಾರತದಲ್ಲಿರುವಂಥ ಕೆಲವು ವಿದೇಶಿ ಯಾತ್ರಿಕರನ್ನು ಅಪಹರಣ ಮಾಡಿತ್ತು ಪಾಕಿಸ್ತಾನ. ಆದರೆ ಆಗಲೂ ಅವನನ್ನು ಬಿಟ್ಟಿರಲಿಲ್ಲ. ಆನಂತರ IC-814 ಅನ್ನುವಂಥ ನೇಪಾಳದ ಕಠ್ಮಂಡುಗೆ ಹೋಗ್ತಾ ಇದ್ದ ಒಂದು ವಿಮಾನವನ್ನು ಅಪಹರಣ ಮಾಡಿಕೊಂಡು ಅಫ್ಘಾನಿಸ್ತಾನದ ಕಂದಹಾರಲ್ಲಿ ಇಳಿಸಲಾಯಿತು. ಇಳಿಸಿದಾಗ ನಾವೇನು ಮಾಡಬೇಕಿತ್ತು, ಬೇಕಿದ್ರೆ ಆ ವಿಮಾನದಲ್ಲಿದ್ದಂಥವ್ರು ಅಷ್ಟೂ ಜನ ನೀವು ಸಾಯಿಸಿದ್ರೂ ಪರವಾಗಿಲ್ಲ, ನಾವು ಈ ದೇಶದಿಂದ ಮೌಲಾನಾ ಮಸೂದ್ ಅಜರ್ನ ಬಿಟ್ಕೊಡಲ್ಲ. ಯಾಕೆ ಅಂತಂದರೆ ಈ ದೇಶಕ್ಕೆ ವಾಂಟೆಡ್ ಆಗಿರುವಂಥವನು, ಜಗತ್ತಿಗೆ ವಾಂಟೆಡ್ ಆಗಿರುವವನು, ಯಾವತ್ತೂ ಜಗತ್ತಿಗೆ ಒಳ್ಳೆಯದಲ್ಲ ಅವನು ಬದುಕಿರೋದು. ಹಿಂಗಾಗಿ ನೀವು ಅಪಹರಣ ಮಾಡ್ಕೊಂಡು ಹೋಗಿದ್ದಿನ ಇವನನ್ನು ಕೊಲ್ತೀವಿ ನಾವು ಅಂತ ಶೂಟ್ ಮಾಡಿದ್ದಿದ್ರೆ ಇವತ್ತು ಪುಲ್ವಾಮಾದಲ್ಲಿ 37 ಭಾರತೀಯ ಸೈನಿಕರು ಹತ್ಯೆಯಾಗ್ತಿರಲಿಲ್ಲ. ಆದರೆ ಅವತ್ತೇನಾಯ್ತು ಗೊತ್ತಾ, ನಾವೆಲ್ಲರೂ ಹಾಗೆ ಧೈರ್ಯವಾಗಿರುವಾಗ ಈ ಅಯೋಗ್ಯ ಬರ್ಕಾದತ್ ಅನ್ನುವಂಥ ಹೆಣ್ಮಗಳಿದ್ದಾಳಲ್ಲ, ಇವಳು ಮತ್ತು ಇವಳು ಪಟಾಲಮ್ ಏನು ಮಾಡಿದ್ರು ಗೊತ್ತಾ, ಕ್ಯಾಮ್ರಾ ತೊಗೊಂಡೋಗೋದು, ಆ ಯಾರು ಫ್ಲೈಟಲ್ಲಿ ಕೂತಿದ್ದಾರೋ ಅವ್ರ ಫ್ಯಾಮಿಲಿನೆಲ್ಲ ಗುರುತಿಸ್ಕೊಳ್ಳೋದು, ಅವ್ರ ಫ್ಯಾಮಿಲಿ ಮುಂದೆ ಹೋಗಿ ಕೂತ್ಕೊಂಡು ಅಳಿ ಅಂತ ಹೇಳಿದವರು. ಅವ್ರು ಬಾಯಿ ಹೊಡ್ಕೊಂಡು ಅಳೋದು, ಅಯ್ಯೋ ನನ್ನ ಮಗ ಹೋಗ್ಬಿಟ್ಟ, ನನ್ನ ಸೊಸೆ ಹೋಗ್ಬಿಟ್ಲು, ನನ್ನ ಪುಟ್ಟ ಮಗು ಅದರಲ್ಲಿತ್ತು, ಹಿಂಗಾಯ್ತು, ಇವತ್ತು ಅವ್ರಿಗೆ ತಿಂಡಿ ಕೊಡ್ಲಿಲ್ವಂತೆ, 24 ಆಯಿತು, 44 ಆಯಿತು, ಅಟಲ್ ಬಿಹಾರಿ ವಾಜಪೇಯಿ ಏನೂ ಮಾಡ್ತಿಲ್ಲ, ಇವ್ರು ಕೆಳಗಿಳಿಬೇಕು ಅಂತ ಯಾವ ಥರದ ವಾತಾವರಣ ಕ್ರಿಯೇಟ್ ಮಾಡಿಬಿಟ್ರು ಅಂತಂದರೆ, ಶಿರಾಳಕೊಪ್ಪದಲ್ಲಿ ನಾವು ಅಂದ್ವಿ ಹೋದ್ರೆ ಹೋಗ್ಲಿ ಬಿಡಪ್ಪ ಮೌಲಾನಾ ಮಸೂದ್ ಅಜರ್, ಅವನನ್ನು ಮತ್ತಾವಾಗಲಾದರೂ ಹಿಡಿದ್ರೆ ಆಯಿತು, ಈ ಜನರನ್ನು ಬಿಡಿಸ್ಕೊಂಡು ಬರಲಿ ಅಂತ ಸರ್ಕಾರದ ಮೇಲೆ ಪ್ರೆಷರ್ ಹೆಂಗೆ ತಂದ್ವಿ ಅಂತಂದರೆ, ಸರ್ಕಾರ ಅನಿವಾರ್ಯವಾಗಿ ತಾನು ವಿಮಾನದಲ್ಲಿ ಮೌಲಾನಾ ಮಸೂದ್ ಅಜರ್ನ ಕರ್ಕೊಂಡೋಗಿ ಅಲ್ಲಿಗೆ ಬಿಟ್ಟು IC-814 ವಿಮಾನವನ್ನು ವಾಪಸ್ ಕರ್ಕೊಂಡು ಬಂತು. ಇಲ್ಲೆಲ್ಲ ದೀಪಾವಳಿ ಹಬ್ಬ ಮಾಡಿದ್ವಿ, ವಾ ಬಂದ್ಬಿಟ್ರು ಅಂತ. ಆದರೆ ಮೌಲಾನಾ ಮಸೂದ್ ಅಜರ್ ಅದಾದ 2 ಭಾರತದ ಸಂಸತ್ತಿನ ಮೇಲೆ ದಾಳಿ ಮಾಡಿಸಿದ, 2008 ಈ ದೇಶದಲ್ಲಿ ಮುಂಬೈ ಅಟ್ಯಾಕ್ ಮಾಡಿಸಿದ, 100 ಜನರನ್ನು ಕಳ್ಕೊಂಡ್ವಿ. 2016 ಈ ದೇಶದಲ್ಲಿ ಅವನು ಪಠಾನ್ಕೋಟ್ನಲ್ಲಿ ಅಟ್ಯಾಕ್ ಮಾಡಿಸಿದ, ನನ್ನ ದೇಶದ ಸೈನಿಕರನ್ನು ಕಳ್ಕೊಂಡ್ವಿ. 2018 ಪುಲ್ವಾಮಾದ ಮೇಲೆ ಅಟ್ಯಾಕ್ ಮಾಡಿದ, 37 ಸೈನಿಕರನ್ನು ಕಳ್ಕೊಂಡ್ವಿ. 37 ಸೈನಿಕರನ್ನು ಕಳ್ಕೊಂಡ್ವಿ ಅನ್ನೋ ನಂಬರ್ ತುಂಬ ದೊಡ್ಡದಲ್ಲ ಅಂತ ಅನ್ನಿಸ್ಬೋದು, ಆದರೆ ನೆನ್ಪಿಟ್ಕೊಳ್ಳಿ ಮಿತ್ರರೇ, ಇದು ಭಾರತದ ಸಾರ್ವಭೌಮತೆಗೆ ಅವನು ತಂದಿರುವಂಥ ಧಕ್ಕೆ. ಅವನನ್ನು ಉಳಿಸಬಾರದು ಅನ್ನುವಂಥ ನಿಶ್ಚಯವನ್ನು ಅವತ್ತೇ ತಗೋಬೇಕಿತ್ತು, ಆದರೆ ದುರ್ದೈವಕಾರಿ ಸಂಗತಿ, ನಾವು ಅದು ನಿರ್ಣಯ ತೆಗೆದುಕೊಳ್ಳಲಿಲ್ಲ. ಆದರೆ ಈಗ ಭಾರತ ಬದಲಾಗಿದೆ. ಈ ಸಲ ಏನಾಗಿದೆ ಗೊತ್ತೇನು, ಪಾಕಿಸ್ತಾನ ಅವನನ್ನು ಕೇಳುತ್ತೆ, ನೀವು ನೋಡಬೇಕು ಆ ವಿಡಿಯೋನ, ನನಗೆ ವಿಂಗ್ ಕಮಾಂಡರ್ ಏನಾದರೂ ಎದುರಿಗೆ ಬಂದರೆ ಒಂದು ಸೆಲ್ಯೂಟ್ ಹೊಡಿಬೇಕು ಅಂತ ಅನ್ಸುತ್ತೆ. ಯಾಕೆ ಗೊತ್ತಾ, ಅವನನ್ನು ಶತ್ರು ರಾಷ್ಟ್ರ ಅವನನ್ನು ಹೊತ್ಕೊಂಡು ಹೋಗಬೇಕಾದ್ರೆ ಚೆನ್ನಾಗಿ ಹೊಡೆದಿದ್ದಾರೆ ಅವನನ್ನು. ಹೊಡೆದು ಆನಂತರ ಮೊಬೈಲ್ ಮುಂದೆ ಇಟ್ಕೊಂಡು ಕೇಳ್ತಾರೆ, ಯಾರು ನೀನು? ಅವನು ಹೇಳ್ತಾನೆ, ನಾನು ವಿಂಗ್ ಕಮಾಂಡರ್ ಅಭಿನಂದನ್. ನಿನ್ನ ಬ್ಯಾಚ್ ನಂಬರ್ ಏನು? ಬ್ಯಾಚ್ ನಂಬರ್ ಹೇಳಿದ. ನೀನು ಯಾವ ಸ್ಕ್ವಾಡ್ರನ್ನಲ್ಲಿದ್ದೆ ಅಂತ ಕೇಳಿದರೆ ನಾನು ಅದನ್ನು ನಿಮ್ಗೆ ಹೇಳಬೇಕಾಗಿಲ್ಲ ಅಂತಾನೆ ರೀ ಅವನು. ಶತ್ರು ರಾಷ್ಟ್ರದಲ್ಲಿ ನಿಂತ್ಕೊಂಡು ಹೆಸರು ಕೇಳಿದೆಯಾ? ಹೇಳಿದ್ದೀನಿ. ಬ್ಯಾಚ್ ನಂಬರ್ ಹೇಳಿದ್ದೀನಿ. ನಾನು ಯಾವ ಸ್ಕ್ವಾಡ್ರನ್ನಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳಬೇಕು ಅಂತಿಲ್ಲ. ಯಾವ ಫ್ಲೈಟ್ ಚಲಾಯಿಸ್ತಿದ್ದೆ ನೀನು ಅದನ್ನು ನಿಂಗೆ ನಾನು ಹೇಳಬೇಕಾಗಿಲ್ಲ ಅಂತಾನೆ ಅವನು. ನೀನು ಯಾವ ಊರು? ಏ, ಅದನ್ನು ನಿಂಗೆ ಹೇಳಬೇಕಾಗಿಲ್ಲ ಕಣಯ್ಯ, ನಿಂಗೆ ಹೇಳಬೇಕಾಗಿರೋ 2 ಕೊಟ್ಟಾಗಿದೆ ಅಂತೇಳಿ ಅವನು ಹೇಳ್ತಾನಲ್ಲ, ಇದು ಒಬ್ಬ ಭಾರತದ ಸೈನಿಕನ ತಾಕತ್ತು ಅಂತ. ಇದ್ರ ಎದುರುಗಡೆ ನಾಯಕನಾಗಿ ಈ ದೇಶವನ್ನು ಆಳಬೇಕಾಗಿರೋನು ಹೇಳ್ತಾನೆ, ಪಾಕಿಸ್ತಾನ ಜೊತೆ ಮಾತುಕತೆ ಮಾಡಬೇಕು, ನಾವಿವತ್ತು ಪಾಕಿಸ್ತಾನ ಜೊತೆ ಯುದ್ಧ ಮಾಡಬಾರದು ಅಂತ. ಸೈನಿಕ ಯಾರು, ನಾಯಕ ಯಾರು ಅನ್ನುವಂಥ ಡಿಫ್ರೆನ್ಸನ್ನು ಈಗ ನಾವು ಗುರುತಿಸ್ಕೊಳ್ಬೇಕು ಅಂತ. ನನಗಂತೂ ಭಾಳ ನೋವಿದೆ ಈ ವಿಚಾರಕ್ಕೋಸ್ಕರ. ಹೆಂಗೆ ಬಳಸ್ಕೊಂಡ್ರು ಅಂತಂದರೆ, ನಿನ್ನೆ ಮಧ್ಯಾಹ್ನದಿಂದ ಇವತ್ತಿನ ಮಧ್ಯಾಹ್ನದವರೆಗೂ ಬರೀ ಒಂದೇ ಸುದ್ದಿ, ಸೇ ನೋ ಟು ವಾರ್, ಯುದ್ಧ ಬೇಡ, ಯುದ್ಧ ಬೇಡ. ಯಾರು ಯುದ್ಧ ಬೇಕು ಅಂದಿದ್ದು? ಯುದ್ಧ ಏನು, ನಾವು ಬೇಕು ಅಂತ ಹೋಗಿದ್ವಾ? ಪುಲ್ವಾಮಾದಲ್ಲಿ ಮೊದಲು ದಾಳಿ ಮಾಡಿದ್ದು ನಾವಾ? ಯಾರು ಮಾಡಿದ್ದು ಮೊದಲು ದಾಳಿ? ಅವ್ರು ಮೊದಲು ದಾಳಿ ಮಾಡೋದು, ನಾವು ಉಲ್ಟಾ ದಾಳಿ ಮಾಡಿದ ತಕ್ಷಣ ಯುದ್ಧ ಬೇಡ, ಯುದ್ಧ ಬೇಡ. ಅವ್ರು ಮೊದಲು ದಾಳಿ ಮಾಡಿದಾಗ ಯಾಕೆ ಸುಮ್ಮನಾಗು ಅಂತ ಹೇಳಲ್ಲ ಯಾರು?
ಈ ದೇಶದ ಪ್ರಧಾನಮಂತ್ರಿ ಹೇಳಿದರು ಇನ್ನು ಮುಂದೆ ಇದು ನಡೆಯಲ್ಲ, ನೀವು ಮಾಡಿದ್ದೀರಾ ಎಂಡ್ ನೀವೇ ಮಾಡಬೇಕು, ನೀವು ನಿಮ್ಮ ದೇಶದಲ್ಲಿರೋ ಭಯೋತ್ಪಾದಕರ ಹತ್ಯೆ ಮಾಡಲಿಲ್ಲ ಅಂತಂದರೆ ನನ್ನ ದೇಶದ ವಿಮಾನಗಳು ಬರ್ತವೆ ಅವರನ್ನ ಮುಗಿಸ್ತವೆ ನೋಡ್ತಾ ಇರಿ ಅಂತ ಈ ದೇಶದ ಪ್ರಧಾನಿ ಅಟ್ಯಾಕ್ ಮಾಡಿದ ನಂತರ ಪಾಕಿಸ್ತಾನದ ಹಳದಿ ಪ್ಯಾಂಟ್ ಕೆಲಸಕ್ಕೆ ಬಂದಿದೆ. ಹೇಗೆ ಕೆಲಸಕ್ಕೆ ಬಂದಿದೆ ಇವತ್ತು ಪಾಕಿಸ್ತಾನದ ಪರಿಸ್ಥಿತಿ ಅಂತಂದರೆ ನೀವು ಇಮ್ಯಾಜಿನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಮಿತ್ರರೇ. ಪಾಕಿಸ್ತಾನದ ಪರಿಸ್ಥಿತಿ ಎಷ್ಟು ದೈನೇಸಿಯಾಗಿದೆ ಅಂತಂದರೆ ಇವತ್ತು ಬೆಳಗ್ಗೆ ಮೀಟಿಂಗ್ ಮುಗಿಸ್ಕೊಂಡು ಬಂದ ನಂತರ ಈ ದೇಶದ ಪ್ರಧಾನಿ ಜಗತ್ತಿಗೆ ಒಂದು ವಾರ್ನಿಂಗ್ ಕೊಟ್ಟರು, ಜಗತ್ತಿಗೆ ವಾರ್ನಿಂಗ್ ಕೊಟ್ಟರು, ಪಾಕಿಸ್ತಾನಕ್ಕಲ್ಲ. ಭಯೋತ್ಪಾದನೆಯ ವಿರುದ್ಧ ನೀವು ಸಮರ್ಥವಾದ ಹೇಳಿಕೆಯನ್ನು ಕೊಡಲಿಲ್ಲ ಅಂತಂದರೆ ಇಂಟರ್ನ್ಯಾಷನಲ್ ಫ್ರೆಟರ್ನಿಟಿ ಸಮರ್ಥವಾದ ಹೇಳಿಕೆ ಕೊಡಲಿಲ್ಲ ಅಂದರೆ ಸಮರ್ಥವಾದ ಕೆಲಸಕ್ಕೆ ಮುಂದಾಗಲಿಲ್ಲ ಅಂತಂದರೆ ನಾವೇ ಭಯೋತ್ಪಾದನೆಯನ್ನು ಟ್ಯಾಕಲ್ ಮಾಡ್ತೀವಿ, ನಮ್ಗೆ ಗೊತ್ತು ಹೆಂಗೆ ಟ್ಯಾಕಲ್ ಮಾಡಬೇಕು ಅಂತ ಈ ದೇಶದ ಪ್ರಧಾನಿ ಯಾವಾಗ ಹೇಳಿದರೋ ಪಾಕಿಸ್ತಾನಕ್ಕೆ ಪ್ರೆಷರ್ ಹೆಂಗೆ ಬಿತ್ತು ಅಂತಂದರೆ ಈ ದೇಶದ ಪ್ರಧಾನಿ ಒಂದು ಮಾತು ಹೇಳಿದರು. ಪ್ರಾಬಬ್ಲಿ ಇವತ್ತು ಮಧ್ಯಾಹ್ನ 12:30 ಒಂದು ಮಾತು ಹೇಳಿದರು, ನೀವು ಅಭಿನಂದನ್ನ ಒಬ್ಬ ಮುಂದಿ ವ್ಯಕ್ತಿಯನ್ನ ಮುಂದಿಟ್ಕೊಂಡು ನಮ್ಮ ಜೊತೆ ಮಾತುಕತೆ ಮಾಡಿ ನಮ್ಮನ್ನು ವೀಕ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀರಿ ಅಂದ್ರೆ ಮರೆತು ಬಿಡಿ, ಅಭಿನಂದನ್ನ ಬಾಯಿ ಮುಚ್ಕೊಂಡು ಬಿಟ್ಟರೆ ಸರಿ, ಇಲ್ಲ ಅಂದ್ರೆ ನನ್ನ ದೇಶ ಯುದ್ಧಕ್ಕೆ ತಯಾರಾಗಿದೆ ಅಂತ ಫೋರ್ಸಿನ 3 ಮುಖ್ಯಸ್ಥರನ್ನ ಕರೆದು ಮಾತುಕತೆ ಶುರು ಮಾಡಿ ಎಲ್ಲ ತಯಾರಿ ಯಾವಾಗ ರೆಡಿ ಮಾಡಿದ್ರೋ 5:00 ಆಯ್ತು, ಬಹುಶಃ 4:45 ನಾನು ನೋಡ್ಕೊಂಡು ಬಂದೆ ಟಿವಿನಲ್ಲಿ. 4:45 ಇಮ್ರಾನ್ ಖಾನ್ ಹೇಳ್ದ, ನೋಡಿ ಶಾಂತಿ ನಮಗೆ ಬಹಳ ಇಂಪಾರ್ಟೆಂಟು, ಹಂಗಾಗಿ ಅಭಿನಂದನ್ನ ಬಿಡ್ತಾ ಇದ್ದೀವಿ ನಾವು ಅಂತ ಎರಡನೇ ದಿನಕ್ಕೆ ಅಭಿನಂದನ್ನ ಬಿಡಬೇಕಾದಂಥ ಒತ್ತಡಕ್ಕೆ ಸಿಕ್ಕಾಕೊಳ್ತಲ್ಲ ಭಾರತ. ಆರ್ಡಿನರಿ ಅಲ್ಲ ಮಿತ್ರರೇ. ಮಿತ್ರರೇ, ಇವತ್ತು ನಡೆದಿರುವಂಥ ಇನ್ನೊಂದು ಅಭೂತಪೂರ್ವವಾದ ಘಟನೆ ಹೇಳ್ತೀನಿ. ನನಗೆ ಅಫ್ಕೋರ್ಸ್ ಇದರಲ್ಲಿ ಪೊಲಿಟಿಕ್ಸ್ ಮಿಕ್ಸ್ ಮಾಡುವಂಥ ಇಚ್ಛೆ ಇಲ್ಲ, ಆದರೆ ಯಾರು ಬೇಕಿದ್ರು ಹೇಳ್ಕೊಳ್ಳಿ, ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇದ್ದಾರಲ್ಲ, ಆರ್ಣಿದಿರಿ ಮನುಷ್ಯ ಅಂತೂ ಅಲ್ಲವೇ ಅಲ್ಲ ಅಂತ. ಈ ಮನುಷ್ಯ 70 ವರ್ಷಗಳ ತಪಸ್ಸಿನ ನಂತರವೇ ಭಾರತಕ್ಕೆ ಸಿಕ್ಕಿರೋದು ಅಂತ ನನಗೆ ಪ್ರತಿ ಬಾರಿ ಕನ್ಫರ್ಮ್ ಆಗ್ತಾ ಇದೆ. ಮಿತ್ರ, ಎಂಥ ಮನುಷ್ಯ ಅಂತಂದರೆ ಪಾಕಿಸ್ತಾನ ಇಸ್ಲಾಮಿಕ್ ಕಂಟ್ರಿ, ಮುಸ್ಲಿಂ ರಾಷ್ಟ್ರ. ಜಗತ್ತಿನಲ್ಲಿ ಮುಸ್ಲಿಂ ರಾಷ್ಟ್ರಗಳು 57. ಈ ಮುಸ್ಲಿಂ ರಾಷ್ಟ್ರಗಳಲ್ಲಿ ಕೆಲವು ಒಂದು ಒಕ್ಕೂಟ ಮಾಡಿಕೊಂಡಿವೆ, ಆರ್ಗನೈಸೇಷನ್ ಆಫ್ ಇಸ್ಲಾಮಿಕ್ ಕಂಟ್ರೀಸ್ ಅಂತ, OIC ಅಂತ ಕರೀತಾರೆ. ಈ OIC ಒಕ್ಕೂಟಗಳು ಈ ಬಾರಿ ಸುಷ್ಮಾ ಸ್ವರಾಜ್ ಅವರನ್ನ, ನೀವು ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು, ನಮ್ಮದು ಸಮಾರೋಪ ಭಾಷಣದಲ್ಲಿ ಅಥವಾ ಉದ್ಘಾಟನಾ ಭಾಷಣದಲ್ಲಿ ನೀವು ನಮಗೆ ದಿಕ್ಸೂಚಿ ಮಾತಾಡಬೇಕು ಅಂತ ಸುಷ್ಮಾ ಸ್ವರಾಜ್ ಅವ್ರನ್ನ ಕರೀತು. ಅಷ್ಟೊತ್ತಿಗೆ ಈ ಗಲಾಟೆ ಎಲ್ಲ ಶುರುವಾಗ್ಬಿಟ್ಟಿತ್ತು. ಈ ಗಲಾಟೆ ಎಲ್ಲಿವರೆಗೂ ಆಯಿತು ಅಂತಂದರೆ ಅವ್ರು ನಮ್ಮ ಮೇಲೆ ದಾಳಿ ಮಾಡಿದ್ರು, ನಾವು ಅವ್ರ ಮೇಲೆ ದಾಳಿ ಮಾಡಿದ್ವಿ, ಪಾಕಿಸ್ತಾನ ಇದೆಲ್ಲ ಮಾಡಿ. ಪಾಕಿಸ್ತಾನ ಮೊನ್ನೆ ಏನು ಹೇಳ್ತು, ಮುಸ್ಲಿಂ ರಾಷ್ಟ್ರಗಳಾದರೂ ನನ್ನ ಪರವಾಗಿರುತ್ತೆ ಅಂತ ಒಂದು ಮಾತು ಹೇಳ್ತು. ಸುಷ್ಮಾ ಸ್ವರಾಜ್ ಏನಾದರೂ OIC ಉದ್ಘಾಟನಾ ಭಾಷಣಕ್ಕೆ ಬಂದರೆ ನಾನು ಆ ಸಂಘ ಕಾರ್ಯಕ್ರಮಕ್ಕೆ ಬರಲ್ಲ ಅಂತ. ನಾನು ಅಂದ್ಕೊಂಡೆ OIC ಮುಸ್ಲಿಂ ರಾಷ್ಟ್ರಗಳಲ್ಲ, ಬೇಡ ಅಂತ ಹೇಳ್ತವೇನೋ ಅಂತ ಕೇಳಿದರೆ ಇವತ್ತು ಬೆಳಗ್ಗೆ ಸುಷ್ಮಾ ಸ್ವರಾಜ್ಗೆ ಮತ್ತೊಮ್ಮೆ ಆಹ್ವಾನ ಕೊಟ್ಟಂಥ ಈ ಮುಸ್ಲಿಂ ರಾಷ್ಟ್ರಗಳು ಹೇಳಿದ್ವು, ದಯಮಾಡಿ ಬನ್ನಿ, ಪಾಕಿಸ್ತಾನ ಬರದೇ ಹೋದರೆ ಕತ್ತೆ ಬಾಲ ಕುದುರೆ ಜುಟ್ಟು, ನಮಗೇನು ಆಗಬೇಕಾಗಿಲ್ಲ, ನೀವು ಬನ್ನಿ ಅಂತ ಕರೀತು. ಅದರ ಪರಿಣಾಮವಾಗಿ ಸುಷ್ಮಾ ಸ್ವರಾಜ್ ಹೋಗಿ ಇನ್ನು ಸ್ವಲ್ಪ ಹೊತ್ತಿನಲ್ಲೇ ಅದೇ ವೇದಿಕೆ ಮೇಲೆ ಮಾತನಾಡ್ತಾರೆ. ಪಾಕಿಸ್ತಾನ ಈ ಒಂದು ಸಲ ಅನ್ನ ಹಾಕಿದ ಮೇಲೆ ನಾಯಿ ಬಂದು ಕೂತಿರುತ್ತಲ್ಲ ಮನೆ ಎದುರುಗಡೆ, ಹಂಗೋಗಿ ಅಲ್ಲಿ ಕೂತಿರುತ್ತೆ ಮತ್ತು ಜಗತ್ತಿನ ಎದುರಿಗೆ ಏನೂ ಮಾಡಲಿಕ್ಕಾಗದೆ ಬಾಲ ಮುದುರ್ಕೊಂಡು ಬಿದ್ದಿರುತ್ತಲ್ಲ. 70 ವರ್ಷಗಳಲ್ಲಿ ಮೊದಲನೇ ಬಾರಿಗೆ ಪಾಕಿಸ್ತಾನಕ್ಕೆ ಇಂಥ ದೈನೇಸಿ ಸ್ಥಿತಿ ಬಂದಿರೋದು, ಇದು ಭಾರತದ ತಾಕತ್ತು ಅಂತ. ಮಿತ್ರರೇ, ಇದೇ ರೀತಿ ಪಾಕಿಸ್ತಾನ ಇವತ್ತಲ್ಲ, ಕಾರ್ಗಿಲ್ ವಾರ್ ಟೈಮಲ್ಲಿ ನನಗೂ ತುಂಬ ಚೆನ್ನಾಗಿ ನೆನಪಿದೆ. ಅಜಯ್ ಅಹುಜಾ, ಫ್ಲೈಟ್ ಲೆಫ್ಟಿನೆಂಟ್ ಅಜಯ್ ಅಹುಜಾ, ನಮ್ಮ ಪ್ಲೇನ್ ಕ್ರ್ಯಾಶ್ ಆಗಿ ತೀರ್ಕೊಂಡಿದ್ರು. ಅದಾದ್ಮೇಲೆ ಒಬ್ಬ ಫ್ಲೈಟ್ ಲೆಫ್ಟಿನೆಂಟ್ ನಚಿಕೇತ ಪಾಕಿಸ್ತಾನಕ್ಕೆ ಸಿಕ್ಕಾಕೊಂಡಿದ್ರು. ಪಾಕಿಸ್ತಾನಕ್ಕೆ ನಚಿಕೇತ ಸಿಕ್ಕಾಕೊಂಡಾಗ ಪಾಕಿಸ್ತಾನಕ್ಕೆ ಗೆಲುವು ಅಂತನ್ನುವಾಗ ಪಾಕಿಸ್ತಾನ 8 ದಿನಗಳ ನಂತರ ನಾವು ಕೇಳ್ಕೊಂಡಿದ್ದಕ್ಕೆ ಬಿಟ್ಟಿತ್ತು. ಆದರೆ ಇವತ್ತು ಪಾಕಿಸ್ತಾನ ಯುದ್ಧದ ಹೊತ್ತಲ್ಲದೆ ಹೋದರೂ ಎರಡನೇ ದಿನಕ್ಕೆ ಅನಿವಾರ್ಯವಾಗಿ ಬಿಡ್ತಿದೆಯಲ್ಲ, ಡೆಫಿನೆಟ್ಲಿ ಇದು ಭಾರತದ ತಾಕತ್ತು. ಇದು ಭಾರತ 70 ವರ್ಷಗಳ ನಂತರ ಮತ್ತೊಮ್ಮೆ ಜಗತ್ತಿನ ಮುಂದೆ ನಿಂತಿರುವಂಥ ರೀತಿ. ಆದರೆ ಸುಮ್ಮನೆ ಆಲೋಚನೆ ಮಾಡಿ, ಯಾಕೆ ವಿಂಗ್ ಕಮಾಂಡರ್ ಅಭಿನಂದನ್ ಕುರಿತಂತೆ ಇವತ್ತು ಎಲ್ಲರೂ ಅತ್ಯದ್ಭುತವಾದ ಮಾತುಗಳನ್ನು ಆಡ್ತಿದ್ದಾರೆ? ಯಾಕೆ ಗೊತ್ತೇನು? ವಿಂಗ್ ಕಮಾಂಡರ್ ಅಭಿನಂದನ್ ಪಾಕಿಸ್ತಾನದ ವಿಮಾನವನ್ನು ಹೊಡೆದುರುಳಿಸಿದ್ನಲ್ಲ, ವಿಂಗ್ ಕಮಾಂಡರ್ ಅಭಿನಂದನ್ ತೆಗೆದುಕೊಂಡು ಹೋಗಿದ್ದು MiG-21. MiG-21 ವಿಮಾನ ಯಾವುದು ಗೊತ್ತಾ? MiG-21 ರಷ್ಯಾದಿಂದ ಬಂದಿರುವಂಥದ್ದು. ಈ ರಷ್ಯಾದಿಂದ ಬಂದಿರುವಂಥ MiG-21
ಎರಡನೇ ವರ್ಲ್ಡ್ ವಾರ್ ಸಂದರ್ಭದಲ್ಲಿ ತಯಾರಾಗಿದ್ದಂಥದ್ದು. ಆ ಮಿಗ್ 21 ಭಾರತ 1970s ಕೊಂಡ್ಕೊಳ್ತು ಅನ್ಸುತ್ತೆ. ಆ ಟೈಮಲ್ಲಿ ಮಿಗ್ 21 ನಾವು ತಗೊಂಬಂದ್ವಿ. ಇನ್ನೊಂದು ದುರಂತಕಾರಿ ಸಂಗತಿ ಹೇಳ್ತೀನಿ. ಇವತ್ತು ರಫೇಲ್ ಬಗ್ಗೆ ರಾಹುಲ್ ಗಾಂಧಿ ಸಿಕ್ಕಾಪಟ್ಟೆ ಮಾತಾಡ್ತಾನೆ, ಯಾರಾದರೂ ಸಿಕ್ಕಿದ್ರೆ ಕೇಳಿ, ಒಬ್ಬ ಪತ್ರಕರ್ತ ಈ ಪ್ರಶ್ನೆ ಕೇಳಲ್ಲ. ಕಾಂಗ್ರೆಸ್ನವರು ಮಿಗ್ 21 ಭಾರತಕ್ಕೆ ತಗೊಂಡ್ಬಂದ್ರಲ್ಲ, 1200 ಮಿಗ್ 21 ತೆಗೆದುಕೊಂಡು ಬಂದರು. ಇದರಲ್ಲಿ 500-600 ಮಿಗ್ 21 ಯುದ್ಧದಲ್ಲಿ ಕ್ರ್ಯಾಶ್ ಆಗಲಿಲ್ಲ, ನಮ್ಮ ಸೈನಿಕರು ಅದನ್ನು ಹಾರಾಡಿಸುವಾಗ ಇಂಜಿನ್ ಫೇಲ್ಯೂರ್ ಆಗಿ ಕ್ರ್ಯಾಶ್ ಆಗೋಯ್ತು. 500-600 200 ಹೆಚ್ಚು ಪೈಲಟ್ಗಳು ಮಿಗ್ 21 ಕೂತ್ಕೊಂಡು ಹಾರಾಟ ಮಾಡುವಾಗ ಪ್ರಾಣಾರ್ಪಣೆ ಮಾಡಿದ್ರು. ಅಂಥ ಮಿಗ್ 21 ತೆಗೆದುಕೊಂಡು ಹೋಗಿದ್ರು ವಿಂಗ್ ಕಮಾಂಡರ್ ಅಭಿನಂದನ್. ಯಾವ ಮಿಗ್ 21 ಮೇಲೆ ಈ ದೇಶದ ಮೇಲೆ ದೇಶದಲ್ಲಿ ವಿಶ್ವಾಸವೇ ಇಲ್ವೋ, ಯಾವೊಬ್ಬ ಪೈಲಟ್ಟು ಕೂಡ ಮಿಗ್ 21 ಕೂತ್ಕೊಳ್ಳಿಕ್ಕೆ ಧೈರ್ಯ ತೋರಲ್ವೋ. ಮಿಗ್ 21 ಈ ದೇಶದಲ್ಲಿ ಏನಂತ ಕರೀತಾರೆ ಗೊತ್ತಾ? ಹಾರಾಡುವ ಶವಪೆಟ್ಟಿಗೆ ಅಂತ ಕರೀತಾರೆ. ಈ ಮಿಗ್ 21 ಕೂತ್ಕೊಂಡ್ರೆ ವಾಪಸ್ ಬರುತ್ತೆ ಅಂತ ಗ್ಯಾರಂಟಿ ಇಲ್ಲ ಅಂತ. ಮಿಗ್ 21 ಎಂಥ ಆರ್ಡಿನರಿ ವಿಮಾನ ಅಂತಂದ್ರೆ ಅದನ್ನು ಆರ್ಡಿನರಿ ಸ್ಟಿಂಜರ್ ಮಿಸೈಲ್ಗಳಿಂದಲೂ ಕೂಡ ಉರುಳಿಸಬಲ್ಲದು ಅಂತ ಆರ್ಡಿನರಿ ವಿಮಾನ. ಮಿಗ್ 21 ಎದುರುಗಡೆ F-16 ಇದೆಯಲ್ಲ, ಮಿಗ್ 21 ಸೆಕೆಂಡ್ ಜನರೇಷನ್ ವಿಮಾನ ಆದರೆ 2G ಅಂತ ಇಟ್ಕೊಳ್ಳೋದಾದ್ರೆ F-16 4G ಫೋರ್ತ್ ಜನರೇಷನ್ ವಿಮಾನ. ಈಗ ಫಿಫ್ತ್ ಜನರೇಷನ್ ವಿಮಾನಗಳು ಬರ್ತಾ ಇವೆ. 4G F-16 ಭಾರತದ ಮೇಲೆ ಆಕ್ರಮಣ ಮಾಡಲಿಕ್ಕೆ ಬಂದಾಗ ಅದನ್ನು ತಡಿಲಿಕ್ಕೆ ನಮ್ಮ ಹತ್ರ ಇದ್ದಿದ್ದು ಮಿಗ್ 21. ಈ ಮಿಗ್ 21 ಕೂತ್ಕೊಂಡು ಆತ ಧೈರ್ಯ ಮಾಡಿ ಹೋಗ್ತಾನೆ, ಪಾಕಿಸ್ತಾನದ F-16 ಬೆದರಿಸಿ ಅವುಗಳನ್ನು ಓಡಿಸ್ತಾನೆ. ಒಂದು F-16 ಮೇಲೆ ಅಟ್ಯಾಕ್ ಮಾಡ್ತಾನೆ, ಅವುಗಳನ್ನು ಬೆದರಿಸಿ ಓಡಿಸಿ, ಬರೀ ಓಡಿಸಿದಿದ್ರೆ ಅವನಿಗೆ ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ಯಾವಾಗ ಅದರ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಹೋಗ್ತಾನೋ ಆಗ ಇಂಜಿನ್ ನಲಗಾಡುತ್ತೆ, ಇಂಜಿನ್ ಫೇಲ್ ಆಗುತ್ತೆ. ಫೇಲ್ ಆದ ಇಂಜಿನಿಂದ ಬೇರೇನೂ ಮಾಡಲಿಕ್ಕಾಗದೆ ಅವನು ಎಜೆಕ್ಟ್ ಮಾಡ್ಕೊಂಡು ಧುಮುಕ್ತಾನೆ, ಧುಮುಕಿದವನು ಹೋಗಿ ಪಾಕಿಸ್ತಾನಕ್ಕೆ ಬೀಳ್ತಾನೆ. ಇವತ್ತು ಇಡೀ ದೇಶ ಏನು ಹೇಳ್ತಿದೆ ಗೊತ್ತಾ? ಪ್ರತಿಯೊಬ್ಬರು ಯಾರ್ಯಾರಿಗೆ ಸೈನ್ಯದ ಪರಿಸ್ಥಿತಿಗಳು ಗೊತ್ತಿವೆಯೋ ಅವ್ರು ಹೇಳ್ತಾರೆ, ವಿಂಗ್ ಕಮಾಂಡರ್ ಅಭಿನಂದನ್ಗೆ ಸೆಲ್ಯೂಟ್ ಹೊಡಿಬೇಕು ನಾವು ಬಂದಾಗ. ಯಾಕೆಂದರೆ ತನ್ನ ಹತ್ರ ಇರೋ ಸೆಕೆಂಡ್ ಜನರೇಷನ್ ವಿಮಾನದಿಂದ ಪಾಕಿಸ್ತಾನದ F-16 ಫೋರ್ತ್ ಜನರೇಷನ್ ವಿಮಾನವನ್ನು ಹೊಡೆದುರುಳಿಸಿದ ಸಾಹಸಿ ಅಂತ. ಆದರೆ ಇನ್ನೊಂದು ಮಜಾ ಏನು ಗೊತ್ತೇನು ಇದರಲ್ಲಿ? ನೆನ್ನೆ ಪಾಕಿಸ್ತಾನ ಯಾವಾಗ F-16 ತೆಗೆದುಕೊಂಡು ಅಮೆರಿಕದ ವಿಮಾನ ತೆಗೆದುಕೊಂಡು ಪಾಕಿಸ್ತಾನ ಬಂತು ಅಂತ ಗೊತ್ತಾಯಿತೋ, ತಕ್ಷಣ ಪಾಕಿಸ್ತಾನಕ್ಕೆ ಅಮೆರಿಕ ಹೇಳಿದೆ, ಇನ್ನು ಮುಂದೆ ನಾನು ಕೊಟ್ಟಿರುವ ಶಸ್ತ್ರಾಸ್ತ್ರಗಳನ್ನು ನನ್ನ ಅನುಮತಿ ಇಲ್ಲದೆ ನೀನು ಬಳಸುವಂತಿಲ್ಲ, ಯಾಕೆಂದರೆ ನಾನು ನಿಂಗೆ ಭಿಕ್ಷೆ ಅಂತ ಕೊಟ್ಟಿರೋದದು, ಅದನ್ನು ನೀನು ಭಾರತದ ವಿರುದ್ಧ ಬಳಸುವಂತಿಲ್ಲ ಅಂತ ಹೇಳಿದೆ. ಆದರೆ ಅದಕ್ಕಿಂತಲೂ ನನಗಿವತ್ತೊಬ್ಬ ಸೈನಿಕರು ಮಾತನಾಡ್ತಾ ಹೇಳ್ತಿದ್ರು, ಚಕ್ರವರ್ತಿ ಅಮೆರಿಕ ಅದಕ್ಕೋಸ್ಕರ ಹೇಳಿರೋದಲ್ಲ, ಅಮೆರಿಕಾಗೆ ಇನ್ನೊಂದು ಪ್ರಾಬ್ಲಮ್ ಏನಿದೆ ಅಂತಂದರೆ, ಅಮೆರಿಕಾದ ವಿಮಾನವನ್ನು ರಷ್ಯಾದ ವಿಮಾನ ಮಿಗ್ 21 ಅದು ಅಮೆರಿಕಕ್ಕಿಂತ 2 ಹಿಂದಿರುವಂಥ ವಿಮಾನ F-16 ಹೊಡೆದು ಉರುಳಿಸಿದೆ ಅಂತಂದರೆ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ F-16 ಲೆವೆಲ್ ಏನಾಗಬೇಡ. ಅದಕ್ಕೆ ಅಮೆರಿಕನ್ರು ಅಂದ್ಕೊಂಡ್ರಂತೆ ಈ ಅಯೋಗ್ಯರ ಕೈಯಲ್ಲಿ ನಮ್ಮ ವಿಮಾನ ಕೊಟ್ಟು ಮಾನ ಮರ್ಯಾದೆ ಕೆಡಿಸ್ಕೊಳ್ಳೋಕ್ಕಿಂತ ಇವ್ರಿಗೆ ವಿಮಾನ ಮುಟ್ಟಿದ್ರೆ ಕೈಕಾಲು ಮುರಿತೀನಿ ಅಂತ ಹೇಳೋದು ಒಳ್ಳೆಯದು ಅಂತ ಅಮೆರಿಕ ತುಂಬ ಸ್ಪಷ್ಟದನಿಯಲ್ಲಿ ಹೇಳಿದೆ. ನಾವು ಕೊಟ್ಟ ಶಸ್ತ್ರವನ್ನು ನೀವು ಇನ್ನು ಮುಂದೆ ಬಳಸುವಂತಿಲ್ಲ ಅಂತ ಹೇಳಿದೆಯಲ್ಲ. ಪಾಕಿಸ್ತಾನ ಕತೆ ಏನು ಗೊತ್ತಾ? ಇದೊಂಥರ ಕ್ಯಾಶಿಯರ್ ಇದ್ದಂಗೆ, ಈಗ ಬ್ಯಾಂಕಲ್ಲಿ ಕ್ಯಾಶಿಯರ್ ಇರ್ತಾರಲ್ಲ, ಸಿಕ್ಕಾಪಟ್ಟೆ ದುಡ್ಡು ನೋಡ್ತಾರೆ, ಅವ್ನು ಮಾತ್ರ ಯಾವುದೂ ಅಲ್ಲ, ಎಲ್ಲವೂ ಕಟ್ಟಬೇಕು ವಾಪಸ್ಸು. ಸೇಮ್ ಅದೇ ರೀತಿ F-16 ವಿಮಾನಗಳಿವೆ ಅವ್ರ ಹತ್ರ, ಯಾವುದೂ ಅವ್ರ ಸ್ವಂತಕ್ಕಲ್ಲ. ಅವ್ರ ಹತ್ರ ಶಸ್ತ್ರಗಳಿವೆ, ಯಾವುದೂ ಸ್ವಂತಕ್ಕಲ್ಲ, ಎಲ್ಲವೂ ಅಮೆರಿಕಾದ ಆರ್ಡರ್ ಸಿಕ್ಕಿದ ಮೇಲೆ ಬಳಸಬೇಕು ಅಂತಾಗಿದೆ. ಹೀಗಾಗಿ ಪಾಕಿಸ್ತಾನ ಇಸ್ ಇನ್ ವೀಕೆಸ್ಟ್ ಪೊಸಿಷನ್. ಆದರೆ ಇವತ್ತು ಭಾರತ ಜಗತ್ತಿಗೆ ಕೊಟ್ಟಿರುವ ಎಚ್ಚರಿಕೆ ಏನು? ನಾನು ಮುಂದಾಗಬಹುದಾಗಿರುವಂಥ ಒಂದು ಸಂಗತಿ ನಿಮ್ಮ ಜೊತೆ ಹಂಚ್ಕೊಳ್ತೀನಿ ಮಿತ್ರರೇ. ವಿಶ್ವಸಂಸ್ಥೆಯಲ್ಲಿ ಸೆಕ್ಯೂರಿಟಿ ಕೌನ್ಸಿಲ್ ಅಂತ ಒಂದಿದೆ. ಸೆಕ್ಯೂರಿಟಿ ಕೌನ್ಸಿಲ್ ಅದಾಗಲೇ ಪಾಕಿಸ್ತಾನಕ್ಕೆ ಎಚ್ಚರಿಕೆ ಕೊಡ್ತು. ನರೇಂದ್ರ ಮೋದಿ ಎಂಥ ಬ್ರಿಲಿಯಂಟ್ ಲೀಡರ್ ಅಂತಂದರೆ, ಪಾಕಿಸ್ತಾನದ ಮೇಲೆ ದಾಳಿ ಮಾಡೋಕ್ಕಿಂತ ಮುಂಚೆ ಆತ ಸುಮ್ಮನಿರಲಿಲ್ಲ. ಪಾಕಿಸ್ತಾನದ ಮೇಲೆ ದಾಳಿ ಮಾಡೋಕ್ಕಿಂತ ಮುಂಚೆ ಅವ್ರು ಏನು ಮಾಡಿದರು ಅಂತಂದರೆ, ಯುನೈಟೆಡ್ ನೇಷನ್ಸ್ನ ಸೆಕ್ಯೂರಿಟಿ ಕೌನ್ಸಿಲ್ನಲ್ಲಿ ಪಾಕಿಸ್ತಾನ ರೋಗ ಕಂಟ್ರಿ ಅಂತ ಹೇಳಿ ಅದರಿಂದ ಮಾಹಿತಿ ತೆಗೆದುಕೊಂಡಿದ್ದಲ್ಲದೆ ಒಂದು ಪತ್ರವನ್ನು ಅವರಿಂದ ರಿಲೀಸ್ ಮಾಡಿಸಿದ್ರು. ಆ ಪತ್ರದಲ್ಲಿ ಸೆಕ್ಯೂರಿಟಿ ಕೌನ್ಸಿಲ್ ಹೇಳ್ತು, ಮೌಲಾನಾ ಮಸೂದ್ ಅಜರ್ ಮತ್ತು ಜೈಷ್ ಎ ಮೊಹಮ್ಮದ್ ಇವೆರಡು ಡೇಂಜರಸ್ಸು, ಇವೆರಡರ ಕುರಿತಂತೆ ಪಾಕಿಸ್ತಾನ ಕೂಡಲೇ ಕ್ರಮ ಕೈಗೊಳ್ಳಬೇಕು ಅಂತ ನಿರ್ಣಯ ತೆಗೆದುಕೊಳ್ತು. ಆ ನಿರ್ಣಯವನ್ನು ಇಟ್ಕೊಂಡ ನರೇಂದ್ರ ಮೋದಿಯವರು ಮೌಲಾನಾ ಮಸೂದ್ ಅಜರ್ನ ಅಡ್ಡ ಆಗಿರುವಂತಹ 3 ಕ್ಷೇತ್ರಗಳನ್ನು ಗುರುತಿಸಿದರು. ಅದರಲ್ಲಿ ಒಂದು ಚಕ್ಕೋತಿ, ಇನ್ನೊಂದು ಮುಜಫರಬಾದ್, ಮತ್ತು ಮೂರನೇದು ಅವ್ರೇನು ಬಾಲಾಕೋಟ್ ಅಂತ ನಾವು ಕರಿತಿದ್ವಿ, ಆ 3 3 ಪಾಯಿಂಟನ್ನು ಗುರುತಿಸಿದ್ರು. ಹೆಂಗಾಗಿತ್ತು ಗೊತ್ತೇನು? ಪಾಕಿಸ್ತಾನ ಅನ್ಕೊಂಡಿತ್ತು ಭಾರತ ನಮ್ಮ ಮೇಲೆ ಅಟ್ಯಾಕ್ ಮಾಡಲ್ಲ, ಅಟ್ಯಾಕ್ ಮಾಡಿದ್ರು POK ಮೇಲೆ ಮಾಡುತ್ತೆ ಅಂತ ಹೇಳಿ POKಯಲ್ಲಿ ಅಡಗಿದ್ದಂಥ ಎಲ್ಲರನ್ನೂ ಕರ್ಕೊಂಡು ಬಂದು ಈ 3 ಕ್ಷೇತ್ರಗಳಲ್ಲಿ ಡಿವೈಡ್ ಮಾಡಿತ್ತು. ಈ 3 ಕ್ಷೇತ್ರಗಳನ್ನೇ ಗುರುತು ಮಾಡಿದಂಥ ಭಾರತ ಹೇಳ್ತು, ನಾವು ಪಾಕಿಸ್ತಾನದ ಲೈನ್ ಆಫ್ ಕಂಟ್ರೋಲನ್ನು ಕ್ರಾಸ್ ಮಾಡಿಯೇ ಹೋಗೋಣ, ಈ 3 ಕ್ಷೇತ್ರಗಳಲ್ಲೂ ಅಟ್ಯಾಕ್ ಮಾಡೋಣ ಅಂತ ಮಧ್ಯರಾತ್ರಿ
ಶುರುವಾಯಿತು ಪ್ಲಾನು. ಬೆಳಗಿನ ಜಾವ 3:30 ಹೋಗಿದ್ರು, 3:45 3:50 ವೇಳೆಗೆ 17 ನಿಮಿಷದ ಕಾರ್ಯಾಚರಣೆ ಮುಗಿಸಿ ವಾಪಸ್ ಭಾರತಕ್ಕೆ ಬಂದರು. ಈಗ ಪಾಕಿಸ್ತಾನಕ್ಕೆ ಇರೋದು ಏನು ಗೊತ್ತಾ, ಎಲ್ಲಿ ನಮ್ಮಲ್ಲಿ ಒಬ್ಬರೂ ಸತ್ತಿಲ್ಲ, ನಮ್ಮಲ್ಲಿ ಒಬ್ಬರೇ ಒಬ್ಬರಿಗೆ ಏಟಾಗಿದೆ ನೋಡಿ, ಇಬ್ಬರಿಗೆ ಏಟಾಗಿದೆ ಅಂತ ಪಾಕಿಸ್ತಾನ ಹಿಂಗೆ ತೋರಿಸ್ಕೊಳ್ಳೋ ಮಟ್ಟಿಗೆ ಬಂದಿದೆ. ಮಿತ್ರರೇ, ಏಟಾಗುತ್ತೋ ಬಿಡುತ್ತೋ, ಸಾಯ್ತಾರೋ ಬಿಡ್ತಾರೋ ಸೆಕೆಂಡಿ. ಭಾರತದ ಲೆಕ್ಕಾಚಾರದ ಪ್ರಕಾರ 300 ಜನ ತೀರ್ಕೊಂಡಿದ್ದಾರೆ. ನೆನ್ಪಿಟ್ಕೊಳ್ಳಿ, ಭಾರತ ನಂಬರ್ ಕೊಟ್ಟಾಗ ಸುಳ್ಳು ಸುಳ್ಳು ಕೊಡಲ್ಲ, ಯಾಕೆಂದರೆ ಭಾರತ ಪಾಕಿಸ್ತಾನ ಅಲ್ಲ, ಭಾರತ ಭಾರತ ಅನ್ನೋದನ್ನು ಯಾವತ್ತೂ ನೆನ್ಪಿಟ್ಕೊಳ್ಳಿ. ಭಾರತದ ಸೈನ್ಯ 300 ಅನ್ನೋ ನಂಬರನ್ನು ಕೊಟ್ಟಿದ್ದಾಗ ಅದು 300. ನಾವು ಸರ್ಜಿಕಲ್ ಸ್ಟ್ರೈಕಲ್ಲಿ 42 ಅಂದಿದ್ವಿ, 42. ಪಾಕಿಸ್ತಾನ ಇವತ್ತು ಹೇಳ್ತಿದೆ ಯಾರೂ ಸತ್ತಿಲ್ಲ, ಯಾರೂ ಸತ್ತಿಲ್ಲ, ಸುಳ್ಳು ಸುಳ್ಳು ಅಂತ ಜಗತ್ತಿನ ಮುಂದೆ ಹೇಳ್ಕೊಳ್ಳೋಕ್ಕೆ ಅಥವಾ ತಮ್ಮ ಜನರಿಗೆ ಒಪ್ಪಿಸ್ಲಿಕ್ಕೆ ಪ್ರಯತ್ನ ಪಡ್ತಿದೆ. ನನಗೆ ಪಾಕಿಸ್ತಾನ ಹಿಂಗೆ ಮಾಡೋದಕ್ಕೆ ಬೇಜಾರಿಲ್ಲ, ಆದರೆ ದುರ್ದೈವದ ಸಂಗತಿ ಏನು ಗೊತ್ತೇನು, ಈ ದೇಶದ ಕೆಲವು ನಾಯಕರು, ಪ್ರತಿಪಕ್ಷದ ನಾಯಕರು ಕೇಳ್ತಿದ್ದಾರೆ 300 ಜನ ತೀರ್ಕೊಂಡ್ರು ಅಂತಿರಲ್ಲ, ಎಲ್ಲಿ ವಿಡಿಯೋ ಫುಟೇಜ್ ಕೊಡಿ. ಏನು ಇವರು ಬಾಂಬ್ ದಾಳಿ ಮಾಡಿದ ನಂತರ ಕೆಳಗಿಳಿದು ಒಂದು ಕ್ಯಾಮ್ರಾ ಹಿಡ್ಕೊಂಡು ಶೂಟ್ ಮಾಡ್ಕೊಂಡು ಬರಬೇಕಿತ್ತ? ಏನು ಮಾತಾಡ್ತಾರ್ರಿ ಇವರು? ಸತ್ತವ್ರು ಒಬ್ಬರೇ ಹಣನೂ ಯಾಕೆ ತಗೊಂಡು ಬಂದಿಲ್ಲ ಅಂತ ಕೇಳ್ತಾರೆ ಇವರು. ಇವರಿಗೆ ಫೈಟರ್ ಜೆಟ್ಗಳು ಅಂದರೆ ಏನು ಅಂತ ಗೊತ್ತಿದೆಯಾ ಡೌಟು ನನಗೆ. ಇವರು ತಮ್ಮ ಮಕ್ಕಳು ಆಡುವಂಥ ವಿಮಾನ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ, ಅದನ್ನು ಕೆಳಗೆ ಕೂತ್ಕೊಂಡು ಉಜ್ಕೊಂಡು ಆಡ್ಕೊಂಡಿರ್ತಾರೆ, ಅವ್ರು ಅಟ್ಯಾಕ್ ಆದ ತಕ್ಷಣ ಹೊತ್ಕೊಂಡು ಬರ್ತಾರೆ ಅಂತ ತಿಳ್ಕೊಂಡ್ರಂತ ಅಯೋಗ್ಯರು. ಕೆಲವು ಪತ್ರಕರ್ತರಂತೂ ಇದಕ್ಕೆ ಪ್ರೂಫ್ ಕೊಡಿ ಅಂತ ಕೇಳುವ ನೀಚ ಮಟ್ಟಕ್ಕೆ ಬಂದಿದ್ದಾರೆ. ಆದರೆ ಗೊತ್ತಿರಲಿ ಮಿತ್ರರೇ, ನರೇಂದ್ರ ಮೋದಿ ಹೇಗಿದ್ದಾರೆ ಅಂತಂದರೆ, ಉರಿ ಸರ್ಜಿಕಲ್ ಸ್ಟ್ರೈಕಿಗೆ ಪ್ರೂಫ್ ಕೇಳಿದ್ದಕ್ಕೆ ಒಂದು ಸಿನಿಮಾ ತೋರಿಸಿದ್ರು, ಈಗ ಇನ್ನೊಂದು ಪ್ರೂಫ್ ಬೇಕು ಅಂತಂದರೆ ಇನ್ನೇನು ಮಾಡ್ತಾರೆ ಅಂತ ಇಡೀ ದೇಶಕ್ಕೆ ಗೊತ್ತಿದೆ. ಅದಕ್ಕೆ ಜೋರಾಗಿ ಕೇಳಿಕೊಳ್ಳುವ ಧೈರ್ಯವೂ ಕೂಡ ಇಲ್ಲ. ಆದರೆ ಪಾಕಿಸ್ತಾನ ಅಂತೂ ವೀಕ್ ಆಗೋಗಿದೆ, ಹಿಂದೆಂದೂ ಇಲ್ಲದಷ್ಟು ವೀಕ್ ಆಗೋಗಿದೆ. ನನಗೆ ಅನೇಕ ದಿನಗಳಿಂದ ಎಲ್ಲರೂ ಕೇಳ್ತಿದ್ರು, ಯುದ್ಧ ಆಗತ್ತಾ ಯುದ್ಧ ಆಗತ್ತಾ ಯುದ್ಧ ಆಗತ್ತಾ ಅಂತ. ನಾನು ಪದೇ ಪದೇ ಹೇಳ್ತಿದ್ದೀನಿ, ಯುದ್ಧ ಈಸ್ ಅನ್ ಇಂಪಾಸಿಬಲ್ ಆ್ಯಕ್ಷನ್. ಭಾರತವೇ ಯುದ್ಧ ಮಾಡಿದರೆ ಮಾಡಬೇಕೇ ಹೊರತು ಪಾಕಿಸ್ತಾನಕ್ಕೆ ಯುದ್ಧ ಮಾಡುವಂಥ ಯಾವ ತಾಕತ್ತೂ ಇಲ್ಲ. ಪಾಕಿಸ್ತಾನದ ಬಳಿ ದುಡ್ಡಿಲ್ಲ, ಪಾಕಿಸ್ತಾನದ ಬಳಿ ಶಸ್ತ್ರಗಳಿಲ್ಲ. ಮೊನ್ನೆಯ ರಿಪೋರ್ಟ್ ಒಂದು ಹೇಳುತ್ತೆ, ಪಾಕಿಸ್ತಾನದಲ್ಲಿ ಯುದ್ಧ ವಿಮಾನಗಳನ್ನು ಹಾರಾಡಿಸ್ಲಿಕ್ಕೆ ಬೇಕಾಗಿರುವಂಥ ಫ್ಯೂಯೆಲ್ ಕೂಡ ಇಲ್ಲ. ಆ ಸ್ಥಿತಿಯಲ್ಲಿ ಪಾಕಿಸ್ತಾನ ಇದೆ. ಮಿತ್ರ, ನಿಮ್ಗೆ ಇನ್ನೊಂದು ಹೆಮ್ಮೆಯ ಸಂಗತಿ ಹೇಳ್ತೀನಿ. ಇವತ್ತು ಶಿರಾಳಕೊಪ್ಪದಲ್ಲಿ ನಾವು ಹಿಂಗೆ ಕೂತ್ಕೊಂಡು ಮಾತಾಡ್ತಿದ್ದೀವಲ್ಲ, ಪಾಕಿಸ್ತಾನ ಬಾರ್ಡ್ರಲ್ಲ, ಪಾಕಿಸ್ತಾನದ ಒಳಗೂ ಕೂಡ ಯಾರೂ ಬೀದಿಗೆ ಬಂದು ಹಿಂಗೆ ಓಡಾಡುವ ಸ್ಥಿತಿಯಲ್ಲಿಲ್ಲ. ಯಾವಾಗ ಭಾರತದ ವಿಮಾನಗಳು ಬಂದು ನಮ್ಮನ್ನು ಉಡಾಯಿಸ್ಬಿಡ್ತವೋ ಅನ್ನೋ ಟೆನ್ಷನ್ನಲ್ಲಿದ್ದಾರೆ. ಈ ದೇಶದಲ್ಲಿ ಏನೂ ಆಗಲಿಲ್ಲ. ಇವತ್ತು ಈ ದೇಶದ ಪ್ರಧಾನಮಂತ್ರಿ ಮೇರಾ ಬೂತ್ ಸಬ್ಸೆ ಮಜಬೂತ್ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಇವತ್ತು ಈ ದೇಶದ ಪ್ರಧಾನಿ ಒಂದು ಸೈನ್ಸ್ ಕಾಂಗ್ರೆಸ್ ಅನ್ನು ಉದ್ದೇಶಿಸಿ ಮಾತನಾಡ್ತಾ ಇದ್ದಾರೆ. ಇವತ್ತು ಎಲ್ಲ ಕಡೆ ನಾರ್ಮಲ್ ಆಗಿದೆ, ನಾವು ಬೆಳಗ್ಗೆ ತಿಂಡಿ ತಿಂದಿದ್ದೀವಿ, ಮಧ್ಯಾಹ್ನ ಊಟ ಮಾಡ್ತಿದ್ದೀವಿ, ನಮ್ಮ ಪ್ರೋಗ್ರಾಮ್ ಅನ್ನು ಕೂಡ ನಿಲ್ಲಿಸಲಿಲ್ಲ. ನನಗೆ ಯಾರೋ ಕೇಳಿದ್ರು ಯುದ್ಧದ ವಾತಾವರಣ ಇದೆ, ಇನ್ನೂ ಪ್ರೋಗ್ರಾಮ್ ಮಾಡ್ತಿದ್ದೀರಲ್ಲ, ನಾನು ಹೇಳಿದೆ ನಾನೇನು ಪಾಕಿಸ್ತಾನದಲ್ಲಿದ್ದೀನ, ನಾನು ಭಾರತದಲ್ಲಿದ್ದೀನಿ ಕಣಯ್ಯ. ಈ ದೇಶ ನೋಡ್ಕೊಳ್ಳಿಕ್ಕೆ ಪ್ರಧಾನಮಂತ್ರಿ ಇದ್ದಾರೆ, ಈ ದೇಶವನ್ನು ಕಾಪಾಡಲಿಕ್ಕೆ ಸೈನಿಕರಿದ್ದಾರೆ, ಮತ್ತು ನಮ್ಗೆ ಇವರಿಬ್ಬರ ಮೇಲೂ ಎಷ್ಟು ವಿಶ್ವಾಸ ಇದೆ ಅಂತಂದರೆ, ಶಿರಾಳಕೊಪ್ಪದಲ್ಲಿ ಹೆಮ್ಮೆಯಿಂದ ಪ್ರೋಗ್ರಾಮ್ ಮಾಡ್ತೀವಿ ಮತ್ತು ನಾವೆಲ್ಲ ಜೊತೆಯಲ್ಲಿ ಸೇರ್ತೀವಿ ಅಂತ ನಾನು ಧೈರ್ಯವಾಗಿ ಉತ್ತರ ಕೊಡ್ಬೋದು. ಯಾಕೆ ಅಂತಂದರೆ ಈ ದೇಶದ ಪ್ರಧಾನಮಂತ್ರಿ ಮೇಲೆ ವಿಶ್ವಾಸ ಇದೆ ಅಂತ. ಈ ದೇಶದ ಪ್ರಧಾನಮಂತ್ರಿ ಹೇಳಿದ್ರಲ್ಲ, ಈ ದೇಶ ಮಜಬೂತ್ ಹಾತೋಮೆ, ಈ ದೇಶ ಅತ್ಯಂತ ಸಮರ್ಥವಾದ ಕೈಗಳಲ್ಲಿದೆ ಅಂತ ಈ ದೇಶದ ಪ್ರಧಾನಮಂತ್ರಿ ಹೇಳುವಾಗ, ಸಮರ್ಥವಾದ ಕೈಗಳು ಬರೀ ಪ್ರಧಾನಮಂತ್ರಿ ಮಾತ್ರ ಅಲ್ಲ, ಈ ದೇಶದ ಸೈನಿಕರದ್ದು ಸಮರ್ಥವಾದ ಕೈ ಅಂತ ಯಾವ ಕಾರಣಕ್ಕೂ ಮರಿಬೇಡಿ ಮಿತ್ರರೇ. ಈ ದೇಶ ಬಲು ಸಮರ್ಥವಾಗಿದೆ, ನಾವು ಹೆದರಬೇಕಾದ ಅಗತ್ಯ ಇಲ್ಲ. ನಾನು ನಿನ್ನೆಯಿಂದ ನೆನಪಿಸ್ಕೊಳ್ತಿದ್ದೀನಿ, ಈ ದೇಶದ ಪ್ರಧಾನಮಂತ್ರಿ 2014 ಚುನಾವಣೆಗೆ ಮಿಂತಿರುವ ಮುಂಚೆ ಮಾತು ಹೇಳಿದ್ರು, ಅದನ್ನು ಮೊನ್ನೆ ಮತ್ತೆ ನೆನಪಿಸ್ಕೊಟ್ಟಿದ್ದಾರೆ. ಅವ್ರು ಹೇಳಿದರು, ಸೌಗಂದ್ ಮುಜೆ ಇಸ್ ಮಿಟ್ಟಿ ಕೀ, ಭಾಳ ಚೆನ್ನಾಗಿದೆ, ಸೌಗಂದ್ ಮುಜೆ ಇಸ್ ಮಿಟ್ಟಿ ಕಿ ಮೇ ದೇಶ್ ಝುಕನೇ ನಹಿ ದೂಂಗಾ, ಸೌಗಂದ್ ಮುಜೆ ಇಸ್ ಮಿಟ್ಟಿ ಕಿ ಮೇ ದೇಶ್ ಮಿಟ್ಟನೇ ನಹಿ ದೂಂಗಾ. ಅರ್ಥ ಏನು ಗೊತ್ತೇನು, ಈ ಮಣ್ಣಿನ ಮೇಲಾಣೆ ನಾನು ಈ ದೇಶವನ್ನು ಬಾಗಲಿಕ್ಕೆ ಬಿಡಲ್ಲ, ಈ ಮಣ್ಣಿನ ಮೇಲಾಣೆ ನಾನು ಈ ದೇಶವನ್ನು ನಾಶವಾಗಲಿಕ್ಕೆ ಬಿಡಲ್ಲ ಅಂತ ಈ ದೇಶದ ಪ್ರಧಾನಿ ಹೇಳ್ತಾರಲ್ಲ, ಇದು ಭಾರತದ ತಾಕತ್ತು. ಮಿತ್ರರೆ, ನಾಳೆ ನಾವು ಹೆಮ್ಮೆ ಪಡಬಹುದು. ಯಾಕೆ ಅಂತಂದರೆ ಈ ದೇಶಕ್ಕೆ ಅಭಿನಂದನ್ ವಾಪಸ್ ಬರ್ತಾರೆ. ಅಭಿನಂದನ್ ವಾಪಸ್ ಬಂದ ತಕ್ಷಣ ಪಾಕಿಸ್ತಾನ ಹೇಳುತ್ತೆ, ನೋಡಿ ಮೊದಲು ಶಾಂತಿ ನಾನು ಆಚರಣೆ ಮಾಡಿದ್ದು, ಹೆಂಗಿದ್ದೀನಿ ನಾನು ಅಂತ ಪಾಕಿಸ್ತಾನ ತನ್ನ ದೇಶದಲ್ಲಿ ಮುಖ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡುತ್ತೆ. ಆದರೆ ನನಗೆ ಡೌಟ್ ಇರೋದು ಭಾರತದ್ದೇ. ಭಾರತ ಇವತ್ತೂ ಹೇಳಿದೆ, ನಾಳೆನೂ ಹೇಳುತ್ತೆ, ಎಲ್ಲಿವರೆಗೂ ಉಗ್ರರ ಕ್ಯಾಂಪ್ಗಳು ಪೂರ್ತಿ ಮುಚ್ಚೋದಿಲ್ವೋ ಅಲ್ಲಿವರೆಗೂ ಯುದ್ಧದ ವಾತಾವರಣ ಹಿಂಗೆ ಇರುತ್ತೆ ಅಂತ ಭಾರತ ಹೇಳಿದರೆ, ಪಾಕಿಸ್ತಾನ ಅನಿವಾರ್ಯವಾಗಿ ಇನ್ನು ಸ್ವಲ್ಪ ದಿನಗಳಲ್ಲೇ ಮೌಲಾನಾ ಮಸೂದ್ ಅಜರ್ನ ಮುಗಿಸಬೇಕು, ಇಲ್ಲ ನಮಗೆ ತಂದು ಒಪ್ಪಿಸಬೇಕಾದಂಥ ಪರಿಸ್ಥಿತಿಗೆ ಬಿದ್ದರೆ ನಾವು ಅಚ್ಚರಿ ಪಡಬೇಕಾಗಿಲ್ಲ. ನಾವೆಲ್ಲ ಕೇಳ್ಕೊಳ್ತಿದ್ವಿ ಈ ದೇಶದ ಪ್ರಧಾನಿ ಮಲ್ಯನ್ ಎಳ್ಕೊಂಡು ಬರ್ತಾರಾ ಅಂತ. ಮಿತ್ರರೇ, ಮೌಲಾನಾ ಮಸೂದ್ ಅಜರ್ನೇ ಎಳ್ಕೊಂಡು ಬಂದು ನಿಮ್ಮೆದುರಿಗೆ ನಿಲ್ಲಿಸಿದ್ರು ಯಾರೂ ಅಚ್ಚರಿ ಪಡಬೇಕಾಗಿಲ್ಲ. ಯಾಕೆಂದರೆ ಈ
ದೇಶದ ಪ್ರಧಾನಿಯ ತಾಕತ್ತು ಹಂಗಿದೆ ಅಂತ ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಐ ಆಮ್ ಪ್ರೌಡ್. ನಂಗೆ ಭಾಳ ಜನ ಹೇಳ್ತಾರೆ ನೀವು ಪ್ರಧಾನಮಂತ್ರಿಗೋಸ್ಕರ ಇಷ್ಟೊಂದು ದಿನಗಳನ್ನು ಕೊಟ್ಟಿದ್ದೀರಲ್ಲ ಅಂತ. ಹೇಳ್ತೀನಿ, ಇಂಥ ಪ್ರಧಾನಿಗೋಸ್ಕರ ಇನ್ನೊಂದು 6 ತಿಂಗಳು ಕೊಡಲಿಕ್ಕೆ ಬೇಜಾರಾಗಲ್ಲ, ಹೋಗಲೇ ಅಂತ. ನಂಗೆ ಭಾಳ ಖುಷಿ ಅನಿಸುತ್ತೆ ಮಿತ್ರರೆ. ಆದರೆ ಇದರ ಎದುರಾಗಿ ಮಹಾಘಟಬಂಧನವರು ಸೇರಿಕೊಂಡು ಒಂದು ಟೀಮ್ ಕಟ್ಕೊಂಡಿದ್ದಾರಲ್ಲ 28 ಜನರು. ನೀವೇ ಕೂತ್ಕೊಂಡು ಯೋಚನೆ ಮಾಡಿ, ನೀವು ಯಾವುದೇ ಪಾರ್ಟಿಯಲ್ಲಿರಿ, ನಾನೇ ನಿಮ್ಗೆ ಓಟ್ ಹಾಕಿ ಇಂಥವ್ರಿಗೆ ಓಟ್ ಹಾಕಿ ಅಂತ ಕೇಳದೇ ಇಲ್ಲ, ಬೇಡ ಬಿಡಿ. ಆದರೆ ಸುಮ್ಮನೆ ಯೋಚನೆ ಮಾಡಿ, ನರೇಂದ್ರ ಮೋದಿ ಎದುರಾಗಿ ಮಹಾಘಟಬಂಧನದ ಒಬ್ಬೊಬ್ಬ ಲೀಡರ್ನ ನಿಲ್ಲಿಸಿ ನಿಂತ್ಕೊಳ್ಳೋ ಕೆಪಾಸಿಟಿ ಯಾರಿಗಾದರೂ ಇದೆಯಾ ಅಂತ ನೋಡಿ. ನರೇಂದ್ರ ಮೋದಿ ಎದುರಿಗೆ ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ರಾಹುಲ್ ಗಾಂಧಿ ಅಂತಂದರೆ ಈ ದೇಶ ಜನ ನಗ್ತಾರ್ರಿ. ಭಾಳ ಜನ ರಾಹುಲ್ ಗಾಂಧಿಯ ಕಾರ್ಯಕ್ರಮಕ್ಕೆ ದೊಡ್ಡ ಸಂಖ್ಯೆಯಲ್ಲಿ ಯಾಕೆ ಸೇರ್ತೀರಾ ಅಂತ ಕೇಳಿದರೆ ತುಂಬ ಜೋಕ್ ಆಗಿರುತ್ತೆ ಸರ್, ಅದಕ್ಕೆ ಅವ್ರು ಮಾತು ಕೇಳಕ್ಕೆ ಹೋಗ್ತೀವಿ ಅಂತ. ಒಂದು ಮಾತಲ್ಲೂ ಕೂಡ ಸೀರಿಯಸ್ನೆಸ್ ಇರಲ್ಲ. ರಾಹುಲ್ ಗಾಂಧಿ ಇರೋದು ಹಂಗೆ. ರಾಹುಲ್ ಗಾಂಧಿಯನ್ನು ಎಷ್ಟು ಚೆನ್ನಾಗಿ ಬಳಸ್ಕೊಳ್ತಾ ಇದೆ ಜಗತ್ತು ಅಂತಂದರೆ ನಿಮ್ಗೆ ಆಶ್ಚರ್ಯದ ಸಂಗತಿ ಹೇಳ್ತೀನಿ. ಇಡೀ ಯುದ್ಧದ ಹಿಂದೆ ಏನಾಗಿದೆ ಅಂತ ನಂಗೆ ಗೊತ್ತಿಲ್ಲ, ನಾನು ಸುಮ್ಮನೆ ಚುಕ್ಕೆಗಳನ್ನು ಕೊಡ್ತೀನಿ, ಚಿತ್ರ ನೀವೇ ಬಿಡಿಸ್ಕೊಳ್ಬೇಕು. ಈ ಎಲ್ಲ ಯುದ್ಧ ನಡೆಯೋಕ್ಕಿಂತ ಮುಂಚೆ ಅಥವಾ ಯುದ್ಧದ ವಾತಾವರಣ ನಿರ್ಮಾಣ ಆಗೋಕ್ಕಿಂತ 2 ವರ್ಷಗಳ ಮುಂಚೆಯೇ ಈ ದೇಶದ ಒಬ್ಬ ಕಾಂಗ್ರೆಸ್ ನಾಯಕ, ಅವನ ಹೆಸರು ಮಣಿಶಂಕರ್ ಅಯ್ಯರ್ ಅಂತ, ಈ ಮಣಿಶಂಕರ್ ಅಯ್ಯರ್ ಪಾಕಿಸ್ತಾನಕ್ಕೆ ಹೋದ. ಪಾಕಿಸ್ತಾನಕ್ಕೆ ಹೋಗಿ ಏನು ಕೇಳ್ಕೊಂಡ ಗೊತ್ತಾ, ಅವನೊಂದು ಇಂಟರ್ವ್ಯೂಲ್ಲಿ ಹೇಳ್ತಾನೆ ಭಾರತ ಮತ್ತು ಪಾಕಿಸ್ತಾನದ ಮಾತುಕತೆ ಯಾಕೆ ನಡೀತಿಲ್ಲ ಅಂತ. ಇಂಟರ್ವ್ಯೂರ್ ಪ್ರಶ್ನೆ ಕೇಳಿದರೆ, ಈ ಮೋದಿ ಇದಾನಲ್ಲ ಅವನಿರೋವರೆಗೂ ಈ ಮಾತುಕತೆ ನಡೆಯೋಕ್ಕೆ ಬಿಡಲ್ಲ, ಅವನನ್ನು ಹೆಂಗಾದರೂ ಮಾಡಿ ಇಳಿಸ್ಬೇಕು ಅಂತೇಳಿ ಏನು ಹೇಳ್ತಾನೆ ಗೊತ್ತಾ. ಪಾಕಿಸ್ತಾನದ ಜನತೆ ಕೇಳ್ಕೊಳ್ತಾನೆ, ಪ್ಲೀಸ್ ನೀವು ಹೆಲ್ಪ್ ಮಾಡಿ ನಮಗೆ, ಹೆಂಗಾದರೂ ಮಾಡಿ ಮೋದಿನ ಇಳಿಸೋಣ ಅಂತ. ಪಾಕಿಸ್ತಾನದ ಜನರನ್ನು ಕೇಳ್ಕೊಳ್ಳೋದ, ಅವನಿಗೊತ್ತು ಭಾರತದವ್ರನ್ನ ಕೇಳಿದ್ರೆ ಬೀಳ್ತವೆ ಏಟುಗಳು ಅಂತ. ಇನ್ನು ಪಾಕಿಸ್ತಾನದವ್ರನ್ನ ಹೋಗಿ ಕೇಳಿಕೊಂಡ, ಅಲ್ಲಿಗೆ ನಿಲ್ಲಿಲ್ಲ. ಅದಾದ ಕೆಲವೇ ದಿನಗಳಲ್ಲಿ ಕಾಂಗ್ರೆಸ್ಸಿನ ನಾಯಕಿ ಕರ್ನಾಟಕದವಳೇ ಆಗಿರುವಂಥ ರಮ್ಯಾ ಪಾಕಿಸ್ತಾನಕ್ಕೆ ಹೋಗಿ ವಾಪಸ್ ಬಂದು ಏನು ಹೇಳ್ತಾಳೆ ಗೊತ್ತಾ, ಪಾಕಿಸ್ತಾನ ಸ್ವರ್ಗ ಅಂತ. ಹೇಳಿದ್ರೆ ನಿಮ್ಮ ತವ್ರ ಮನೆ ಅಂತ ಅನ್ಸೋದಿದ್ರೆ ಹೋಗ್ಬಿಡು ತಾಯಿ, ಅಲ್ಲಿಗೆ ಇಲ್ಲಿಗೆ ಯಾಕೆ ವಾಪಸ್ ಬರ್ತೀಯ ಅಂತ ಕೇಳಿದರೆ, ಅಲ್ಲಿಗೆ ಹೋಗ್ಲಿಕ್ಕೆ ತಯಾರಿಲ್ಲ, ಸ್ವರ್ಗ ಪಾಕಿಸ್ತಾನ ಅಂತ ಕರೆದು ಹೊಟ್ಟೆ ಉರಿಸ್ಬೇಕು ಎಲ್ರಿಗೂ ಅಂತ. ಇದು ಕಾಂಗ್ರೆಸ್ನ 2ನೇ ಪ್ರಯತ್ನ. 3ನೇ ಪ್ರಯತ್ನ ಏನು ಗೊತ್ತಾ, ಕಾಂಗ್ರೆಸ್ಸಿನ ಮತ್ತೊಬ್ಬ ನಾಯಕ ಸಿದ್ದು ಪಾಕಿಸ್ತಾನಕ್ಕೆ ಹೋಗ್ತಾನೆ. ನಾನು ಎಲ್ಲ ನಿಮಗೆ ಡಾಟ್ಸ್ ಕೊಡ್ತಿದ್ದೀನಿ, ಕನೆಕ್ಟ್ ನೀವೇ ಮಾಡ್ಕೊಳ್ಳಿ. ಸಿದ್ದು ಪಾಕಿಸ್ತಾನಕ್ಕೆ ಹೋಗ್ತಾನೆ ಕೆಲವೇ ದಿನಗಳ ಮುಂಚೆ. ಇಮ್ರಾನ್ ಖಾನ್ ಪ್ರಧಾನಿಯಾಗಿದ್ದ ತಕ್ಷಣ ಪಾಕಿಸ್ತಾನಕ್ಕೆ ಹೋಗ್ತಾನೆ, ಇಮ್ರಾನ್ ಖಾನ್ ತಬ್ಬಿಟ್ಕೊಳ್ತಾನೆ. ನಂಗೆ ಅದು ಪ್ರಾಬ್ಲಮ್ ಅನ್ನಿಸ್ಲಿಲ್ಲ, ಯಾಕೆಂದರೆ ಇಮ್ರಾನ್ ಖಾನು ಕ್ರಿಕೆಟರು, ಇವನು ಕ್ರಿಕೆಟರು, ಇಬ್ಬರು ಮಾತಾಡ್ಕೊಂಡ್ರು ಸರಿ. ಆದರೆ ವಾಪಸ್ ಬರೋಕ್ಕಿಂತ ಮುಂಚೆ ಏನು ಮಾಡ್ತಾನೆ ಗೊತ್ತಾ, ಭಯೋತ್ಪಾದನಾ ಸಂಘಟನೆಗಳಿಗೆ ಯಾರು ಕುಮ್ಮಕ್ಕು ಕೊಟ್ಟು ಟ್ರೈನಿಂಗ್ ಕೊಡ್ತಾರೋ, ISI ಅಂತ ಪಾಕಿಸ್ತಾನದ ಇಂಟರ್ ಸರ್ವಿಸ್ ಇಂಟೆಲಿಜೆನ್ಸಿ, ಆ ಏಜೆನ್ಸಿಯ ಮುಖ್ಯಸ್ಥರನ್ನ ಹೋಗಿ ತಬ್ಬಿಕೊಳ್ತಾನೆ. ಪಾಕಿಸ್ತಾನದ ಅಧ್ಯಕ್ಷ ವಾಸ್ತವವಾಗಿ ಪಾಕಿಸ್ತಾನದ ಪ್ರಧಾನಮಂತ್ರಿ ಇಮ್ರಾನ್ ಖಾನ್ ಅಲ್ಲ, ಇಮ್ರಾನ್ ಖಾನ್ ಕೈಗೊಂಬೆ ಅಷ್ಟೇ. ಪಾಕಿಸ್ತಾನವನ್ನು ಪೂರ್ತಿ ನಡೆಸೋದು ISI, ಜಿಹಾದಿಗಳು ನಡೆಸ್ತಾರೆ. ಇಮ್ರಾನ್ ಖಾನ್ ಅವರು ಹೇಳದಂತೆ ಕೇಳಬೇಕು. ಯಾವ ಥರದ ಪರಿಸ್ಥಿತಿ ಇದೆ ಅಂದರೆ, ಇಮ್ರಾನ್ಗೆ ಸ್ವಂತ ಮಾತನಾಡುವ ಅಧಿಕಾರವೂ ಇಲ್ಲ. ಮೊನ್ನೆ ಇಮ್ರಾನ್ ಖಾನ್, ನಿನ್ನೆ ತಾನೇ ಇಮ್ರಾನ್ ಖಾನು ಈ ದೇಶದ ಪೈಲಟ್ ಸಿಕ್ಕಾಕೊಂಡಿದ್ದಾರೆ ಅಂತಂದಾಗ ಏನು ಹೇಳಿಕೆ ಕೊಟ್ಟ ಗೊತ್ತಾ, ಭಾರತದ 3 ಪೈಲಟ್ಗಳು ಪಾಕಿಸ್ತಾನದ ವಶದಲ್ಲಿದ್ದಾರೆ ಅಂತ ಹೇಳಿಕೆ ಕೊಟ್ಟ ಅವನು, ಆನ್ ಇಂಟರ್ವ್ಯೂ ರೆಕಾರ್ಡೆಡ್. ಆಮೇಲೆ ಗೊತ್ತಾಯ್ತು ಅದರಲ್ಲಿ 2 ಪಾಕಿಸ್ತಾನದವರೇ ಅಂತ. ಈ F-16 ಹೊಡೆದಿದ್ವಲ್ಲ, F-16 ಹೊಡೆದಿದ್ದ ತಕ್ಷಣ ಅದರಿಂದ ಧುಮುಕ್ ಹೋದವರು ಅಲ್ಲೇ ಬಿದ್ದಿದ್ರು. ಪಾಕಿಸ್ತಾನದವ್ರು ಎಷ್ಟು ಅಯೋಗ್ಯರು ಅಂದರೆ, ಆ ಹಳ್ಳಿ ಜನ ಪಾಕಿಸ್ತಾನದ ಪೈಲಟ್ಗಳನ್ನು ಇಂಡಿಯನ್ಸು ಅಂತ ತಿಳ್ಕೊಂಡು ಹೆಂಗೆ ಹೊಡೆದಿದ್ದಾರೆ ಅಂತಂದರೆ, ಅವರಿಬ್ಬರು ಹಾಸ್ಪಿಟಲಲ್ಲಿ ಅಡ್ಮಿಟ್ ಆದವ್ರು ಇನ್ನೂ ಬಂದೇ ಇಲ್ಲ, ಹಂಗೆ ಹೊಡೆದಿದ್ದಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಇಮ್ರಾನ್ ಖಾನಿಗೆ ಗೊತ್ತಾಯಿತು ಅದು ನಮ್ಮವರೇ ಇಬ್ಬರು, ಒಬ್ಬನೇ ಮಾತ್ರ ನಮ್ಗೆ ಸಿಕ್ಕಿರೋದು ಅಂತ ಪ್ರಧಾನಮಂತ್ರಿ ಸುಳ್ಳು ಹೇಳಿ ಅದಾದಮೇಲೆ ಅವನು ರಿಟ್ರ್ಯಾಕ್ಟ್ ಮಾಡಿ, ಇಲ್ಲ ನಮ್ಮ ಹತ್ರ ಇರೋದು ಒಬ್ಬನೇ ಅಂತ ಹೇಳ್ಕೊಂಡಿದ್ದಾನೆ. ಪಾಕಿಸ್ತಾನದ ಪ್ರಧಾನಮಂತ್ರಿ ಭಾರತದ ಪುಲ್ವಾಮಾದಲ್ಲಿ ಅಟ್ಯಾಕ್ ಆದಾಗ, ಅಟ್ಯಾಕ್ ಆದ ತಕ್ಷಣ ಒಂದು ದಿನದೊಳಗೆ ಭಾರತದ ಪ್ರೆಷರ್ ಮೌಂಟ್ ಆದ ತಕ್ಷಣ ಒಂದು ವಿಡಿಯೋ ಮಾಡಿ, ಆ ವಿಡಿಯೋದಲ್ಲಿ ಹೇಳ್ತಾನೆ, ನಾವು ಯುದ್ಧ ಶುರು ಮಾಡ್ಬೋದಷ್ಟೇ, ನಿಲ್ಲಿಸೋದು ಯಾರಿಗೆ ಅಂತ ಗೊತ್ತಿಲ್ಲ, ಅದಕ್ಕೋಸ್ಕರ ನಾವು ಮಾತುಕತೆ ಆಡೋಣ, ಇದು ಸಾಕು ಅಂತ. ಮಾತುಕತೆ ಯಾವಾಗ ಆಡೋದು? ನೀನು ಭಯೋತ್ಪಾದನೆ ನಿಲ್ಲಿಸಿದ ಮೇಲೆ ಮಾತುಕತೆ ಶುರುವಾಗಬೇಕು. ನೀನು ನನ್ನ ಸೈನಿಕರನ್ನ ಕೊಲ್ತಾ ಇರು, ನಾನು ಮಾತಾಡ್ತಿರ್ತೀನಿ, ನಡೆಯೋದೇ ಇಲ್ಲ ಇದು. ಭಾರತ ಹೇಳ್ತು ನಿನ್ನ ಜೊತೆ ಮಾತುಕತೆ ಆಡುವ ಪ್ರಮೇಯವೇ ಇಲ್ಲ, ನಿನ್ನನ್ನು ನಾಶ ಮಾಡೋದಷ್ಟೇ ನನ್ನ ಗುರಿ ಅಂತ ಯಾವಾಗ ಭಾರತ ಹೇಳ್ತೋ, ಈಗ ಮೆತ್ತಗಾಗಿ ಇಮ್ರಾನ್ ಖಾನ್ ಇವತ್ತು ಹೇಳಿದ್ದಾನೆ, ನಾವು ತುಂಬ ಪ್ರೀತಿಯಿಂದ ಅಭಿನಂದನ್ ಬಿಟ್ಕೊಡ್ತಾ ಇದ್ದೀವಿ ಅಂತ. ಮಿತ್ರ, ಅಭಿನಂದನ್ ನಮ್ಮವನೇ, ಅವನು ಯಾವನ್ನ ಬಿಟ್ಕೊಡ್ಲಿಕ್ಕೆ ಇಮ್ರಾನ್ ಖಾನು? ನಮ್ಗೀಗ ಇವನು ಏನಾದರೂ ಬಿಟ್ಕೊಡ್ಬೇಕಿದ್ರೆ ಯಾರನ್ನ ಬಿಟ್ಕೊಡ್ಬೇಕು ಗೊತ್ತಾ, ಮೌಲಾನಾ ಮಸೂದ್ ಅಜರ್ನ ಬಿಟ್ಕೊಡ್ಬೇಕು. ನಮ್ಗೆ ಯಾರನ್ನಾದರೂ ಬಿಟ್ಕೊಡ್ಬೇಕು ಅಂತಿದ್ರೆ ಹಾಫೀಸ್ ಸಯೀದ್ನ ಬಿಟ್ಕೊಡ್ಬೇಕು. ನಮ್ಗೆ ಯಾರನ್ನಾದರೂ ಬಿಟ್ಕೊಡ್ಬೇಕಾದ್ರೆ ನೀನು ಸಾಕಿ ಸಲಹತಾ ಇರುವಂಥ ದಾವೂದ್ ಇಬ್ರಾಹಿಮನ್ನ ಭಾರತಕ್ಕೆ ಕಳಿಸ್ಕೊಡ್ಬೇಕೇ ಹೊರತು, ಈ ಅಭಿನಂದನ್ನ ನೀನೇನು ಬಿಟ್ಕೊಡೋದು? ನಾನು ಹೆಂಗೆ ಹಿಂಡಿದ್ದೀನಿ ಅಂತಂದರೆ, ನೀನು ಬಾಯಿ
ಹಂಚ್ಕೊಂಡು ಬಿಟ್ಕೊಡ್ಬೇಕು ಅಂತ ಭಾರತ ಗೊತ್ತಿರೋದ್ರಿಂದ ಈ ಬಾರಿ ಭಾರತ ಸುಮ್ಮನೆ ಇರಲ್ಲ, ಮೊದಲನೇ ಬಾರಿಗೆ ಪಾಕಿಸ್ತಾನ ತನ್ನ ಔಕಾದ್ ಏನು ಅಂತ, ತನ್ನ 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 ಜಾಗ ಯಾವುದು ಅಂತ ಮೊದಲನೇ ಬಾರಿಗೆ ಭಾರತ ತೋರಿಸ್ಕೊಟ್ಟಿದೆಯಲ್ಲ, ಇದು ನರೇಂದ್ರ ಮೋದಿಯವರ ಅಪ್ರತಿಮ ವಿಜಯ ಅಂತ ನನಗೆ ಯಾವಾಗಲೂ ಅನಿಸೋದು ಮಿತ್ರರೇ. ಈ ವಿಜಯದೊಂದಿಗೆ ಈ ಪಾಕಿಸ್ತಾನದ ಕಾಂಗ್ರೆಸ್ನ ಪರಿಸ್ಥಿತಿ ಹೇಗೆ ಅಂತಂದರೆ, ಒಂದು ಕಡೆ ಮೊದಲು ಮಣಿಶಂಕರ್ ಅಯ್ಯರ್ ಹೋಗ್ತಾನೆ, ಎರಡನೇದು ರಮ್ಯಾ ಹೋಗ್ತಾಳೆ, ಮೂರನೇದು ಸಿದ್ದು ಹೋಗ್ತಾನೆ. ಈಗೇನಾಗ್ತಿದೆ ಗೊತ್ತಾ, ರಾಹುಲ್ ಗಾಂಧಿ ಹೇಳುವಂಥ ಹೇಳಿಕೆಯನ್ನು ಪಾಕಿಸ್ತಾನದ ಎಲ್ಲ ಟಿ ವಿ ಮಾಧ್ಯಮಗಳು ಬಳಸ್ಕೊಳ್ತವೆ. ನೋಡಿ ರಾಹುಲ್ ಗಾಂಧಿ ಎಂಥ ನಾಯಕ, ನಮ್ಮ ಪರವಾಗಿ ಮಾತನಾಡ್ತಿದ್ದಾನೆ ಅಂತ ಹೇಳ್ತವೆ. ಅಷ್ಟೇ ಅಲ್ಲ, ರಾಹುಲ್ ಗಾಂಧಿ ಟ್ವಿಟರಲ್ಲಿ ಒಂದು ಟ್ವೀಟ್ ಮಾಡಿದರೆ ಅದೊಂದು 50,000 ಟ್ವೀಟ್ ರೀಟ್ವೀಟ್ ಆಗುತ್ತೆ ಅಂತ ಇಟ್ಕೊಳ್ಳಿ. ಆ 50,000 ರೀಟ್ವೀಟ್ನಲ್ಲಿ 45,000 ರೀಟ್ವೀಟು ಪಾಕಿಸ್ತಾನದಿಂದ ಆಗಿರುತ್ತೆ. ಕಾಂಗ್ರೆಸ್ನವ್ರು ಯಾವುದಾದ್ರೂ ಒಂದು ಟ್ರೆಂಡ್ ಮಾಡಬೇಕು ಅಂತ ಒಂದು ಟೈಟಲ್ ಕೊಟ್ಟರೆ, ಭಾರತ್ ಮುರ್ದಾಬಾದ್, ಹಿಂದೂಸ್ತಾನ್ ಮುರ್ದಾಬಾದ್ ಅಂತ ಒಂದು ಟೈಟಲ್ ಕೊಟ್ಟು ಏನಾದರೂ ಟ್ರೆಂಡ್ ಮಾಡಬೇಕು ಅಂತ ನಿಶ್ಚಯ ಮಾಡಿದರೆ ಆ ಟ್ರೆಂಡ್ಗೆ ಭಾರತೀಯರು ಯಾರೂ ಸಪೋರ್ಟ್ ಮಾಡಿರಲ್ಲ. 90% ಆ ಟ್ರೆಂಡ್ಗೆ ಕಾಂಟ್ರಿಬ್ಯೂಟ್ ಆಗ್ತಾ ಇರೋದು ಪಾಕಿಸ್ತಾನದಿಂದ, ಬರೀ ಪಾಕಿಸ್ತಾನದಿಂದ, ಇನ್ಯಾವ ಜಗತ್ತಿನ ರಾಷ್ಟ್ರದಿಂದಲೂ ಅಲ್ಲ. ಅಂದರೆ ಏನು ಸಂಬಂಧ ಇವರಿಬ್ಬರಿಗೂ? ನಾನು ಪ್ರಶ್ನೆ ಕೇಳಬೇಕಲ್ಲ, ಒಂದು ಈ ಸಂಬಂಧ. ಎರಡನೇ ದಿನ ಒಂದು ಪ್ರಶ್ನೆ ನಿಮ್ಮನ್ನು ನಾನು ಕೇಳಬೇಕು, ಈ ದೇಶದಲ್ಲಿ ರಫೇಲ್ನ ನರೇಂದ್ರ ಮೋದಿ ತರ್ತೀನಿ ಎಂದಾಗ MiG-21 ವಿಮಾನಗಳು ಎಷ್ಟು ಹಳೆಯದಾಗಿವೆ ಅಂತ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದೆ. ಅದನ್ನು ರಿಪ್ಲೇಸ್ ಮಾಡಿ ರಫೇಲ್ನ ತಂದು ನಿಲ್ಲಿಸಬೇಕು ಅಂತ ನರೇಂದ್ರ ಮೋದಿ ಹೇಳಿದಾಗ ರಾಹುಲ್ ಗಾಂಧಿ ರಫೇಲ್ ಬೇಡ, ರಫೇಲ್ ಬೇಡ, ರಫೇಲ್ ಬೇಡ ಅಂತ ಹೇಳ್ತಿರೋದು ಯಾಕೆ? ಜಗತ್ತಿನಲ್ಲಿ ಭಾರತವನ್ನು ಅತ್ಯಂತ ವೀಕ್ ಆಗಿರುವಂಥ ಒಂದು ಏರ್ ಫೋರ್ಸ್ ಮಾಡಿಡಬೇಕು ಅನ್ನೋ ಪ್ರಯತ್ನವ? ಏನರ್ಥ? ಯಾಕೆ ರಾಹುಲ್ ಗಾಂಧಿ ರಫೇಲ್ ಬೇಡ ಅಂತಿದ್ದಾರೆ ಗೊತ್ತಾ? ಎರಡು ಕಾರಣ. ರಫೇಲ್ ಇವತ್ತು ನರೇಂದ್ರ ಮೋದಿ ತರ್ತಾ ಇರುವಂಥದ್ದು ಎಷ್ಟು ವೆಲ್ ಇಕ್ವಿಪ್ಡ್ ಆಗಿದೆ ಅಂತಂದರೆ, ನನಗೆ ಮೊನ್ನೆ ಒಬ್ಬ ಆಫೀಸರ್ ಹೇಳ್ತಿದ್ರು, ಚಕ್ರವರ್ತಿ ಮಿರಾಜ್ 2000 ಅನ್ನು ತೆಗೆದುಕೊಂಡು ಪಾಕಿಸ್ತಾನದೊಳಗೆ 80 ಕಿಲೋಮೀಟರ್ ಹೋಗಿ ನಾವು ಅಟ್ಯಾಕ್ ಮಾಡಬೇಕಾಯ್ತಲ್ಲ, ನಮ್ಮ ಹತ್ರ ರಫೇಲ್ ಇದ್ದಿದ್ದರೆ ನಾವು ಪಾಕಿಸ್ತಾನದೊಳಗೆ ಹೋಗಬೇಕಾದ ಅಗತ್ಯವೇ ಇರ್ತಿರಲಿಲ್ಲ. ಸರಿಯಾಗಿ ಕೇಳಿಸ್ಕೊಳ್ಳಿ, ಪಾಕಿಸ್ತಾನದೊಳಗೆ ಹೋಗಬೇಕಾದ ಅಗತ್ಯವೇ ಇರ್ತಿರಲಿಲ್ಲ. ರಫೇಲ್ನ ಕೆಪಾಸಿಟಿ ಏನು ಅಂತಂದರೆ, ಭಾರತದ ಗಡಿಯೊಳಗೆ ನಿಂತು ಪಾಕಿಸ್ತಾನದ ಈ ಜಾಗಗಳನ್ನು ಉಡಾಯಿಸಬಹುದಾಗಿತ್ತು. ಅಷ್ಟು ಕೆಪಾಸಿಟಿ ರಫೇಲ್ಗಿದೆ. ಅದಕ್ಕೋಸ್ಕರ ಪಾಕಿಸ್ತಾನ ರಫೇಲ್ ಅಂದರೆ ಹೆದರುತ್ತೆ, ಚೀನಾನೂ ರಫೇಲ್ ಅಂದರೆ ಹೆದರುತ್ತೆ, ರಾಹುಲ್ ಗಾಂಧಿನೂ ರಫೇಲ್ ಅಂದರೆ ಹೆದರುತ್ತಿದ್ದಾನೆ. ರಫೇಲ್ನೊಳಗೆ ನಾವು ತಗೊಂಡು ಬಂದಿರುವಂಥ ಮಿಸೈಲ್ಗಳೆಲ್ಲ ಹೆಂಗಿವೆ ಅಂತಂದರೆ, ಆ ಮಿಸೈಲ್ ಏನಿವೆ ಅಂತ ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ಒಂದು ಸೀಕ್ರೆಸಿ ಕ್ಲಾಸ್ ಇದೆ, ಯಾವುದು ಏನು ಅಂತ ಹೇಳಬಾರ್ದು ಅಂತ. ರಾಹುಲ್ ಗಾಂಧಿ ರಫೇಲ್ ಬರುತ್ತೆ ಅನ್ನುವ ಮೊದಲನೇ ದಿನದಿಂದಲೂ ಕೂಡ ಇದು ಏನು, ಯಾವ ಮಿಸೈಲು ಅಂತ ಪದೇ ಪದೇ ಕೇಳ್ತಿದ್ದಾನೆ. ಇದ್ರ ದುಡ್ಡು ಎಷ್ಟು ಅಂತ ಹೇಳಿ ಅಂತ. ಯಾಕೆ ಗೊತ್ತಾ? ಚೀನಾ ಕೇಳ್ಕೊಂಡಿದೆ, ಇದರೊಳಗೆ ಏನೇನಿದೆ ಅಂತ ನಮಗೆ ಬಾಯಿ ಬಿಡಿಸ್ಕೊಟ್ಬಿಡು, ಇದು ಗೊತ್ತಾದರೆ ಇದಕ್ಕೆ ಆಪೋಸಿಟ್ಟಾಗಿ ನಾವು ಹೆಂಗೆ ತಯಾರಾಗಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ಬಿಡ್ತೀವಿ ಅಂತ ಚೀನಾ ಹೇಳಿದೆ. ಒಂದು ಸಲ ಚೀನಾ ಏನಾದರೂ ಅದಕ್ಕೆ ಆಪೋಸಿಟ್ಟಾಗಿ ರೆಡಿ ಆಗಿಬಿಟ್ರೆ ನಮ್ಮ ಹತ್ರ ರಫೇಲ್ ಇದ್ದಿದ್ದು ವೇಸ್ಟ್ ಆಗಿಬಿಡುತ್ತೆ. ಯಾಕೆ ಅಂದರೆ ಚೀನಾ ಅದಕ್ಕಿಂತಲೂ ಆಧುನಿಕವಾದ ಶಸ್ತ್ರಗಳನ್ನು ಡೆವಲಪ್ ಮಾಡಿಕೊಳ್ಳುತ್ತೆ. ಆದರೆ ನರೇಂದ್ರ ಮೋದಿ ಇವೆಲ್ಲ ಗೊತ್ತಿಲ್ಲದ ಮನುಷ್ಯ ಏನಲ್ಲ. ಅದಕ್ಕೆ ರಾಹುಲ್ ಹೇಳಿದ್ದಾರೆ, ನೋಡಪ್ಪ ನಿಮ್ಮ ಗೌರ್ಮೆಂಟ್ ಇದ್ದಾಗಲೇ ಒಂದು ಒಪ್ಪಂದ ಮಾಡ್ಕೊಂಡಿದ್ದೀರಿ, ರಫೇಲ್ ಒಳಗೆ ಏನಿರುತ್ತೆ ಅಂತ ಯಾರಿಗೂ ಹೇಳಬಾರ್ದು ಅಂತ, ನಾನು ಬೇರೆಯವ್ರಿಗೆಲ್ಲ ನಿನಗೂ ಹೇಳಲ್ಲ ಅಂತ ಒಳಗೆ ಹೇಳಿಕೊಂಡ್ರೆ ನನಗೆ ಇನ್ಮೇಲೆ ನಂಬಿಕೆ ಇಲ್ಲ, ಅದಕ್ಕೆ ಹೇಳಲ್ಲ ಅಂತ. ರಾಹುಲ್ ಗಾಂಧಿ ಪದೇ ಪದೇ ಕೂಗಾಡಿದ ಮೇಲೆ ಈ ರಾಹುಲ್ ಗಾಂಧಿ ನರೇಂದ್ರ ಮೋದಿಯವರು ಕೇಳ್ಕೊಂಡಿದ್ದಾರೆ, ನಿನಗೆ ಟೋಟಲ್ ರಫೇಲ್ ಅಂದರೆ ಏನು ಎಕ್ಸ್ಪ್ಲೈನ್ ಮಾಡ್ತಾರೆ ನೋಡು ಅಂತ ಅರುಣ್ ಜೇಟ್ಲಿ ಮತ್ತು ನಿರ್ಮಲಾ ಸೀತಾರಾಮನ್ ಇಬ್ಬರು ಮಗುವಿಗೆ ಎಕ್ಸ್ಪ್ಲೈನ್ ಮಾಡ್ದಂಗೆ ಮಾಡಿದರು. ಈ ದೇಶದ ಅತ್ಯಂತ ಕಾಮನ್ ಮ್ಯಾನಿಗೂ, ನಾನು ಕಾಮನ್ ಮ್ಯಾನ್ ಅಂದರೆ ಒಬ್ಬ ತರಕಾರಿ ಮಾರೋನು, ಒಬ್ಬ ಅಂಗಡಿಯಲ್ಲಿರೋನು, ಫ್ರೂಟ್ಸ್ ಮಾರೋನು, ಅವನಿಗೂ ಅರ್ಥ ಆಗುವಂತೆ ನಿರ್ಮಲಾ ಸೀತಾರಾಮನ್ ರಫೇಲ್ ಅಂದರೆ ಏನು, ಇದರೊಳಗೆ ಏನಿದೆ ಎಲ್ಲವನ್ನೂ ಹೇಳಿದರು. ಇದನ್ನು ಅರ್ಥ ಮಾಡ್ಕೊಂಡ ಒಂದು 8ನೇ ಕ್ಲಾಸಿನ ಮಗು ರಫೇಲ್ ಬಗ್ಗೆ ಒಂದು ವಿಡಿಯೋ ಮಾಡ್ತು, ಭಾಳ ಚೆನ್ನಾಗಿರೋ ವಿಡಿಯೋ. ಅದೇನು ವಿಡಿಯೋ ಮಾಡ್ತು ಅಂತಂದರೆ, ರಾಹುಲ್ ಗಾಂಧಿ ಕಾಂಗ್ರೆಸ್ನಿಂದ ತರ್ತಾ ಇದ್ದ ರಫೇಲ್ ಅಂತ ತನ್ನ ಜಾಮಿಟ್ರಿ ಬಾಕ್ಸ್ ತೆಗೆದು ತೋರಿಸಿದ್ಲು. ಆ ಜಾಮಿಟ್ರಿ ಬಾಕ್ಸಲ್ಲಿ ಏನೂ ಇಲ್ಲ, ಎಲ್ಲ ಖಾಲಿ. ಇದು ರಾಹುಲ್ ಗಾಂಧಿ ರಫೇಲು. ನರೇಂದ್ರ ಮೋದಿ ರಫೇಲ್ ಹೆಂಗಿದೆ ಅಂತಂದರೆ, ಅದರಲ್ಲಿ ಕಂಪಾಸ್ ಇದೆ, ಅದರಲ್ಲಿ ಕೋನಮಾಪಕ ಇದೆ, ಅದರಲ್ಲಿ ಪೆನ್ ಇದೆ, ಪೆನ್ಸಿಲ್ ಇದೆ, ರಬ್ಬರ್ ಇದೆ. ಇದು ನರೇಂದ್ರ ಮೋದಿ ತರ್ತಾ ಇರುವಂತ ರಫೇಲು. ನೀನು ತಂದಿದ್ದು ಬರೀ ಬಾಕ್ಸ್ ಮಾತ್ರ. ನರೇಂದ್ರ ಮೋದಿ ಬೇಕಾಗಿರೋದೆಲ್ಲ ತುಂಬಿಸ್ಕೊಂಡು ಬಂದರು, ನನಗೆ ಅರ್ಥ ಆಯಿತು, ನಿನಗಿನ್ನೂ ಅರ್ಥ ಆಗಿಲ್ವಾ ಅಂತ ರಾಹುಲ್ ಗಾಂಧಿ ಕೇಳಿದ್ರು. ರಾಹುಲ್ಗೆ ಆಗಲೂ ಅರ್ಥ ಆಗಲಿಲ್ಲ. ಕೊನೆಗೆ ನರೇಂದ್ರ ಮೋದಿ ಕೇಳಿದ್ರು, ಆಯ್ತಪ್ಪ ರಾಹುಲ್ ನಿನಗೆ ಏನು ಮಾಡಿದರೆ ಅರ್ಥ ಆಗುತ್ತೆ ಹೇಳು ಅಂತ ಕೇಳಿದರೆ, ರಾಹುಲ್ ಗಾಂಧಿ ಕೇಳ್ಕೊಂಡ, ನೀವು ಸುಪ್ರೀಂ ಕೋರ್ಟ್ ಹತ್ರ ಹೇಳಿಸಿದ್ರೆ ಸರಿ ಅಂತ. ಹಂಗಂದ ತಕ್ಷಣ ಈ ದೇಶದ ಪ್ರಧಾನಿ ಸುಪ್ರೀಂ ಕೋರ್ಟಿಗೆ ಎಲ್ಲ ಫೈಲ್ ಕೊಟ್ಟರು. ಸುಪ್ರೀಂ ಕೋರ್ಟ್ ಏನು ಹೇಳ್ತು ಗೊತ್ತಾ? ರಫೇಲ್ನಲ್ಲಿ ಒಂದಿನಿತೂ ಮೋಸ ಆಗಲಿಲ್ಲ, ಏನೂ ತೊಂದರೆ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳ್ತು. ರಾಹುಲ್ ಗಾಂಧಿ ಅವತ್ತೊಂದು ಪ್ರೆಸ್ ಮೀಟ್ ಕರೆದು ಹೇಳ್ದ, ನಾನು ಸುಪ್ರೀಂ ಕೋರ್ಟನ್ನು ನಂಬಲ್ಲ ಅಂತ.
ನರೇಂದ್ರ ಮೋದಿ ಇನ್ನೊಂದು ತಿಂಗಳಾದ್ಮೇಲೆ ಕೇಳಿದ್ರೆ ಇನ್ಯಾರು ಹೇಳಿದ್ರೆ ನಂಬ್ತೀಯ, ಕಂಟ್ರೋಲರ್ ಆಡಿಟರ್ ಜನರಲ್ಲೂ ಅವ್ರು ರಿಪೋರ್ಟ್ ಕೊಟ್ಟರೆ ಒಪ್ತೀನಿ ಅಂತ. ಕಂಟ್ರೋಲರ್ ಆಡಿಟರ್ ಜನರಲ್ ರಿಪೋರ್ಟ್ ಬಂತು, ಆ ರಿಪೋರ್ಟಲ್ಲಿ ಹೇಳ್ತು ರಫೇಲ್ ಕಾಂಗ್ರೆಸ್ ಮಾಡಿಕೊಂಡ ಡೀಲಿಗಿಂತ 2.6% ಕಡಿಮೆ ರೇಟಿಗೆ ತಗೊಂಡು ಬಂದಿದ್ದಾರೆ, ಇದರಲ್ಲಿ 5 ವರ್ಷಗಳಲ್ಲಾದ ಬೆಲೆ ಏರಿಕೆಯನ್ನು ಆ್ಯಡ್ ಮಾಡಿಲ್ಲ, ಡೈರೆಕ್ಟ್ ಪ್ರೈಸ್ ನೋಡಿದ್ರೂ ಕೂಡ ಅವರು ಮಾಡಿಕೊಂಡಿರೋ ಡೀಲಿಗಿಂತ 2.6% ಕಡಿಮೆ ರೇಟು ಅಂತ ಕಂಟ್ರೋಲರ್ ಆಡಿಟರ್ ಜನರಲ್ ಹೇಳ್ತು. 5 ವರ್ಷದ ಪ್ರೈಸ್ ರೈಸ್ ಅನ್ನು ಆ್ಯಡ್ ಮಾಡಿದರೆ ಅವರು ಮಾಡಿಕೊಂಡಿರೋ ರೇಟಿಗಿಂತ 20% ಕಡಿಮೆ ರೇಟ್ನಲ್ಲಿ ಈ ದೇಶ ರಫೇಲ್ನ ತೆಗೆದುಕೊಂಡು ಬಂದಿತ್ತು. ಇದು ಭಾರತದ ಸಾಮರ್ಥ್ಯ, ನರೇಂದ್ರ ಮೋದಿ ಅವರು ಮಾಡಿದ ಚೌಕಾಶಿ ವ್ಯಾಪಾರ ಅಂತ. ಹಂಗಂದ ತಕ್ಷಣ ಅವತ್ತೊಂದು ಪ್ರೆಸ್ ಮೀಟ್ ಕರೆದ ರಾಹುಲ್, ನಾನು ಸಿ ಎ ಜಿನ್ ನಂಬಲ್ಲ. ಏನು ದುರಂತ ರೀ, ಇವರುಗಳ ಕಾಲಕ್ಕೆ ಈ ದೇಶದ ಒಟ್ಟಾರೆ ಸೈನ್ಯವನ್ನು ಯಾವ ಲೆವೆಲ್ಲಿಗೆ ತಂದು ನಿಲ್ಲಿಸ್ಬಿಟ್ಟಿದ್ದಾರೆ ಅಂತಂದರೆ, ನನ್ನ ದೇಶದ ಸೈನಿಕ ಅಭಿನಂದನ್ ತರದವರು F-16 MiG-21 ಅಟ್ಟಿಸ್ಕೊಂಡು ಹೋಗಬೇಕಾದ ಪರಿಸ್ಥಿತಿ ಬಂತಲ್ಲ, ನರೇಂದ್ರ ಮೋದಿ ಬದಲಾಯಿಸ್ತಾ ಇದ್ದಾರೆ. ನಾನು ಅದಕ್ಕೆ ಕೇಳ್ಕೊಳ್ತಾ ಇರೋದು ಮಿತ್ರರೇ, ನರೇಂದ್ರ ಮೋದಿ ಅವರಿಗೆ 5 ವರ್ಷ ಸಾಕಾಗಲ್ಲ, ನರೇಂದ್ರ ಮೋದಿ ಅಂಥವ್ರಿಗೆ ಕನಿಷ್ಠ ಪಕ್ಷ ಇನ್ನು 5 ವರ್ಷ ಕೊಡಬೇಕು ಅಂತ ನಾನು ಹೇಳಿದ ತಕ್ಷಣ ಯಾರೋ ಒಬ್ರು ಹಿರಿಯರು ಹೇಳಿದರು, ನೀವು ಚಪ್ಪಾಳೆ ಹೊಡೆದ್ರಿ, ಯಾರೋ ಒಬ್ರು ಹಿರಿಯರು ಹೇಳಿದರು ಇನ್ನು 5 ವರ್ಷ ಅಲ್ಲ ಸರ್, ಇನ್ನೈದು ಬಾರಿ ಅಂತ ಹೇಳಿಬಿಡಿ, ಅಲ್ಲಿಗೆ ಭಾರತ ಚೆನ್ನಾಗಿರುತ್ತೆ ಅಂತ. ಇದು ಅವ್ರು ಹೇಳಿದ್ದು, ನಾನು ಹೇಳ್ತಿರೋದಲ್ಲ. ನರೇಂದ್ರ ಮೋದಿ ಅವರಿಗೆ ನಾನು ಕೇಳೋದು ಇನ್ನು 5 ವರ್ಷ, ಅವ್ರು ಹೇಳಿದ್ರು ಇನ್ನೈದು ಬಾರಿ ಅಂತ ಮಾಡಿಬಿಡಿ ಸರ್. ಅದನ್ನು ನಮ್ಮದೊಂದು ಧ್ಯೇಯವಾಕ್ಯ ಇದೆ, ನಮ್ಮದೊಂದೇ ಗುರಿ ಮೋದಿ ಮತ್ತೊಂದು ಬಾರಿ ಅಂತ. ಅದಕ್ಕೆ ಅವ್ರು ಹೇಳಿದ್ರು ಮೋದಿ ಇನ್ನೊಂದು ಬಾರಿ ಅಂತ ನಾವು ಹೇಳ್ತಿದ್ವಿ, ಅದಕ್ಕೆ ಅವ್ರು ಹೇಳಿದ್ರು ಇನ್ನೊಂದು ಬಾರಿ ಅಲ್ಲ ಸರ್, ಮೋದಿ ಇನ್ನೈದು ಬಾರಿ ಅಂತ ಹೇಳಿಬಿಡಿ, ಅಲ್ಲಿಗೆ ನಮಗೂ ಸಮಾಧಾನ, ನಮ್ಮ ಮಕ್ಕಳು ಮೊಮ್ಮಕ್ಕಳು ಚೆನ್ನಾಗಿರುವಂಥ ವಾತಾವರಣ ನಿರ್ಮಾಣ ಆಗುತ್ತೆ ಅಂತ. ಇದು ಮೋದಿಯವರ ಮೇಲೆ ವಿಶ್ವಾಸ. ಇವತ್ತು ಸ್ವಾಮೀಜಿ ಮಾತಾಡ್ತಾ 3 ಬಹುಮುಖ್ಯ ವಿಚಾರಗಳನ್ನು ತಗೊಂಡು ಬಂದರು. ನಾನು ಆ 3 ಮುಖ್ಯ ವಿಚಾರಗಳ ಮೇಲೆ ಮಾತನಾಡಿದರೆ ಬಹುಶಃ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಅಂತ. ಮೊದಲನೇದು ಭಯೋತ್ಪಾದನೆ. ನರೇಂದ್ರ ಮೋದಿ ಭಯೋತ್ಪಾದನೆ ಮೇಲೆ ಹೆಂಗೆ ಅಟ್ಯಾಕ್ ಮಾಡ್ತಿದ್ದಾರೆ ಅಂತಂದರೆ, ಮಿತ್ರರೇ ಮುಂದಿನ 5 ವರ್ಷಗಳಲ್ಲಿ ಭಾರತವನ್ನು ಕಾಡಬಲ್ಲ ಭಯೋತ್ಪಾದನೆಯೇ ಇರಲ್ಲ, ಇನ್ಕ್ಲೂಡಿಂಗ್ ಕಾಶ್ಮೀರದಲ್ಲಿ ಪ್ರಾಬ್ಲಮ್ ಇರಲ್ಲ ಅನ್ನೋಂಥ ವಿಶ್ವಾಸವನ್ನು ನಾನು ಕೊಡಬಲ್ಲೆ. ಯಾಕೆಂದರೆ ನರೇಂದ್ರ ಮೋದಿ ಬಂದ ಮೊದಲ 5 ವರ್ಷದಲ್ಲಿ ಕಾಶ್ಮೀರದ ಆಚೆಗೆ 1 ಭಯೋತ್ಪಾದಕ ದಾಳಿ ನಡೆದಿಲ್ಲ. ಇದು ನರೇಂದ್ರ ಮೋದಿ ಮಾಡಿದ ಸಾಧನೆ, ನೆನ್ಪಿಟ್ಕೊಳ್ಳಿ. ಇದು ನರೇಂದ್ರ ಮೋದಿ ಈ 5 ವರ್ಷಗಳಲ್ಲಿ ನಮ್ಗೆ ಕೊಟ್ಟ ಗಿಫ್ಟು. ನರೇಂದ್ರ ಮೋದಿ ಬರೋಕ್ಕಿಂತ ಮುಂಚೆ ಮುಂಬೈ ಅಟ್ಯಾಕ್ ಆಗಿದೆ, ಗುಜರಾತ್ ಅಟ್ಯಾಕ್ ಆಗಿದೆ, ಅಸ್ಸಾಂನಲ್ಲಿ ಅಟ್ಯಾಕ್ ಆಗಿದೆ, ಆನಂತರ ಕೆಳಗೆ ಬೆಂಗಳೂರಿನಲ್ಲೂ ಸೀರಿಯಲ್ ಬ್ಲಾಸ್ಟ್ಗಳಾಗಿವೆ, ಎಲ್ಲಂದ್ರೆ ಅಲ್ಲಿ ಬ್ಲಾಸ್ಟ್ಗಳಾಗ್ತಾ ಇದ್ವು. ಭಾರತ ಒಂಥರ ಭಯೋತ್ಪಾದಕರ ಬೀಡಾಗಿತ್ತು. ನರೇಂದ್ರ ಮೋದಿ 5 ವರ್ಷಗಳಲ್ಲಿ ಟೋಟಲ್ ಚೇಂಜ್ ಮಾಡಿದ್ರು. ಇದು ಭಾರತದ ತಾಕತ್ತು. ಇನ್ನು 5 ವರ್ಷ ಅವ್ರ ಕೈಯಲ್ಲಿ ಬಂದರೆ ಭಯೋತ್ಪಾದನೆ ಪ್ರಾಬ್ಲಮ್ಮೇ ಇಲ್ಲವಾಗುತ್ತೆ. ಮತ್ತು ನಾನು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಹೇಳಬಲ್ಲೆ, ನಮಗಷ್ಟೇ ಅಲ್ಲ ಜಗತ್ತಿಗೆ ಭಯೋತ್ಪಾದನೆಯ ಪ್ರಾಬ್ಲಮನ್ನು ಸಾಲ್ವ್ ಮಾಡಿಕೊಡಬಲ್ಲ ತಾಕತ್ತು ಈ ಪುಣ್ಯಾತ್ಮನಿಗಿದೆ ಅನ್ನೋದು ಜಗತ್ತಿಗೆ ಗೊತ್ತಿದೆ. ಹಿಂಗಾಗಿ ಜಗತ್ತು ಅವ್ರ ಜೊತೆಯಲ್ಲಿದೆ. ಎರಡನೇದು, ಸ್ವಾಮೀಜಿ ಹೇಳಿದರು ಬರಗಾಲ ತುಂಬ ಇದೆ ಅಂತ. ಬರಗಾಲಕ್ಕೆ ಯಾವ ಪ್ರಧಾನಮಂತ್ರಿ ಆದರೂ ಏನು ಮಾಡಲಿಕ್ಕಾಗಲ್ಲ, ಯಾವ ಮುಖ್ಯಮಂತ್ರಿ ಆದರೂ ಏನು ಮಾಡಲಿಕ್ಕಾಗಲ್ಲ, ಆದರೆ ರೈತರನ್ನು ಬರಗಾಲದ ಟೈಮಲ್ಲೂ ಗಟ್ಟಿಯಾಗಿ ನಿಲ್ಲಿಸಬಲ್ಲಂಥ ಯಾರಾದರೂ ಪ್ರಧಾನಮಂತ್ರಿ ಬಂದರೆ ಹೆಂಗಿರುತ್ತೆ? ಈ ದೇಶದಲ್ಲಿ ಕಾಂಗ್ರೆಸ್ ಏನು ಹೇಳ್ತು, ಪದೇ ಪದೇ ಹೇಳ್ತು ರೈತರ ಸಾಲ ಮನ್ನಾ ಅಂತ ಮೂಗಿಗೆ ತುಪ್ಪ ಇಡೋದು. ನಾನು ಈ ಕುಮಾರಸ್ವಾಮಿ ಹೇಳೋದನ್ನು ಕೇಳ್ತಿದ್ದೆ, ಕುಮಾರಸ್ವಾಮಿ ತಮ್ಮ ಆ್ಯಡಲ್ಲಿ ದೊಡ್ಡದಾಗಿ ಕೊಡ್ತಿದ್ರು ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ. ಯಾಕೆಂದರೆ ಅವ್ರಿಗೆ ಗೊತ್ತಿತ್ತು ನಾನಂತೂ ಅಧಿಕಾರಕ್ಕೆ ಬರೋ ಸಾಧ್ಯ ಇಲ್ಲ, ಹೇಳಿದರೆ ಗಂಟೆನೂ ಹೋಗುತ್ತೆ ಅಂತ. ಯಾವಾಗ ಅಚಾನಕ್ಕಾಗಿ 37 ಸೀಟ್ ಜೊತೆಗೆ ಅಧಿಕಾರನೇ ಸಿಕ್ಬಿಡ್ತೋ, ಆ ಕುಮಾರಸ್ವಾಮಿ ಹೇಳಿದರು ನಾನು ಹೇಳಿದ್ದು ನೀವು ಪೂರ್ತಿ ಓದಿರಲಿಲ್ಲ, ನಾನು ಹೇಳಿದ್ದು ಪೂರ್ಣ ಪ್ರಮಾಣದ ಅಧಿಕಾರ ನನಗೆ ಕೊಟ್ಟರೆ ಮಾತ್ರ ಆಗುತ್ತೆ ಅಂತ. 100 ಸೀಟ್ ಕಂಟೆಸ್ಟೇ ಮಾಡಲ್ಲ ಇವರು, ಇನ್ನು ಪೂರ್ಣ ಪ್ರಮಾಣದ ಅಧಿಕಾರ ಕೊಡೋದಿಲ್ಲಿಂದ ಇವರಿಗೆ ಪೂರ್ಣ ಪ್ರಮಾಣದ ಅಧಿಕಾರ. ಅವ್ರಿಗೆ ಗೊತ್ತಿತ್ತು ಇದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಇದು 0.1. ಮತ್ತು ಇದು ಮಾಡೋ ಸೊಲ್ಯೂಷನ್ನು ಅಲ್ಲ ಅಂತ. ಅವರಿಗಿಂತ ಚೆನ್ನಾಗಿ ಇನ್ಯಾರಿಗೂ ಗೊತ್ತಿರ್ಲಿಕ್ಕೆ ಸಾಧ್ಯ ಇಲ್ಲ. ಎರಡನೇದೇನು ಗೊತ್ತೇನು, ಈ ದೇಶದಲ್ಲಿ ಯಾವ್ಯಾವ ರೈತ, ನರೇಂದ್ರ ಮೋದಿ ತುಂಬ ಚೆನ್ನಾಗಿ ಹೇಳ್ತಾರೆ ಸಾಲ ಮನ್ನಾನೇ ಸೊಲ್ಯೂಷನ್ ಅನ್ನೋದಾದರೆ, 1947 ಇಲ್ಲಿವರೆಗೂ ಸಾಲ ಮನ್ನಾ ಆಗಿದೆಯಲ್ಲ, ಯಾಕೆ ರೈತರ ಆತ್ಮಹತ್ಯೆಗಳು ಇದುವರೆಗೂ ನಿಲ್ಲೇ ಇಲ್ಲ? ಯಾಕೆ ಗೊತ್ತಾ, ಯಾರು ಬಡ ರೈತನಿದ್ದಾನೋ ಆತ್ಮಹತ್ಯೆ ಮಾಡಿಕೊಳ್ಳೋ ರೈತನಿದ್ದಾನೋ ಅವನು ಬ್ಯಾಂಕ್ ಹತ್ರ ಸಾಲ ತಗೊಳ್ಳೋದೇ ಇಲ್ಲ, ಬ್ಯಾಂಕು ಅವನಿಗೆ ಸಾಲ ಕೊಡಲ್ಲ. ಅವನು ಎಲ್ಲಿ ಸಾಲ ತಗೋತಾನೆ ಗೊತ್ತಾ, ಬೀಜದ ಅಂಗಡಿಯಲ್ಲಿ ಸಾಲ ತಗೊಳ್ತಾನೆ, ಗೊಬ್ಬರದ ಅಂಗಡಿಯಲ್ಲಿ ಸಾಲ ತಗೊಳ್ತಾನೆ. ಅವ್ರು ಬಂದು ದೊಡ್ಡ ಮೊತ್ತದ ಬಡ್ಡಿ ಹಾಕಿ ಟೈಟ್ ಮಾಡಿದಾಗ ಇನ್ನೇನೂ ಮಾಡಲಿಕ್ಕಾಗದೆ ತನ್ನ ಎತ್ತುಗಳನ್ನು ಮಾರ್ಕೊಳ್ತಾನೆ, ತನ್ನ ಹತ್ರ ಟ್ರ್ಯಾಕ್ಟರ್ ಇದ್ದರೆ ಅದನ್ನು ಮಾರ್ಕೊಳ್ತಾನೆ, ಕೊನೆಗೆ ಇನ್ನೇನೂ ಮಾಡಲಿಕ್ಕಾಗದೆ ಹೋದಾಗ ತಾನೇ ನೇಣು ಹಾಕ್ಕೊಂಡು ಸತ್ತೋಗ್ತಾನೆ. ಹೀಗೆ ಸತ್ತ ರೈತನ ಫೋಟೋ ಹಿಡ್ಕೊಂಡು ಈ ಬ್ಯಾಂಕಿಗೆ ಹೋಗುವ ಸಿರಿವಂತ ರೈತರೆಲ್ಲ ತಮ್ಮ ಸಾಲ ಮನ್ನಾ ಮಾಡಿಸ್ಕೊಳ್ಳಿಕ್ಕೆ ಹೋರಾಟ ಮಾಡ್ತಾರೆ. ಭಾಳ ಜನ ಇದ್ದಾರಲ್ಲ ಸಾಲ ಮನ್ನಾ ಅಂದ ತಕ್ಷಣ ರೈತರು ಒಂದ್ಸಲ ತಯಾರಾಗ್ಬಿಡ್ತಾರಲ್ಲ, ಅದರಲ್ಲಿ 90% ಜನ ರೈತರಿಗೆ ಸಾಲ ಮನ್ನಾದ ಲಾಭನೇ ಇಲ್ಲ. ಇನ್ನೊಂದು ಮಜಾ ಇದೆ ನಿಮ್ಗೆ ಹೇಳ್ತೀನಿ, ರೈತರ ಸಾಲ ಮನ್ನಾ ಮಾಡಬೇಕು ಅಂತ ಯಾರ್ಯಾರು ಫೇಸ್ಬುಕ್ಕಲ್ಲಿ ದೊಡ್ಡ ದೊಡ್ಡದಾಗಿ ಬರೀತಿರ್ತಾರೋ ಅವ್ರು ಯಾರು ರೈತರಾಗೇ ಇರಲ್ಲ.
ಅವರಿಗೆ ಇದೊಂಥರ ಫ್ಯಾಷನ್ ಅನ್ನುವಂಥ ಕಾರಣಕ್ಕೋಸ್ಕರ ಬರೀತಿರ್ತಾರೆ. ನರೇಂದ್ರ ಮೋದಿ ಹೇಳಿದರು, ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾಗಿರೋ ಸಂಗತಿ ಮಿತ್ರರೇ, ನರೇಂದ್ರ ಮೋದಿ ಹೇಳಿದರು ಈ ದೇಶದ 50% ಜನ ಅಥವಾ 50% ಬಡ ರೈತರು ಅವರು ಬ್ಯಾಂಕಿಗೆ ಬರದೇ ಇಲ್ಲ. ಯಾಕೆಂದರೆ ಅವ್ರ ಹತ್ರ ಬ್ಯಾಂಕ್ ಅಕೌಂಟೇ ಇಲ್ಲ. ಮೊದಲು ಅವರಿಗೆ ಬ್ಯಾಂಕ್ ಅಕೌಂಟ್ ಕೊಡಿಸ್ಬೇಕು, ಉಳಿದಿದ್ದೆಲ್ಲ ಆಮೇಲೆ ಮಾಡಬೇಕು ಅಂತ. ಯಾಕೆ ಅಂತಂದರೆ ಎಷ್ಟೋ ಕಡೆಗಳಲ್ಲಿ ಹೆಂಗೆ ನಡೆಯುತ್ತೆ ಗೊತ್ತಾ, ಈ ಸಹಕಾರಿ ಬ್ಯಾಂಕುಗಳು ಅಂತ ಕಟ್ಕೊಂಡ್ಬಿಟ್ಟಿರ್ತಾರಲ್ಲ, ಈ ಸಹಕಾರಿ ಬ್ಯಾಂಕುಗಳ ಮೂಲಕ ರೈತರಿಗೆ ಏನೋ ಗಿಫ್ಟ್ ಕೊಡ್ತೀವಿ ಅಂತ ಸರ್ಕಾರ ಕೊಟ್ಟಿರುವಂಥ ಗಿಫ್ಟನ್ನು ಕೊಡುವಾಗ ಲಂಚ ತೆಗೆದುಕೊಳ್ಳೋದಲ್ಲದೆ ಅನೇಕ ಬಾರಿ ಅವರ ಆಸ್ತಿ ಪತ್ರಗಳನ್ನು ಇಟ್ಕೊಂಡು ಅಂಥ ಬ್ಯಾಂಕುಗಳು ಏನು ಮಾಡ್ತವೆ, ಅವ್ರ ಹೆಸರಲ್ಲಿ ಸಾಲ ತೊಗೊಂಡ್ಬಿಟ್ಟಿರ್ತವೆ. ಇತ್ತೀಚೆಗೆ ರಾಜಸ್ಥಾನದಲ್ಲಿ ಮಧ್ಯಪ್ರದೇಶದಲ್ಲಿ ಸಾಲ ಮನ್ನಾ ಆದಾಗ ಕೆಲವು ರೈತರು ಹೇಳ್ತಾರೆ, ಸಾಲ ಮನ್ನಾ ಲಿಸ್ಟಲ್ಲಿ ನನ್ನ ಹೆಸರು ಇದೆ, ನಾನು ಯಾವತ್ತು ಸಾಲ ತಗೊಂಡೇ ಇಲ್ಲ, ನನ್ನ ಹೆಸರಲ್ಲಿ ಯಾರು ಸಾಲ ತಗೊಂಡ್ರು ನಂಗೆ ಗೊತ್ತೇ ಇಲ್ಲ ಅಂತ. ಅವನ ಅಕೌಂಟ್ ಇಲ್ಲದೆ ಇರೋದ್ರಿಂದ ಇವ್ರು ಎಷ್ಟು ಚೆನ್ನಾಗಿ ಮೋಸ ಮಾಡಿಬಿಡ್ತಾರೆ ಅಂತಂದ್ರೆ, ಅವನ ಹೆಸರಲ್ಲಿ ಇವ್ರು ಸಾಲ ತೆಗೆದುಕೊಂಡು ಇವ್ರು ಮಜಾ ಉಡಾಯಿಸ್ಬಿಡ್ತಾರೆ. ಸಾಲ ಮನ್ನಾ ಆದಾಗ ಮತ್ತೆ ದುಡ್ಡು ಬರುತ್ತಲ್ಲ, ಅದು ಆ ರೈತನಿಗೆ ಹೋಗಲೇ ಇಲ್ಲ, ಇವ್ರು ಕಳ್ಸಿಕಾಕೊಳ್ತು. ನರೇಂದ್ರ ಮೋದಿ ಹೇಳಿದ್ರು ಅದಕ್ಕೆ ಮೊದಲು ಅಕೌಂಟ್ ಮಾಡಿಸ್ಕೊಳ್ಳಿ, ಈ ದೇಶದ ಬ್ಯಾಂಕುಗಳು ತಂದಿರುವಂತ ಎಲ್ಲ ಯೋಜನೆಯನ್ನು ನೀವು ಬಳಸ್ಕೊಳ್ಳಿ ಅಂತ ಕೇಳಿಕೊಂಡಾಗ ಈ ದೇಶದ ರೈತ ಹೇಳ್ದ, ಇಲ್ಲ ಸ್ವಾಮಿ, 70 ವರ್ಷದಿಂದ ಅಕೌಂಟ್ ಮಾಡಿಸಿಲ್ಲ, ನಾನು ಬಡವ, ನಾನು ದರಿದ್ರ, ನಾನು ದಡ್ಡ, ನನ್ಗೆ ಏನೂ ಬರಲ್ಲ, ಬಿಟ್ಬಿಡಿ ಅಂದ್ರೆ ನರೇಂದ್ರ ಮೋದಿ ಹೇಳಿದ್ರು ನಿಂಗೆಲ್ಲ ಗೊತ್ತು ಅಂತ ನಂಗೆ ಗೊತ್ತಿದೆ. ಆದರೆ ನಿನಗೆ ಗೊತ್ತು ಅಂತ ಯಾರು ನಿನಗೆ ಹೇಳಲಿಲ್ಲ, ಅದೇ ಪ್ರಾಬ್ಲಮ್. ಬಾ, ನೀನು ನಿನಗೆ ಫ್ರೀ ಅಕೌಂಟ್ ಅಕೌಂಟ್ ಬುಕ್ ಕೊಡ್ತೀನಿ, ನಿನಗೊಂದು ಫ್ರೀ ಅಕೌಂಟ್ ಕೊಡ್ತೀನಿ, ನೀನು ಒಂದು ಪೈಸಾನೂ ಇಡಬೇಡಪ್ಪ ಬ್ಯಾಂಕಲ್ಲಿ, ಫ್ರೀಯಾಗಿ ಸಿಗುತ್ತೆ ಅಂತ. ನರೇಂದ್ರ ಮೋದಿ ಅವರಿಗೆ ಐಡಿಯಾ ಚೆನ್ನಾಗಿ ಗೊತ್ತು, ಈ ದೇಶದ ಜನಕ್ಕೆ ಏನಾದರೂ ಫ್ರೀ ಕೊಡ್ತೀನಿ ಅಂದರೆ ಓಡ್ಬರ್ತಾರೆ. 40 ರೂಪಾಯಿ ಸೀರೆ ಆದರೂ ಸರಿ. ನೀವು ನೋಡಬೇಕು, ಮಹಿಳಾ ಸಮಾವೇಶ ನಡೆಯುತ್ತೆ, ಯಾಕೆ ಬಂದಿದ್ಯಾ ತಾಯಿ ಅಂದರೆ ಭಾಷಣ ಕೇಳೋಕ್ಕಂದ್ರೆ ಯಾರು ಕೇಳ್ತಾರೆ ಭಾಷಣ, ಮತ್ತೆ ಯಾಕೆ ಬಂದಿದ್ಯಾ, ಆಮೇಲೆ ಸೀರೆ ಕೊಡ್ತಾರೆ ಅಂತ. 40 ರೂಪಾಯಿ ಸೀರೆ ಅದು, ಆಮೇಲೆ ದಿನದ 250 ರೂಪಾಯಿ ಕೂಲಿನ ಬಿಟ್ಬಿಟ್ಟು 40 ರೂಪಾಯಿ ಸೀರೆಗೆ ಬಂದಿರುತ್ತೆ. ಯಾಕೆಂದರೆ ಸೀರೆ ಫ್ರೀ ಸಿಕ್ತು ಅಂತ. 250 ರೂಪಾಯಿ ಕೆಲಸ ಮಾಡಿ ಅದರಲ್ಲೇ 50 ರೂಪಾಯಿ ತೆಗೆದಿಟ್ಟರೆ ಒಳ್ಳೆ ಸೀರೆ ಸಿಕ್ಕಿರ್ತಿತ್ತು, 150 ರೂಪಾಯಿ ತೆಗೆದಿಟ್ಟರೆ ಒಳ್ಳೆ ಸೀರೆ ಸಿಕ್ಕಿರ್ತಿತ್ತು. ಆದರೆ ಫ್ರೀ ಅನ್ನೋದಿದೆಲ್ಲ ಭಾಳ ಚೆನ್ನಾಗಿದೆ. ಇದು ಬರೀ ಬಡವರದ್ದಲ್ಲ, ನಮ್ಮದು ಪ್ರಾಬ್ಲಮ್ಮೇ. ಒಬ್ಬ ಕಿಶೋರ್ ಬಿಯಾನಿ ಅಂತ ಒಬ್ಬ ದೊಡ್ಡ ವ್ಯಾಪಾರಿ ಬರೀತಾನೆ, ನೀವು ನಿಮ್ಮ ಮನೆಗೆ ಹೋಗಿ ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ವಸ್ತುಗಳನ್ನು ತೆಗೆದು ಆಚೆ ಇಡಿ ಅಂತ. ಆಚೆ ಇಟ್ಮೇಲೆ ನಿಮ್ಗೆ ಗೊತ್ತಾಗುತ್ತಂತೆ, ಇದರಲ್ಲಿ 80% ನಮ್ಗೆ ಯೂಸೇ ಆಗದೇ ಇರುವಂಥ ಐಟಮ್ಗಳು ಯಾಕೆ ತೊಗೊಂಡಿದ್ದೀವಿ ಅಂತಂದರೆ ಡಿಸ್ಕೌಂಟ್ ಸೇಲಲ್ಲಿ ಸಿಕ್ತು ಅಂತ ತಗೊಂಡು ಬಂದಿದ್ದೀವಿ ಅಂತೆ ನಾವು ಮನೆ. ನಾವೆಲ್ಲರೂ ಈ ಥರದ ಮೈಂಡ್ ಸೆಟ್ ಅವರು. ಇದನ್ನು ಚೆನ್ನಾಗಿ ಅರಿತ ನರೇಂದ್ರ ಮೋದಿ ಹೇಳಿದರು, ಫ್ರೀ ಪಾಸ್ಬುಕ್ ಕೊಡ್ತೀನಿ ಬಾ ಅಂತ. ಯಾವಾಗ ಸಿಗುತ್ತೆ ಅಂತ ಗೊತ್ತಾಯ್ತೋ, ಓಡಿ ಬಂದರು ಜನ. ಆದರೆ ನಮ್ಮ ಬಡವರು ಭಾಳ ಒಳ್ಳೆಯವರು, ಅವ್ರಿಗೆ ಯಾವುದರಲ್ಲೂ ಖಾಲಿ ಇಟ್ಟು ಗೊತ್ತಿಲ್ಲ. ಹೆಂಗೂ ಅಕೌಂಟ್ ಇದೆ, 100 ರೂಪಾಯಿ ಇಡೋಣ, 500 ರೂಪಾಯಿ ಇಡೋಣ, ಹಿಂಗಿಟ್ಟು ಇಟ್ಟು 0 ಬ್ಯಾಲೆನ್ಸ್ ಜನ್ಧನ್ ಅಕೌಂಟಲ್ಲಿ ಇವತ್ತು ಎಷ್ಟು ದುಡ್ಡಿದೆ ಅಂತ ಗೊತ್ತಾ, 1 ಲಕ್ಷ ಕೋಟಿಗೂ ಹೆಚ್ಚು ಹಣ ಜನ್ಧನ್ ಅಕೌಂಟಲ್ಲಿ ತುಂಬಿಸಿಟ್ಟಿದ್ದಾರೆ ಈ ದೇಶದ ಬಡವರು. 1 ಲಕ್ಷ ಕೋಟಿ. 1 ಲಕ್ಷ ಕೋಟಿ ಅಂದರೆ ಎಷ್ಟು ಗೊತ್ತಾ, ಈ ರಾಜ್ಯದ ಒಟ್ಟಾರೆ ಬಜೆಟ್ 2.5 ಲಕ್ಷ ಕೋಟಿ ರೂಪಾಯಿ. ಅದರ ಅರ್ಧದಷ್ಟನ್ನು ಬಡವರು ಬ್ಯಾಂಕಲ್ಲಿ ತುಂಬಿಟ್ಟಿದ್ದಾರೆ ಅಂತಂದರೆ ಈ ದೇಶದ ಬಡವರ ತಾಕತ್ತೇನು ಮೋದಿ ಹೆಂಗೆ ಗುರುತಿಸಿದ್ರು ಅದನ್ನು ನೋಡಿ. ಆಮೇಲೆ ಏನು ಮಾಡಿದರು, ಅದಕ್ಕೆ ಆಧಾರ್ ಕನೆಕ್ಟ್ ಮಾಡಿದರು. ಆಮೇಲೆ ಏನು ಮಾಡಿದರು, ನಿಮ್ಮ ಹತ್ರ ನರೇಗಾ ಕಾರ್ಡ್ ಇದ್ದರೆ ಅದನ್ನು ತಂದು ಬ್ಯಾಂಕಿಗೆ ತೋರಿಸಿ ನಿಮ್ಮ ಆಧಾರಿಗೆ ಕನೆಕ್ಟ್ ಮಾಡ್ಕೊಳ್ಳಿ ಅಂತ. ನೀವು ನರೇಗಾ ಕಾರ್ಡನ್ನು ಕನೆಕ್ಟ್ ಮಾಡಿದ ಮೇಲೆ ನರೇಂದ್ರ ಮೋದಿ ಹೇಳಿದರು, ಇನ್ಮೇಲೆ ನಿಮ್ಮ ನರೇಗಾ ದುಡ್ಡು ಯಾರೋ ಮಧ್ಯವರ್ತಿ ನಿಮ್ಗೆ ಕೊಡಲ್ಲ, ನಿಮಗೆ ಕೊಡಬೇಕಾದ್ರೆ ಅವನು 50 ರೂಪಾಯಿ 100 ರೂಪಾಯಿ ಇಟ್ಕೊಂಡು ಕೊಡೋ ಪ್ರಮೇಯವೇ ಇಲ್ಲ. ಇನ್ಮುಂದೆ ನಿಮ್ಮ ನರೇಗಾ ದುಡ್ಡನ್ನು, ನೀವು ದುಡಿದ ದುಡ್ಡನ್ನು ನಿಮ್ಮ ಅಕೌಂಟಿಗೆ ಡೈರೆಕ್ಟಾಗಿ ಕೇಂದ್ರ ಸರ್ಕಾರದಿಂದ ಹಾಕಿಸ್ತೀನಿ ಅಂತ ಡೈರೆಕ್ಟ್ ಅಕೌಂಟಿಗೆ ತುಂಬಿದರು. ಯಾವಾಗ ಈ ಡೈರೆಕ್ಟಾಗಿ ಅಕೌಂಟಿಗೆ ತುಂಬುವಂಥ ಕೆಲಸ ಪರ್ಫೆಕ್ಟಾಗಿ ಆಗ್ತಿದೆ ಅಂತ ಗೊತ್ತಾಯ್ತೋ, ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಶುರುವಾಯಿತೋ, ಮಧ್ಯದಲ್ಲಿ ತಿನ್ನೋರ ಸಂಖ್ಯೆ ಕಡಿಮೆ ಆಗೋಯ್ತು. ಮಧ್ಯದಲ್ಲಿ ತಿನ್ನೋರು ಎಷ್ಟು ಕಡಿಮೆ ಆಯಿತು ಗೊತ್ತಾ, ಪ್ರತಿ ವರ್ಷ ಈ ದೇಶದಲ್ಲಿ ಈಗ 6 ಲಕ್ಷ ಕೋಟಿ ರೂಪಾಯಿ ಡೈರೆಕ್ಟ್ ಟ್ರಾನ್ಸ್ಫರ್ ಆಗುತ್ತೆ. ಮಧ್ಯದಲ್ಲಿ ಅದನ್ನು ತಿಂತಾ ಇದ್ದವರು 1 ಲಕ್ಷ ಕೋಟಿ 10 ಸಾವಿರ 1 ಲಕ್ಷ 10 ಸಾವಿರ ಕೋಟಿ ರೂಪಾಯಿ ಉಳಿತಾಯ ಆಗ್ತಾ ಇದೆ. ದೊಡ್ಡ ಮೊತ್ತದ ಹಣ ಈ ದೇಶದ ಬೊಕ್ಕಸಕ್ಕೆ ಉಳಿತಾಯ ಆಗುತ್ತೆ. ಈ ಧೈರ್ಯ ಬಂದಮೇಲೆ ನರೇಂದ್ರ ಮೋದಿ ಹೇಳಿದರು, ರೈತನಿಗೆ ನಾನು ಸಾಲ ಮನ್ನಾ ಮಾಡಲ್ಲ, ಯಾಕೆಂದರೆ ಅದು ಬಡ ರೈತನಿಗೆ ಸರಿಯಾಗಿ ರೀಚ್ ಆಗಲ್ಲ, ಅವನು ಅಲ್ಲಿ ತೊಗೊಂಡಿರೋ ಸಾಲ ಯಾರೂ ಮನ್ನಾ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ನಾನು ರೈತನಿಗೆ ಒಂದು ಸಮ್ಮಾನ ದರವನ್ನಾಗಿ ಪ್ರತಿ ವರ್ಷ 6,000 ರೂಪಾಯಿ ಕೊಡ್ತೀನಿ ಅಂತ. ಈ 6,000 ರೂಪಾಯಿನೂ ಯಾವುದೋ ಬ್ಯಾಂಕಲ್ಲಿ ತಗೊಳ್ಳೋದಲ್ಲ, ಡೈರೆಕ್ಟ್ ಅಕೌಂಟಿಗೆ ಬರುತ್ತೆ ಅನ್ನೋ ಯೋಜನೆ ಮಾಡಿಬಿಟ್ರಲ್ಲ. ಮೊನ್ನೆ ಅವ್ರ ಯೋಜನೆ ಸ್ಟಾರ್ಟ್ ಮಾಡಿದ ತಕ್ಷಣ ಬಡ ರೈತರ ಅನೇಕರ ಮೊಬೈಲಿಗೆ ಮೆಸೇಜ್ ಬಂದಿದೆ, ನಿಮ್ಮ ಅಕೌಂಟಿಗೆ 2,000 ರೂಪಾಯಿ ಸಮ್ಮಾನ ನಿಧಿಯಾಗಿ ಬಂದಿದೆ, ದಯಮಾಡಿ ಅದನ್ನು ಸ್ವೀಕಾರ ಮಾಡಿ ಅಂತ ನರೇಂದ್ರ ಮೋದಿ ಹೇಳಿದ್ದಾರೆ. ಈ ಬಾರಿ ಏಪ್ರಿಲ್ಗಿಂತ ಮುಂಚೆ ಇನ್ನೊಂದು ಕಂತು ಹಾಕಿಸ್ತೀನಿ, 4,000 ರೂಪಾಯಿ ಈ ದೇಶದ ಬಡ ರೈತನಿಗೆ ನೇರವಾಗಿ ಹೋಗೋ ಥರ ನಾನು ನೋಡ್ಕೊಳ್ತೀನಿ ಅಂತ. ಇದು ನರೇಂದ್ರ ಮೋದಿ ಮಾಡಿರುವಂಥ ಮ್ಯಾಜಿಕ್. ಹಿಂಗೆ ಅಂದ ತಕ್ಷಣ ರಾಹುಲ್ ಗಾಂಧಿ ಹೇಳ್ದ, ಎಷ್ಟು ರೀ 6,000 ರೂಪಾಯಿ ಅಂದರೆ, ದಿನಕ್ಕೆ 2 ರೂಪಾಯಿ, ದಿನಕ್ಕೆ 2 ರೂಪಾಯಿಲಿ ಒಂದು ಟೀ ಕುಡಿಲಿಕ್ಕಾಗಲ್ಲ, ಇದನ್ನು ನೀವು ರೈತರಿಗೆ ಅಂತ ಭಿಕ್ಷೆ ಕೊಡೋದಾ ಅಂತ ಕೇಳಿದ.
ರಾಜಸ್ಥಾನದಲ್ಲಿ ರೈತರ ಸಾಲ ಮನ್ನಾ ಎಷ್ಟಾಗಿದೆ ಗೊತ್ತಾ? 12 ರೂಪಾಯಿ ಆಗಿದೆ ಕೆಲವರದ್ದು, ಕೆಲವರು 100 ರೂಪಾಯಿ ಸಾಲ ಮನ್ನಾ ಆಗಿದೆ. ಅದು ಬೇರೆ ಮಾತು. ಆದರೆ ರಾಹುಲ್ ಗಾಂಧಿ ಲೆಕ್ಕಾಚಾರ ಹಿಂಗೆ, ದಿನಕ್ಕೆ 2 ರೂಪಾಯಿ ಕೊಟ್ಟರೆ ಒಂದು ಟೀ ಕುಡಿಲಿಕ್ಕಾಗಲ್ಲ ಅಂದಾಗ ಯಾರೋ ಅವನಿಗೆ ಉತ್ತರ ಕೊಟ್ಟರು. ಅವ್ರು ಹೇಳಿದರು, ನರೇಂದ್ರ ಮೋದಿ ದಿನಕ್ಕೆ 2 ರೂಪಾಯಿ ಕೊಡ್ತಿಲ್ಲಪ್ಪ, 3 ಕಂತುಗಳಲ್ಲಿ 2,000 ರೂಪಾಯಿ ಕೊಡ್ತಿದ್ದಾರೆ. ಸುಮ್ಮನೆ ಯೋಚನೆ ಮಾಡು, ದಿನಕ್ಕೆ 2 ರೂಪಾಯಿ ಆದರೆ ಅಥವಾ ದಿನಕ್ಕೆ 3 ರೂಪಾಯಿ ಆದರೆ ತಿಂಗಳಿಗೆ ಒಂದು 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 ಒಳ್ಳೆ ಹ್ಯಾಂಡ್ಸಮ್ ಅಮೌಂಟ್ ಆಯಿತು. ಅದೊಂದು 300, 400, 500 ರೂಪಾಯಿ ಸಿಗುತ್ತೆ ಅವನಿಗಿಂದಿಟ್ಕೋ. ಈ 500 ರೂಪಾಯಿನ 6,000 ರೂಪಾಯಿ ನೀವು ಡಿವೈಡ್ ಮಾಡಿದ್ರೆ ತಿಂಗಳಿಗೆ 500 ರೂಪಾಯಿ ಬರುತ್ತೆ. ಈ 500 ರೂಪಾಯಿನ ಈ ದೇಶದ ರೈತನಿಗೆ ಕೊಟ್ಟರೆ ಅವನು ದಿನಕ್ಕೆ 1 ಟೀ ಕುಡಿಯೋನು. ಅವತ್ತು 500 ರೂಪಾಯಿನ ಅಂಗಡಿಗೆ ತೆಗೆದುಕೊಂಡು ಹೋಗಿ ಸ್ವಲ್ಪ ಟೀ ಸೊಪ್ಪು, ಸ್ವಲ್ಪ ಸಕ್ಕರೆ, ಒಂದು ಸ್ವಲ್ಪ ಹಾಲು ಮನೆಗೆ ತೊಗೊಂಡು ಹೋಗ್ತಾನಂತೆ. ಮನೆಯವರೆಲ್ಲರೂ ಸೇರಿ ಟೀ ಇಡೀ ತಿಂಗಳು ಕುಡಿಯಬಹುದಾಗಿರುವಷ್ಟರ ಮಟ್ಟಿಗೆ ಅವನು ಆಲೋಚನೆ ಮಾಡ್ತಾನಂತೆ ತಿಂಗಳಿಗೆ 500 ರೂಪಾಯಿ ಕೊಟ್ಟರೆ. 2,000 ರೂಪಾಯಿ ಎಟ್ ಎ ಟೈಮ್ ಕೊಟ್ಟರೆ ಅವನೇನು ಮಾಡ್ತಾನಂತೆ ಗೊತ್ತಾ? ಈ ಟೀ ಬೇಯಿಸಲಿಕ್ಕೆ ಬೇಕಾಗಿರುವಂಥ ಒಂದು ಪುಟ್ಟ ಸ್ಟೋವನ್ನು ತೊಗೊಂಡೋಗಿ ಮನೇಲಿ ಇಟ್ಕೊಂಡು ಬಿಡ್ತಾನಂತೆ. 6,000 ರೂಪಾಯಿ ಅವನು ಎಟ್ ಎ ಟೈಮ್ ತೆಗೆದುಕೊಂಡ್ರೆ ಅವನೊಂದೆರಡು ಫ್ಲೆಕ್ಸ್ ಬೋರ್ಡ್ ಇಟ್ಕೊಳ್ತಾನಂತೆ, ಚಾ ಅಂಗಡಿ ಅಂತ ಬರ್ಕೊಂಡು ಅದೇ ಸ್ಟೋವನ್ನು ಇಟ್ಕೊಂಡು ಒಂದು ಅಂಗಡಿನೇ ತೆರೆದು ಅದರಿಂದ ಒಂದು 8,000 ರೂಪಾಯಿ ದುಡಿತಾನೆ. ಈ ದೇಶದ ಬಡ ರೈತ ನಿನ್ನಷ್ಟು ದಡ್ಡ ಅಲ್ಲ, ಅವನು ಸಿಕ್ಕಾಪಟ್ಟೆ ಬುದುವಂತ, ದಿನಕ್ಕೆ 2 ರೂಪಾಯಿ ಟೀ ಕುಡಿದು ಹಾಳು ಮಾಡಲ್ಲ, ಅವನಿಗೆ ಉಳಿಸಿಕೊಳ್ಳೋದು ಗೊತ್ತು ಅಂತ ಆನ್ಸರ್ ಮಾಡಿದ್ರಲ್ಲ. ನರೇಂದ್ರ ಮೋದಿ ಈ ಕಾಮನ್ ಮ್ಯಾನ್ನ ಚಿಂತನೆ ಗೊತ್ತಿರೋದ್ರಿಂದಲೇ ಹಿಂಗಾಗಿ ಬೆಳೆದಿರೋದು. ನರೇಂದ್ರ ಮೋದಿ ಇಷ್ಟು ದೊಡ್ಡದಾಗಿ ಹೆಂಗೆ ಬೆಳೆದಿದ್ದಾರೆ ಗೊತ್ತಾ ಮಿತ್ರರೇ? ಅನೇಕ ಬಾರಿ ನಾನು ಅಂದ್ಕೊಳ್ತೀನಿ, ಈ ದೇಶದ ರೈತನ ಬಗ್ಗೆ ಆಲೋಚನೆ ಮಾಡ್ತಾರೆ, ಈ ದೇಶದ ಇಂಟರ್ನ್ಯಾಷನಲ್ ಪಾಲಿಸಿ ಯೋಚನೆ ಮಾಡ್ತಾರೆ, ಪಾಕಿಸ್ತಾನಕ್ಕೆ ಚೆನ್ನಾಗಿ ಕೆನ್ನೆಗೆ ಬಾರಿಸ್ತಾರೆ, ಹಳ್ಳಿ ಹೆಣ್ಮಕ್ಳಿಗೆ ಗ್ಯಾಸ್ ಕೊಡ್ತಾರೆ, ಹೆಂಗೆ ಇಷ್ಟೆಲ್ಲ ಯೋಚನೆ ಮಾಡ್ತಾರೆ ಅಂತಂದರೆ, ನರೇಂದ್ರ ಮೋದಿ ವಿದೇಶದಲ್ಲಿ ಡಿಗ್ರಿ ತೊಗೊಂಡಿಲ್ಲ. ನರೇಂದ್ರ ಮೋದಿ ಬಸ್ ಸ್ಟ್ಯಾಂಡ್ಗಳಲ್ಲಿ, ರೈಲ್ವೆ ಸ್ಟೇಷನ್ಗಳಲ್ಲಿ ಟೀ ಮಾರ್ತಿದ್ದ ಆರ್ಡಿನರಿ ಹುಡುಗ ಆಗಿದ್ದರಿಂದ ಈ ದೇಶದ ಕಾಮನ್ ಮ್ಯಾನ್ ಪ್ರಾಬ್ಲಮ್ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಾರೆ. ನರೇಂದ್ರ ಮೋದಿ ರೈತರಿಗೆ ಎಷ್ಟು ಕೆಲಸ ಮಾಡಿಕೊಟ್ರು ಅಂತಂದರೆ, ಈ ದೇಶದ ರೈತರಿಗೆ ಹೇಳಿದರು, ಇಲ್ಲಿ ಯಾರಾದರೂ ರೈತರಿದ್ದರೆ ದಯಮಾಡಿ ಕೇಳಿಸ್ಕೊಳ್ಳಿ, ರೈತರಿಗೆ ಹೇಳಿದರು, ನೀವು ನಿಮ್ಮ ಭೂಮಿಗೆ ಅನಗತ್ಯವಾಗಿ ಗೊಬ್ಬರಗಳನ್ನು ಹಾಕ್ತೀರಾ, ಅದು ಅಗತ್ಯ ಇರಲ್ಲ, ಅನೇಕ ಬಾರಿ ನಿಮ್ಮ ಭೂಮಿಯ ಹೆಲ್ತ್ ಏನು ಅಂತ ನೋಡಿ ಅಂತ ಹೆಲ್ತ್ ಕಾರ್ಡನ್ನು ವಿಚಾರಣೆ ಮಾಡಿದರು ಪ್ರತಿಯೊಬ್ಬರಿಗೂ, ಅದರಿಂದಾಗಿ ಯಾವುದು ಅಗತ್ಯ ಅದು ಮಾತ್ರ ಹಾಕಿ ಅಂತ. ಎರಡನೇದು, ನರೇಂದ್ರ ಮೋದಿ ಹೇಳಿದರು, ಈ ದೇಶದ ರೈತನಿಗೆ ಸಾಲ ಮನ್ನಾ ಮಾಡಬೇಡಿ, ಬದಲಿಗೆ ಸಾಲ ತೀರಿಸುವ ತಾಕತ್ತನ್ನು ಅವನಿಗೆ ತುಂಬಿಕೊಡಿ, ಅವನು ನಿಮಗೆ ಸಾಲ ಕೊಡುವ ಮಟ್ಟಿಗೆ ಬೆಳೀತಿರ್ತಾನೆ ನೋಡಿ ಅಂತ. ಅದಕ್ಕೆ ನರೇಂದ್ರ ಮೋದಿ ಹೇಳಿದರು, ಅವನು ಕರೆಂಟ್ಗೋಸ್ಕರ ಕಾಯ್ತಿರೋ ಪರಿಸ್ಥಿತಿ ನಿರ್ಮಾಣ ಆಗೋದು ಬೇಡ, ಅವನು ಕೇಳಿದಾಗ ಕರೆಂಟ್ ಸಿಗುವಂತೆ ಮಾಡಬೇಕು ಅಂತ. ಈ ದೇಶದ ಪವರ್ ಜನರೇಷನ್ ಹೆಂಗಾಗಿದೆ ಗೊತ್ತಾ? ನರೇಂದ್ರ ಮೋದಿ ಬರೋಕ್ಕಿಂತ ಮುಂಚೆ ಈ ದೇಶದಲ್ಲಿ ಕೇಳಿದಾಗ ಪವರ್ ಇರ್ತಿರಲಿಲ್ಲ, ಆದರೆ ನರೇಂದ್ರ ಮೋದಿ ಬಂದ ಕೆಲವೇ ತಿಂಗಳುಗಳಲ್ಲಿ ಎಷ್ಟು ಪವರ್ ಜನರೇಟ್ ಮಾಡುವಂಥ ಪ್ರಯತ್ನ ಮಾಡಿದರು ಅಂದರೆ, ಇವತ್ತು ಜಗತ್ತಿನ 3ನೇ ದೊಡ್ಡ ಪವರ್ ಜನರೇಟರ್ ಭಾರತ. ಭಾರತದಲ್ಲಿ ಇವತ್ತು ಪವರ್ ಕೊರತೆ ಇಲ್ಲ, ಪವರ್ ಸರ್ಪ್ಲಸ್ ಇದೆ, ಪಕ್ಕದ ರಾಷ್ಟ್ರಕ್ಕೆ ಪವರ್ ಎಕ್ಸ್ಪೋರ್ಟ್ ಮಾಡ್ತೀವಿ. ನಮಗೇನಾದರೂ ಕರೆಂಟ್ ಯಾವಾಗಲಾದರೂ ಹೋಗುತ್ತೆ ಅಂತಂದರೆ ಪ್ರಾಬ್ಲಮ್ ನರೇಂದ್ರ ಮೋದಿದಲ್ಲ, ಅವರು ಪ್ರೊಡ್ಯೂಸ್ ಮಾಡಿರುವಂಥ ಕರೆಂಟನ್ನು ಕೊಂಡುಕೊಳ್ಳುವ ತಾಕತ್ತು ಕರ್ನಾಟಕ ಗೌರ್ಮೆಂಟಿಗೆ ಇಲ್ಲ ಅಂತ. ಕೇಂದ್ರ ಸರ್ಕಾರ ಮೋಸ ಮಾಡಲಿಲ್ಲ, ಒಂದು ಗ್ರಿಡ್ ಮಾಡಿ ಎಲ್ಲ ಕಡೆ ಪವರ್ ಸಿಗುವಂಥ ವ್ಯವಸ್ಥೆ ಮಾಡಿತು. ನರೇಂದ್ರ ಮೋದಿ ಹೇಳಿದರು, ರೈತನಿಗೆ ಒಳ್ಳೆ ಬೀಜ ಕೊಡಬೇಕು, ಅವನ ಸಾಯಿಲ್ ಹೆಲ್ತ್ ಹೇಳಬೇಕು, ಅವನಿಗೆ ಪವರ್ ಕೊಡಬೇಕು ಮತ್ತು ನೀರು ಕೊಡಬೇಕು ಅಂತ. ಮಿತ್ರರೇ, ಸಾಲ ಮನ್ನಾ ಮಾಡೋ ಬದಲು, ಪ್ರಾಮಾಣಿಕವಾಗಿ ಹೇಳಿ, ಸಾಲ ಮನ್ನಾ ಮಾಡೋ ಬದಲು ರೈತನಿಗೆ ಕೇಳಿದಾಗ ನೀರು, ಕೇಳಿದಾಗ ಕರೆಂಟ್ ಸಿಗುವಂತೆ ಮಾಡಿದರೆ ಅವನು ಯಾವತ್ತಾದರೂ ಸಾಲ ಅಂತ ಕೇಳ್ಕೊಂಡು ನಿಂತ್ಕೊಳ್ತಾನ ರೈತ? ಅದಕ್ಕೆ ನರೇಂದ್ರ ಮೋದಿಯವರು ಕಳೆದ 5 ವರ್ಷಗಳಲ್ಲಿ 18 ನೀರಾವರಿ ಯೋಜನೆಗಳನ್ನು ಜಲ ಸಿಂಚಾಯಿ ಅಡಿಯಲ್ಲಿ ತಂದಿದ್ದರ ಪರಿಣಾಮವಾಗಿ ಕರ್ನಾಟಕದಲ್ಲೇ 18 ನೀರಾವರಿ ಯೋಜನೆಗಳು ಈಗ ನಡೀತಾ ಇವೆ. ನರೇಂದ್ರ ಮೋದಿ ಮೊನ್ನೆ ಒಂದು ಮಾತನ್ನು ಹೇಳಿದ್ದಾರೆ, ನಿತಿನ್ ಗಡ್ಕರಿ ಪ್ರಾಬಬ್ಲಿ ಅದನ್ನು ಹೇಳಿದ್ದು. ಅವ್ರು ಹೇಳಿದ್ದಾರೆ, ಗೋದಾವರಿನ ಮತ್ತು ಕಾವೇರಿನ ಬೆಸೆಯುವಂಥ ಪ್ರಯತ್ನ ಮಾಡ್ತಿದ್ದೀವಿ ಅಂತ. ಹಾಗೇನಾದರೂ ಗೋದಾವರಿ ಮತ್ತು ಕಾವೇರಿನ ಬೆಸೆದರೆ ಕರ್ನಾಟಕದ ಜನರ ಅರ್ಧ ಜನರ ಪ್ರಾಬ್ಲಮ್, ನೀರಿನ ಪ್ರಾಬ್ಲಮ್ ಸಾಲ್ವ್ ಆಗಿಬಿಡುತ್ತೆ. ನರೇಂದ್ರ ಮೋದಿ ಆ ಯೋಜನೆ ಕೈ ಹಾಕಿದ್ದಾರೆ. ಯೋಚನೆ ಮಾಡಿ, ರೈತರ ಸಾಲ ಮನ್ನಾ ಅಂಥೇಳಿ 1,00,000 ಕೋಟಿ ರೂಪಾಯಿ ಕೊಡೋದು ಒಳ್ಳೆಯದು, ಗೋದಾವರಿ ಮತ್ತು ಕಾವೇರಿ ಜಾಯಿಂಟ್ ಮಾಡಲಿಕ್ಕೆ 50,000 ಕೋಟಿ ರೂಪಾಯಿ ಖರ್ಚು ಮಾಡೋದು ಒಳ್ಳೆಯದು ಅಂತ ನೀವು ಕೇಳಿದರೆ, ರೈತರ ಸಾಲ ಮನ್ನಾ ಮಾಡಿ ಒನ್ ಟೈಮ್ ಅವ್ನಿಗೆ ಯಾರೋ 4 ಜನರಿಗೆ ಖುಷಿ ಪಡಿಸೋಕ್ಕಿಂತ ಪರ್ಮನೆಂಟ್ಲಿ ಈ ದೇಶದ ನೀರಿನ ಪ್ರಾಬ್ಲಮನ್ನು, ರಾಜ್ಯದ ನೀರಿನ ಪ್ರಾಬ್ಲಮ್ ಸಾಲ್ವ್ ಮಾಡೋ ಕನಸು ಕಟ್ಟಿದಾರಲ್ಲ, ಅದು ನರೇಂದ್ರ ಮೋದಿ ಅಂತ. ನರೇಂದ್ರ ಮೋದಿ ಇವತ್ತಿಗೋಸ್ಕರ ಸೊಲ್ಯೂಷನ್ ಅಲ್ಲ, ಇನ್ನು 10 ವರ್ಷಗಳ ನಂತರಕ್ಕೋಸ್ಕರ ಸೊಲ್ಯೂಷನ್. ಅದಕ್ಕೆ ಒಂದು ಮಗು ನನಗೊಂದು ವಿಡಿಯೋ ಕಳಿಸಿ ಕೇಳ್ಕೊಂಡಿತ್ತು. ಆ ಮಗು ಹೇಳುತ್ತೆ, ಚಿಕ್ಕ ಮಗು ದೊಡ್ಡ ಮಾತು ಹೇಳುತ್ತೆ ಅಂತ ತಪ್ಪು ತಿಳ್ಕೊಳ್ಬೇಡಿ. ನಂದು ಒಂದೇ ಒಂದು ವಿನಂತಿ ಏನಿದೆ ಅಂತಂದರೆ, ಈ ಬಾರಿ ಎಲೆಕ್ಷನ್ ಡೇಟ್ನಲ್ಲಿ ದಯಮಾಡಿ ಪ್ರತಿಯೊಬ್ಬರು ಹೋಗಿ ವೋಟ್ ಮಾಡಿ, ಮತ್ತು ನರೇಂದ್ರ ಮೋದಿಗೆ ವೋಟ್ ಮಾಡಿ. ಯಾಕೆಂದರೆ ನಿಮ್ಮ ವಯಸ್ಸಂತೂ ಮುಗಿದೋಯ್ತು, ನಿಮ್ಮ ಆಯಸ್ಸಂತೂ ಮುಗಿದೋಯ್ತು, ನನ್ನ ಜೀವನ ಚೆನ್ನಾಗಿರಬೇಕು ಅಂದರೆ ನೀವು ವಾಪಸ್ ನರೇಂದ್ರ ಮೋದಿಗೆ ವೋಟ್ ಹಾಕಬೇಕು ಅಂತ ಒಂದು ಪುಟ್ಟ ಮಗು ಹೇಳುತ್ತಲ್ಲ, ಭವಿಷ್ಯ ಚೆನ್ನಾಗಿರಬೇಕು ಅಂದರೆ ಮೋದಿ ವಾಪಸ್ ಬರಬೇಕು ಅಂತ.
ಇನ್ಯಾರಿಗೂ ಮೋದಿಯನ್ನು ಎದುರು ನಿಲ್ಲುವಂಥ ತಾಕತ್ತಿಲ್ಲ. ಮಿತ್ರರೇ, ನರೇಂದ್ರ ಮೋದಿಯವರ ಪ್ರಯತ್ನದ ಫಲವಾಗಿ ಈ ನ್ಯಾಮ್ ಬಂದಿದೆ. ಅನೇಕರಿಗೆ ಬಳಸ್ಲಿಕ್ಕೆ ಗೊತ್ತಿಲ್ಲ ಅಂದರೆ ಶುರು ಮಾಡ್ಕೊಳ್ಳಿ, ನ್ಯಾಷನಲ್ ಅಗ್ರಿಕಲ್ಚರಲ್ ಮಾರ್ಕೆಟು. ನೀವು ಮೊಬೈಲಲ್ಲಿ ನಿಮ್ಮ ಅಕೌಂಟ್ ತೆರೆಸಿ ಈ ನ್ಯಾಮ್ನಲ್ಲಿ ನಿಮ್ಮ ಬೆಳೆ ಏನಿದೆಯೋ ಆ ಬೆಳೆ ಫೋಟೋ ತೆಗೆದು ಕಳಿಸಿಕೊಟ್ರೆ ನಿಮ್ಗೆ ಅಲ್ಲಿಯೇ ಡೀಲ್ ಆಗುತ್ತೆ. ಯಾವ್ಯಾವ ವ್ಯಾಪಾರಿಗಳಲ್ಲಿ ಬಿಡ್ ಹಾಕಬೇಕೋ ಅಲ್ಲೇ ನೋಡ್ತಾರೆ, ಅಲ್ಲಿಯೇ ಡೀಲ್ ಮಾಡ್ಕೊಂಡು ಬಂದು ನಿಮ್ಮ ಮಾಲನ್ನು ಅಲ್ಲಿಂದನೇ ತೆಗೆದುಕೊಂಡು ಹೋಗುವಂಥ ವಾತಾವರಣ ಇದೆ. ಈ ವರ್ಷ ಕನಿಷ್ಠ ಪಕ್ಷ 50,000 ಕೋಟಿ ರೂಪಾಯಿಯಷ್ಟು ವಹಿವಾಟನ್ನು ರೈತರು ಈ ಮೊಬೈಲ್ ಮೂಲಕನೇ ಮಾಡಿಕೊಂಡಿದ್ದಾರೆ. ಇದು ಬಹಳ ವಿಶೇಷವಾಗಿರುವಂಥದ್ದು. ಬರಲಿರುವ 5 ವರ್ಷಗಳಲ್ಲಿ ಇದು ತುಂಬ ಮೇಜರ್ ರೋಲ್ ಪ್ಲೇ ಮಾಡುತ್ತೆ. ಡೆಫಿನೆಟ್ಲಿ ಇದನ್ನು ಬರೆದಿಟ್ಕೊಳ್ಳಿ. ಮಿತ್ರ, ನರೇಂದ್ರ ಮೋದಿ ರೈತರಿಗೆ ಇಷ್ಟು ಕೆಲಸ ಮಾಡುವಾಗ ಆ ಮನುಷ್ಯ ಸ್ವಾಮೀಜಿ ಹೇಳಿದ ಮೂರನೇ ಕೆಲಸವನ್ನು ಬಿಡಲಿಲ್ಲ. ಸ್ವಾಮೀಜಿ ಹೇಳಿದರು, ಮೊದಲನೇದು ಭಯೋತ್ಪಾದಕರು, ಎರಡನೇದು ಬರಗಾಲ ಅಂದರೆ ರೈತರು, ಮತ್ತು ಮೂರನೇದು ತರುಣರ ಕೈಯಲ್ಲಿ ಉದ್ಯೋಗ ಅಂತ. ಉದ್ಯೋಗ ಯಾವುದು ಬೇಕು ನಮ್ಮ ಹುಡುಗರನ್ನ ಕೇಳಿ? ಗೌರ್ಮೆಂಟ್ ಜಾಬ್ ಬೇಕು. ಗೌರ್ಮೆಂಟಲ್ಲಿ ಎಷ್ಟು ಜಾಬ್ ಅಂತ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ ರೀ? ಅದಕ್ಕೆ ನರೇಂದ್ರ ಮೋದಿ ಹೇಳಿದರು, ನಾನು ನಿಮ್ಮನ್ನು ಸ್ವಾವಲಂಬಿ ಆಗಿಸ್ಲಿಕ್ಕೆ ಮುದ್ರಾ ಯೋಜನೆ ತರ್ತೀನಿ ಎಂದಿದ್ರ ಪರಿಣಾಮವಾಗಿ ಈ ದೇಶದಲ್ಲಿ 17 ಕೋಟಿ ಜನಕ್ಕೆ 50,000 ರಿಂದ 1 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಈ 17 ಕೋಟಿ ಜನರಲ್ಲಿ 1/4 ಜನ ಹೊಸದಾಗಿ ಬಿಸ್ನೆಸ್ ಶುರು ಮಾಡಿದ್ದಾರೆ ಎಂದರು. 8.5 ಕೋಟಿ ಜನ ಹೊಸದಾಗಿ ಏನಾದರೂ ಬಿಸ್ನೆಸ್ ಶುರು ಮಾಡಲಿಕ್ಕೆ ನರೇಂದ್ರ ಮೋದಿ ಅವರಿಗೆ ಬ್ಯಾಂಕಿಂದ ದುಡ್ಡು ಕೊಟ್ಟಿದ್ದಾರೆ. ಯಾರೋ ಒಬ್ಬರು ಕೇಳಿದರು, ಅಲ್ಲ ಸರ್, ಈ ಬ್ಯಾಂಕಿಂದ ಹೊಸದವ್ರಿಗೆ ಹೊಸಬರಿಗೆ ದುಡ್ಡು ಕೊಡ್ತಾ ಇದ್ದೀರಾ, ಅವರೆಲ್ಲ ದುಡ್ಡು ವಾಪಸ್ ಕಟ್ಟದೆ ಹೋದರೆ ಏನು ಮಾಡ್ತೀರಾ? ನರೇಂದ್ರ ಮೋದಿ ಹೇಳಿದರು, ದೊಡ್ಡ ದೊಡ್ಡ ಶ್ರೀಮಂತರು 1,000,000,000 ರೂಪಾಯಿ ತೆಗೆದುಕೊಂಡು ಈ ದೇಶದ ಬ್ಯಾಂಕ್ಗಳಿಗೆ ವರ್ಷಗಳ ಗಟ್ಟಲೆ ತಲೆಗೆ ಪಂಗನಾಮ ಇಟ್ಕೊಂಡು ಹೋಗಿದ್ರು, ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ನನ್ನ ದೇಶದ ಬಡ ತರುಣರು ಈ ಥರದ ಉದ್ಯೋಗ ಮಾಡಲಿಕ್ಕೆ, ಒಂದು 80% ಜನರಾದರೂ ಉದ್ಯೋಗ ಪರ್ಫೆಕ್ಟಾಗಿ ಮಾಡಿದರೆ ನನ್ನ ದೇಶದ ನಿರುದ್ಯೋಗ ಸಮಸ್ಯೆ ನಿವಾರಣೆ ಆಗುತ್ತೆ ಅಂತ ನರೇಂದ್ರ ಮೋದಿ ಮಾತನಾಡಿದ್ರಲ್ಲ, ಇದು ನರೇಂದ್ರ ಮೋದಿಯವರ ಕಲ್ಪನೆ. ಮಿತ್ರ, 8.5 ಕೋಟಿ ಜನ ಕನಿಷ್ಠ ಪಕ್ಷ ಹೊಸದಾಗಿ ಜನ ತಾವು ಬಿಸ್ನೆಸ್ಸನ್ನು ಶುರು ಮಾಡಲಿಕ್ಕೆ ಸರ್ಕಾರದಿಂದ ದುಡ್ಡು ತಗೊಂಡಿದ್ದಾರೆ. ಬರೀ ಇಷ್ಟೇ ಅಲ್ಲ, ಸ್ಟ್ಯಾಂಡಪ್ ಇಂಡಿಯಾದಲ್ಲಿ ದಲಿತರಿಗೆ ಮತ್ತು ಹೆಣ್ಮಕ್ಕಳಿಗೆ 1 ಕೋಟಿ ರೂಪಾಯಿ ಸಾಲ. ಇಮ್ಯಾಜಿನ್ ಮಾಡಿದ್ರೇನು, 1 ಕೋಟಿ ರೂಪಾಯಿ ಸಾಲ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಹಾಕಿದರೆ ಕೊಡ್ತೀವಿ ಅಂತ ಹೇಳಿದ ನಂತರ ದಲಿತರು ಮತ್ತು ಹೆಣ್ಮಕ್ಕಳಿಗೆ 60,000 ಜನರಿಗೆ 1 ಕೋಟಿ ರೂಪಾಯಿ ಸಾಲ ಕೊಡಲಾಗಿದೆ. ಈ 1 ಕೋಟಿ ರೂಪಾಯಿ ಸಾಲಕ್ಕೆ 30% ಸಬ್ಸಿಡಿ ಇದೆ. 30 ಲಕ್ಷ ರೂಪಾಯಿ ಸಬ್ಸಿಡಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಹಾಕಿ ಅಂತ ಈ ದೇಶದ ತರುಣರಿಗೆ ಪ್ರೇರೇಪಣೆ ಕೊಡುವಂಥ ಮತ್ತೊಂದು ರೆಜಿಮ್ ಇರಲಿಲ್ಲ. ಈ ದೇಶದ ಹೊಸ ತರುಣ ಹೊಸ ಐಡಿಯಾ ತಗೊಂಡು ಸ್ಟಾರ್ಟ್ಅಪ್ ಇಂಡಿಯಾ ಯೋಜನೆ ತೆಗೆದುಕೊಂಡು ಬಂದರೆ ಅದಕ್ಕೆ ಸರ್ಕಾರವೇ ಇನ್ವೆಸ್ಟ್ ಮಾಡುವಷ್ಟರ ಮಟ್ಟಿಗೆ ಸರ್ಕಾರ ವ್ಯಾಪಕವಾಗಿ ಬೆಳೆದಿದೆ. ಬರೋ ದಿನಗಳಲ್ಲಿ ಭಾರತ ಸ್ಟಾರ್ಟ್ಅಪ್ ಹಬ್ ಆಗಿ ಬೆಳೆದು ನಿಲ್ಲುತ್ತೆ ಅಂತ ಇಡೀ ಜಗತ್ತು ಮಾತನಾಡ್ತಾ ಇದೆ. ಇದು ನರೇಂದ್ರ ಮೋದಿ ಮಾಡಿದ ಬದಲಾವಣೆ. ನರೇಂದ್ರ ಮೋದಿ ತರುಣರಿಗೆ ಹೇಳಿದರು, ಸರ್ಕಾರದ ಕೆಲಸ ಅಂತ ಲೈನ್ ನಿಂತ್ಕೊಳ್ಬೇಡ್ರಯ್ಯ, ನಿಮ್ಮ ಸಾಹಸವನ್ನು ಬಳಸ್ಕೊಳ್ಳಿ, ನಿಮ್ಮ ಜೊತೆ ನಾನು ನಿಂತಿರ್ತೀನಿ, ಉದ್ಯೋಗ ಶುರು ಮಾಡಿ ಅಂತ ನರೇಂದ್ರ ಮೋದಿ ಹೇಳಿದ್ರಲ್ಲ, ಹೀಗಾಗಿ 1,00,000 ಜನ ಸ್ವಂತ ಉದ್ಯೋಗದಲ್ಲಿದ್ದಾರೆ. ದಲಿತರು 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 ಅಂತ ತುಳಿದು ನಿಂತ್ಕೊಂಡಿತ್ತು ಕಾಂಗ್ರೆಸ್ಸು. ನರೇಂದ್ರ ಮೋದಿ ಹೇಳಿದರು, ದಲಿತರು ಅಂತ ಭಾಷಣ ಮಾಡೋದರಿಂದ ಪರಿಹಾರ ಆಗೋದಿಲ್ಲ, ಈ ದಲಿತರನ್ನು ಮೇನ್ ಸ್ಟ್ರೀಮಿಗೆ ಕರ್ಕೊಂಡು ಬರಬೇಕು ಅಂತ ನೆನ್ಪಿಟ್ಕೊಳ್ಳಿ ಮಿತ್ರರೇ. ಇವತ್ತು ಸಮಸ್ಯೆ ಇರೋದು ಜಾತಿಯದ್ದಲ್ಲ, ಇವತ್ತು ಸಮಸ್ಯೆ ಇರೋದು ದುಡ್ಡಿನದ್ದು. ಒಂದೇ ಒಂದು ಮಾತು ಕೇಳ್ತೀನಿ ನಾನು ನಿಮಗೆ, ಇಲ್ಲಿ ಯಾರಾದರೂ 5 ಕೋಟಿ ರೂಪಾಯಿ ಇರುವಂಥ ಒಬ್ಬ ಶ್ರೀಮಂತ ನಡುವಲ್ಲಿ ಬಂದರೆ ನಮ್ಮಲ್ಲೊಂದು 4 ಜನ ಎದ್ದು ಬಂದು ಮುಂದೆ ಬನ್ನಿ ಸರ್ ಮುಂದೆ ಬನ್ನಿ ಸರ್ ಅಂತ ಕರೀತಾರೆ. ಜೇಬಲ್ಲಿ 500 ರೂಪಾಯಿ ಇಲ್ಲದೆ ಇರುವಂಥ ಯಾರಾದರೂ ಒಬ್ಬ ಬಂದರೆ ಅದೆಲ್ಲ ಜಾಗ ನೋಡ್ಕೊ ಅಂತೀವಿ. ಜಾತಿ ನೋಡಲ್ಲ, ದುಡ್ಡು ನೋಡ್ತೀವಿ. ಇವತ್ತಿನ ದಿನಮಾನಗಳು ಹಂಗಿವೆ. ನರೇಂದ್ರ ಮೋದಿ ಹೇಳಿದರು, ನಿನ್ನ ಜಾತಿ ಕೌಂಟ್ ಆಗಲ್ಲ ಕಣಯ್ಯ, ಇವತ್ತು ನೀನು ಸ್ವಾವಲಂಬಿಯಾಗಿ ಬದುಕಿದ್ದೀಯಾ ಅನ್ನೋದು ಕೌಂಟ್ ಆಗುತ್ತೆ. ನಿನಗೆ ಬೇಕಾಗಿರೋ ವ್ಯವಸ್ಥೆ ನಾನು ಮಾಡ್ಕೊಳ್ತೀನಿ, ಬಿಸ್ನೆಸ್ ಮಾಡು, ಸ್ವಾವಲಂಬಿಯಾಗಿ ಜನರ ಮುಂದೆ ಬದುಕೋ, ಜನ ನಿನ್ನ ಜಾತಿ ಕೂಡ ನೋಡಲ್ಲ, ಬೆಳೆಯುವ ರೀತಿ ಹೀಗೆ ಅಂತ ನರೇಂದ್ರ ಮೋದಿ ಅವ್ರನ್ನ ಎಂಪವರ್ ಮಾಡಿದ್ರಲ್ಲ. ಹೆಂಗೆ ಎಂಪವರ್ ಆಗಿದ್ದಾರೆ ಅಂದರೆ, ಇವತ್ತು 1,00,000,000 ಜನ ದಲಿತರು, 1,00,000,000 ಜನ ಹಿಂದುಳಿದವರು ಅಂತ ಅಂದ್ಕೊಂಡವರು ಕೂಡ ಉದ್ಯೋಗಗಳನ್ನು ಮಾಡ್ತಾ ಸಮಾಜದ ಮುಖ್ಯ ವಾಹಿನಿಯಲ್ಲಿ ಬಂದು ಸೇರ್ಕೊಂಡಿದ್ದಾರಲ್ಲ, ಇದು ನರೇಂದ್ರ ಮೋದಿ ಕಣ್ಣಿಗೆ ಕಾಣದಂತೆ ತಂದಂಥ ಬದಲಾವಣೆ. ಮಿತ್ರ, ಇಷ್ಟೇ ಅಲ್ಲ, ಅಡುಗೆ ಕೆಲಸಕ್ಕೆ ಕಟ್ಟಿಗೆನ ಬಳಸ್ತಿದ್ದ ಹೆಣ್ಮಕ್ಕಳಿಗೆ ಗ್ಯಾಸ್ ಕೊಟ್ಟಿದ್ದು ನರೇಂದ್ರ ಮೋದಿ. ಸಂಜೆ ಆದ ತಕ್ಷಣ ಟಾಯ್ಲೆಟ್ಗೆ ಬೀದಿಯಲ್ಲಿ ಕೂರ್ತಿದ್ದ ಹೆಣ್ಮಕ್ಕಳಿಗೆ ಅವ್ರಿಗೊಂದು ಟಾಯ್ಲೆಟ್ ಕಟ್ಟಿಸ್ಕೊಡ್ಬೇಕು ಅಂತ ನಿಶ್ಚಯ ಮಾಡಿ ಅದನ್ನು ಕಂಪ್ಲೀಟ್ ಮಾಡಿದ್ದು ನರೇಂದ್ರ ಮೋದಿ. 18,000 ಹಳ್ಳಿಗಳಿಗೆ ಕರೆಂಟ್ ಇಲ್ಲದೆ ಹೋದಾಗ 1,000 ದಿನದಲ್ಲಿ ಇದನ್ನು ಟಾರ್ಗೆಟ್ ಮಾಡಿ ಮುಗಿಸ್ತೀನಿ ಅಂತ ಹೇಳಿ ಟಾರ್ಗೆಟನ್ನು ಕಂಪ್ಲೀಟ್ ಮಾಡಿದ್ದು ನರೇಂದ್ರ ಮೋದಿ. ಈ ದೇಶದ ಹೈವೇಗಳನ್ನು ಅತ್ಯಂತ ವೇಗವಾಗಿ ನಿರ್ಮಾಣ ಮಾಡ್ತಾ ಇರುವಂಥ ಕಲ್ಪನೆ ಕಟ್ಕೊಂಡಿರೋದು ನರೇಂದ್ರ ಮೋದಿ. ನರೇಂದ್ರ ಮೋದಿಯವರ ವೇಗ ಹೆಂಗಿದೆ ಅಂತಂದರೆ, ಆ ವೇಗಕ್ಕೆ ಇಡೀ ದೇಶ ಓಡ್ತಾ ಇದೆ. ಇವತ್ತು ಓಡ್ತಾ ಇರೋ ದೇಶ ಈಗ ನಿಲ್ಲುವಂತಿಲ್ಲ. ಅದಕ್ಕೆ ನಾನು ನಿಮ್ಮನ್ನು ಕೇಳ್ಕೊಳ್ಳಿಕ್ಕೆ ಬಂದಿರೋದು, 2004 ಒಂದು ಸಲ ತಪ್ಪು ಮಾಡಿದ್ವಿ, 2018 ಈ ತಪ್ಪನ್ನು ನಾವು ಮಾಡುವಂತಿಲ್ಲ. 2004 ಅಟಲ್ಜಿಗೆ ಇನ್ನೊಂದು ಸಲ ಅವಕಾಶ ಕೊಟ್ಟಿದ್ದರೆ ಇವತ್ತು ಖಂಡಿತವಾಗಿಯೂ ಶಿರಾಳಕೊಪ್ಪ
ಬಗ್ಗೆ ನಾನು ಭಾಷಣ ಮಾಡ್ಲಿಕ್ಕೆ ಬರಬೇಕಾಗಿರ್ತಿರ್ಲಿಲ್ಲ. ಒಂದ್ಸಲ ತಪ್ಪು ಮಾಡಿದ್ದಕ್ಕೆ 10 ವರ್ಷ ಪ್ರಪಾತಕ್ಕೆ ಬಿದ್ವಿ. ಈ ಬಾರಿ ಏನಾದರೂ ತಪ್ಪು ಮಾಡಿದರೆ ಮಿತ್ರರೇ, ಈ ದೇಶ ಇನ್ಯಾವತ್ತೂ ಕನಿಷ್ಠ ಪಕ್ಷ ಇನ್ನು 50 ವರ್ಷಗಳ ಕಾಲ ಮೇಲೆಳಲಿಕ್ಕಾಗದ ಸ್ಥಿತಿ ತಲುಪುತ್ತೆ. ಹೀಗಾಗಿ ಕಳಕಳಿಯಿಂದ ಕೇಳ್ಕೊಳ್ಳಿಕ್ಕೆ ಬಂದಿದ್ದೀನಿ ಈ ಬಾರಿ ಮೋದಿನ ಮತ್ತೊಮ್ಮೆ ಪ್ರಧಾನಿ ಮಾಡಿ ಅಂತ. ಪ್ರಧಾನಿ ಮಾಡಬೇಕು ಅಂದರೆ ನಂಗೆ ತುಂಬ ಜನ ಕೇಳ್ತಾರೆ, ಏನು ಸರ್ ಮೋದಿಗೆ ಓಟ್ ಮಾಡೋಕ್ಕಾಗತ್ತಾ, ಇಲ್ಲಿ ನಮ್ಮ ಎಂಪಿನೇ ಅಲ್ಲ ಅವ್ರಿಗೆ ಓಟ್ ಮಾಡಬೇಕಲ್ವಾ ಅಂತ. ಭಾಳ ಜನರಿಗೆ ಕೋಪ ಇದೆ. ಕೆಲವೊಂದ್ಸಲ ಹೆಂಗಿರುತ್ತೆ ಅಂತಂದರೆ, ನನಗೆ ಇಲ್ಲಿನ ಎಂ ಪಿ ಯಾರು ಅಂತ ಗೊತ್ತಿಲ್ಲ, ತಿಳ್ಕೊಳ್ಳೋ ಗೋಜಿಗೂ ಹೋಗಲ್ಲ. ಆದರೆ ತುಂಬ ಕಡೆ ಹೋದ ಕಡೆ ಹೆಂಗೆ ಹೇಳ್ತಾರೆ ಅಂತಂದರೆ, ಸರ್ ನಮ್ಮ ಎಂ ಪಿ ನಮ್ಮ ಊರಿಗೆ ಬರಲ್ಲ, ನಮ್ಮ ಎಂ ಪಿ ನಮ್ಮನ್ನು ಮಾತಾಡ್ಸಲ್ಲ, ನಮ್ಮ ಎಂ ಪಿ ಏನೂ ಮಾಡಲಿಲ್ಲ, ಹಿಂಗೆಲ್ಲ ಆರೋಪಗಳಿರ್ತವೆ. ಆದರೆ ನೆನ್ಪಿಟ್ಕೊಳ್ಳಿ ಮಿತ್ರರೇ, ಎಂ ಪಿ ಯಾರೇ ಇರಲಿ, ಆದರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗಬೇಕು ಅಂತಂದರೆ ನಮಗೆ ನರೇಂದ್ರ ಮೋದಿಯವರ ಪಾರ್ಟಿಯ ಎಂ ಪಿಯನ್ನೇ ಗೆಲ್ಲಿಸಿಕೊಳ್ಳಬೇಕು ಅನ್ನೋದನ್ನು ಯಾವ ಕಾರಣಕ್ಕೂ ಮರೆಯುವಂತಿಲ್ಲ. ನನಗೆ ಈ ಪ್ರಶ್ನೆಗೆ ಉತ್ತರ ಹೆಂಗೆ ಕೊಡಬೇಕು ಅಂತ ಗೊತ್ತಾಗ್ತಿರಲಿಲ್ಲ. ಪಂಡಿತ್ ದೀನದಯಾಳ್ ಉಪಾಧ್ಯಾಯರು ಒಂದು ಮಾತು ಹೇಳ್ತಾರೆ, ಎಲ್ಲಿಗಾದರೂ ನೀವು ಹೋದಾಗ ಎಲೆಕ್ಷನ್ ವೋಟ್ ಮಾಡಲಿಕ್ಕೆ ಹೋಗುವಾಗ 3 ಪ್ರಶ್ನೆ ಕೇಳ್ಕೊಳ್ಬೇಕಂತೆ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಮೊದಲನೇ ಪ್ರಶ್ನೆ ಏನಂತೆ ಗೊತ್ತಾ, ನಾನು ಪಕ್ಷಕ್ಕೆ ವೋಟ್ ಹಾಕಬೇಕೋ ರಾಷ್ಟ್ರಕ್ಕೆ ವೋಟ್ ಹಾಕಬೇಕೋ ಅನ್ನೋ ಪ್ರಶ್ನೆ ಕೇಳ್ಕೊಳ್ಬೇಕಂತೆ, ಪಕ್ಷಕ್ಕಲ್ಲ ರಾಷ್ಟ್ರಕ್ಕೆ ವೋಟ್ ಹಾಕಬೇಕಂತೆ. ಎರಡನೇ ಪಕ್ಷ ಏನು ಗೊತ್ತಾ, ನಾನು ಪಕ್ಷಕ್ಕೆ ವೋಟ್ ಹಾಕಬೇಕೋ ವ್ಯಕ್ತಿಗೆ ವೋಟ್ ಹಾಕಬೇಕು ಅಂತ ಬಂದಾಗ ವ್ಯಕ್ತಿಗೆ ಹಾಕಬಾರ್ದಂತೆ ಪಕ್ಷಕ್ಕೆ ವೋಟ್ ಹಾಕಬೇಕಂತೆ. ಯಾಕೆಂದರೆ ಆ ಪಕ್ಷದವರು ಪ್ರಧಾನಿ ಆಗಬೇಕಲ್ಲ, ಅದಕ್ಕೋಸ್ಕರ ಪಕ್ಷಕ್ಕೆ ವೋಟ್ ಹಾಕಬೇಕಂತೆ. ಮೂರನೇ ಪ್ರಶ್ನೆ, ದುಡ್ಡಿಗೆ ವೋಟ್ ಹಾಕಬೇಕೋ ವ್ಯಕ್ತಿಗೆ ವೋಟ್ ಹಾಕಬೇಕು ಅಂತಂದಾಗ ದುಡ್ಡಿಗೆ ವೋಟ್ ಹಾಕೋದಲ್ಲ, ವ್ಯಕ್ತಿಗೆ ವೋಟ್ ಹಾಕಬೇಕು ಅಂತ ಹೇಳ್ತಾರೆ. ಅತ್ಯಂತ ಕೆಳಗೆ ದುಡ್ಡು, ದುಡ್ಡಿಗಿಂತ ಮೇಲೆ ವ್ಯಕ್ತಿ, ವ್ಯಕ್ತಿಗಿಂತ ಮೇಲೆ ಪಕ್ಷ, ಪಕ್ಷಕ್ಕಿಂತಲೂ ಮೇಲೆ ರಾಷ್ಟ್ರ, ರಾಷ್ಟ್ರಕ್ಕಿಂತಲೂ ಮೇಲೆ ನರೇಂದ್ರ ಮೋದಿಯವರೂ ಇಲ್ಲ. ನೆನಪಿಟ್ಕೊಳ್ಳಿ, ನಾವೆಲ್ಲರೂ ರಾಷ್ಟ್ರಕ್ಕೆ ಪ್ರತಿಬದ್ಧರಾಗಿ ಬದುಕಬೇಕಾಗಿರುವಂಥ ಈ ಕಲ್ಪನೆ ಇದೆಯಲ್ಲ, ಈ ಕಲ್ಪನೆಗೆ ತಕ್ಕಂತೆ ಬದುಕುವಂಥ ಈ ಚಿಂತನೆಯನ್ನು ನಾವೆಲ್ಲರೂ ಮನಸ್ಸಿನಲ್ಲಿ ಮೂಡಿಸಿಕೊಳ್ಳೋಣ ಅಂತ ನಾನು ಅತ್ಯಂತ ಕಳಕಳಿಯಿಂದ ಕೇಳ್ಕೊಳ್ತೀನಿ. ನನಗೆ ಮುಂದಿನ ಒಂದು ಕಾರ್ಯಕ್ರಮ ಈಗ ಆನವಟ್ಟಿಲ್ಲಿದೆ, ಅಲ್ಲಿ ಓಡಬೇಕು. ಅದಕ್ಕಿಂತ ಮುಂಚೆ ನಾನು ನಿಮಗೆ ಒಂದು 2-3 ಪೋಸ್ಟರ್ನ ಪರಿಚಯಿಸ್ತೀನಿ. ಮೊದಲನೇ ಪೋಸ್ಟರು, ನನ್ನ ಪಾಲಿನ 15 ಲಕ್ಷ ಅಕೌಂಟಿಗೆ ಬಂದಾಯಿತು ಅಂತ. ನರೇಂದ್ರ ಮೋದಿ ಬಂದರೆ ಎಲ್ರಿಗೂ 15 ಲಕ್ಷ ಅಕೌಂಟ್ಗೆ ಹಾಕ್ತಾರೆ ಅಂತ ಕಾಂಗ್ರೆಸ್ ಅವರು ಸುದ್ದಿ ಹಬ್ಬಿಸಿದ್ದೇ ಹಬ್ಬಿಸಿದ್ದು. ಆದರೆ ಮಿತ್ರರೇ, ನರೇಂದ್ರ ಮೋದಿ ಯಾವತ್ತೂ ಹಂಗೆ ಹೇಳಿರಲಿಲ್ಲ. ಆದರೆ ನಮ್ಮ ಹುಡುಗರು ಇತ್ತೀಚೆಗೆ ಕಲ್ತುಬಿಟ್ಟಿದ್ದಾರೆ. ಯಾರಾದರೂ ಕಾಂಗ್ರೆಸ್ನವ್ರು ಬಂದು, ಎಲ್ಲಪ್ಪ 15 ಲಕ್ಷ ಬಂತ ಅಂತಂದರೆ, ಇಲ್ಲ ನರೇಂದ್ರ ಮೋದಿ ಒಂದು 500 ಕೆಜಿ ಆಲೂಗಡ್ಡೆ ರಾಹುಲ್ ಗಾಂಧಿ ಕೊಟ್ಟಿದ್ದಾರಂತೆ, ಅವನ ಚಿನ್ನ ಮಾಡಿಕೊಟ್ಟ ತಕ್ಷಣ ಎಲ್ಲರ ಅಕೌಂಟಿಗೂ 15 ಲಕ್ಷ ಹಾಕ್ತಾರೆ ಅಂತ ಹೇಳಿದ ತಕ್ಷಣ ಕಾಂಗ್ರೆಸ್ಸಿಗರು ಸೈಲೆಂಟಾಗಿ ಸೈಡಿಗೆ ಹೋಗ್ಬಿಡ್ತಾರೆ, ಮಾತೇ ಆಡಲ್ಲ. ಇವತ್ತು ಯಾರೋ ನಂಗೆ ಮೆಸೇಜ್ ಕಳಿಸಿದ್ರು ಒಂದು 2-3 ದಿನದ ಹಿಂದೆ, ನೀವು ನಿಮ್ಮ ಮನೆಯ ಮುಂದೆ ನಿಂಬೆಹಣ್ಣು ಕಟ್ಕೊಂಡ್ರೆ ದೆವ್ವ ಭೂತ ಬರಲ್ಲಂತೆ, ಆಲೂಗಡ್ಡೆ ಕಟ್ಕೊಂಡ್ರೆ ಕಾಂಗ್ರೆಸ್ ಕಾರ್ಯಕರ್ತರು ಬರಲ್ಲಂತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಈ ಬಾರಿ ಮನೆಗೆ ಹೋದ್ಮೇಲೆ ಒಂದು ಆಲೂಗಡ್ಡೆ ನಮ್ಮ ಮನೆ ಮುಂದೆ ಕಟ್ಟಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಇನ್ಯಾರೂ ನಮ್ಮ ಮನೆ ಹತ್ರ ಕಾಲಿಡಬಾರ್ದು ಅವರು ಅಂತ. ಆದರೆ ಸುಮ್ಮನೆ ಯೋಚನೆ ಮಾಡಿ ಮಿತ್ರರೇ, 15 ಲಕ್ಷ ಅಕೌಂಟಿಗೆ ಬಂತು ಅಂತ ಹೇಳಬೇಕಾದ್ರೆ ಯಾವ ದಿಕ್ಕಿನಿಂದ? ನನ್ನ ರಕ್ಷಣೆಗಾಗಿ ಬಡಿದಾಡೋ ಸೈನಿಕನಿಗೆ ಬುಲೆಟ್ ಪ್ರೂಫ್ ಜಾಕೆಟ್ಟು, ಬುಲೆಟ್ ಪ್ರೂಫ್ ಹೆಲ್ಮೆಟ್ ಮೋದಿ ಮಾಡಿಸ್ಕೊಟ್ರಲ್ಲ, ಅವತ್ತೇ ಬಂತು 15 ಲಕ್ಷ ನನ್ನ ಅಕೌಂಟಿಗೆ ಅಂತ. ನಾನು ಇವತ್ತು ಆ್ಯಡ್ ಮಾಡೋದಾದರೆ, MiG-21 F-16 ಅಟ್ಟಿಸ್ಕೊಂಡು ಹೋಗಬೇಕಾದ ಪರಿಸ್ಥಿತಿಯನ್ನು ಕಾಂಗ್ರೆಸ್ ತಂದಿಟ್ಟಿತ್ತು. ನರೇಂದ್ರ ಮೋದಿ ಈ ದೇಶದ ಸೈನಿಕರಿಗೆ ರಫೇಲ್ ತಂದುಕೊಡ್ತೀನಪ್ಪ, ಇನ್ನು ಮುಂದೆ ನಿಮ್ಮ ಮುಂದೆ F-16 ಬಂದು ನಿಂತ್ಕೊಳ್ಳಲ್ಲ ಅಂತ ಹೇಳೋ ಧೈರ್ಯ ತುಂಬಿದ್ರಲ್ಲ, 15 ಲಕ್ಷ ನನ್ನ ಅಕೌಂಟಿಗೆ ಬಂತು ಅಂತ. ನಕ್ಸಲ್ರೆಲ್ಲ ಇವತ್ತು ಬಾಲ ಮುದುರ್ಕೊಂಡು ಬಿದ್ದಿದ್ದಾರಲ್ಲ, ನನ್ನ ಅಕೌಂಟಿಗೆ 15 ಲಕ್ಷ ಬಂತು ಅಂತ. ಸಾಲವಿಲ್ಲದೆ ಸರ್ಕಾರ ನಡೆಸಿ ಅನೇಕ ರಾಷ್ಟ್ರಗಳಿಗೆ ಸಾಲ ಕೊಡುವ ರಾಷ್ಟ್ರವಾಗಿ ಭಾರತವನ್ನು ರೂಪಿಸಿದ್ರಲ್ಲ, ನನ್ನ ಅಕೌಂಟಿಗೆ 15 ಲಕ್ಷ ಬಂತು ಅಂತ. ಗರೀಬಿ ಹಟಾವು ಅನ್ನೋದು ಹೇಳಿಕೆ ಅಷ್ಟೇ ಆಗಿದ್ದಾಗ ನನ್ನಂಥ ಬಡವರಿಗೆ ಮನೆ ಕರೆಂಟು ಗ್ಯಾಸು ಕೊಟ್ಟು ಕೈಗೊಂದು ಜನ್ಧನ್ ಅಕೌಂಟ್ ಕೊಟ್ಟರಲ್ಲ ನರೇಂದ್ರ ಮೋದಿ, ನನ್ನ ಅಕೌಂಟಿಗೆ 15 ಲಕ್ಷ ಬಂತು ಅಂತ. ಮೊದಲೆಲ್ಲ ಫೋನ್ ಕಾಲ್ ಮಾಡುವಾಗ ಪ್ರಾಮಾಣಿಕವಾಗಿ ಹೇಳಿ, ಬೇರೆ ಯಾವುದನ್ನು ನೀವು ಒಪ್ಕೊಳ್ತಿರೋ ಬಿಡ್ತಿರೋ ಇದನ್ನು ಒಪ್ಕೊಳ್ಳೇಬೇಕು. ನರೇಂದ್ರ ಮೋದಿ ಬರೋಕ್ಕಿಂತ ಮುಂಚೆ ಫೋನ್ ಕಾಲ್ ಮಾಡುವಾಗ ಏನು ಮಾಡ್ತಿದ್ವಿ ಗೊತ್ತಾ, ಕಾಲ್ ರೇಟ್ ಜಾಸ್ತಿ ಆಗುತ್ತೆ ಅಂತ ಮಿಸ್ ಕಾಲ್ ಕೊಡ್ತಿದ್ವಿ. ಕಳೆದ 5 ವರ್ಷಗಳಿಂದ ಯಾರಿಗಾದರೂ ಮಿಸ್ ಕಾಲ್ ಕೊಟ್ಟು ನೆನಪಿದೆಯಾ ಹೇಳಿ? ಯಾಕೆ ಅಂತಂದರೆ, ನರೇಂದ್ರ ಮೋದಿ ಬಂದ ನಂತರ ಈ ದೇಶದಲ್ಲಿ ಕಾಲ್ ಫ್ರೀ ಆಯಿತು, ಡಾಟಾ ಫ್ರೀ ಆಗೋಯಿತು. ಇವತ್ತು ಯಾವನಾದರೂ ಮಿಸ್ ಕಾಲ್ ಕೊಡ್ತಿದ್ದಾನೆ ಅಂತಂದರೆ ಅವನಿಗಿಂತ ಕಂಜೂಸ್ ಜಗತ್ತಿನಲ್ಲಿ ಮತ್ತೊಬ್ಬ ಇಲ್ಲ ಅಂತ. ಯಾಕಂದರೆ ಕಾಲೇ ಫ್ರೀ ಆದಮೇಲೆ ಮಿಸ್ ಕಾಲ್ ಯಾಕೆ ಕೊಡಬೇಕು ಅವನು? ನರೇಂದ್ರ ಮೋದಿ ಕಾಲ್ ಫ್ರೀ ಮಾಡಿಕೊಟ್ರು, ಡಾಟಾ ಫ್ರೀ ಮಾಡಿಕೊಟ್ರು. ಮಿತ್ರರೇ, ಡಾಟಾ ಫ್ರೀ ನನಗೆ ಗೊತ್ತಿರುವಂತೆ ಜಗತ್ತಿನ ಏಕೈಕ ರಾಷ್ಟ್ರದಲ್ಲಿದೆ, ಅದು ನನ್ನ ಭಾರತದಲ್ಲಿ ಮಾತ್ರ. ಇನ್ನೆಲ್ಲೂ ಹಿಂಗಿಲ್ಲ. ಇದು ನರೇಂದ್ರ ಮೋದಿ ಮಾಡಿದ ಮ್ಯಾಜಿಕ್ಕು. ಇದರಲ್ಲಿ ಇನ್ನೊಂದಿದೆ, ಜನರಿಕ್ ಔಷಧಿಗಳು ಸಿಗ್ತವೆ. ಅನೇಕರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ನೀವು ಬೇರೆ ಔಷಧಿ ಅಂಗಡಿಯಲ್ಲಿ 100 ರೂಪಾಯಿಗೆ ಔಷಧಿ ತೊಗೊಂಡ್ರೆ, ಜನರಿಕ್ ಔಷಧಿ ಏನು ಗೌರ್ಮೆಂಟ್ ಅದನ್ನು ಸ್ಪೆಸಿಫೈಗೆ ಮಾಡಿದೆಯೋ ಅದರಲ್ಲಿ 20 ರೂಪಾಯಿಗೆ ಸಿಗುತ್ತೆ ಅದು ಔಷಧಿ. 80% ರೇಟ್ ಕಡಿಮೆ. ನಿಮಗಿನ್ನೂ ಅರ್ಥ ಆಗಲಿ ಅಂತ ಹೇಳ್ತೀನಿ, ನರೇಂದ್ರ ಮೋದಿಯವರು ಬರೋಕ್ಕಿಂತ ಮುಂಚೆ ನೀವು ಹಾರ್ಟ್ ಅಟ್ಯಾಕ್ ಆಗಿ ಸ್ಟಂಟ್ ಹಾಕಬೇಕು ಅಂತ ಡಾಕ್ಟರ್ ಹೇಳಿದರೆ, ಮೆಡಿಕೇಟೆಡ್ ಸ್ಟಡಿಗೆ 1,98,000 ರೂಪಾಯಿ ಇತ್ತು. ನರೇಂದ್ರ ಮೋದಿ ಬಂದ ಮೇಲೆ ಅದನ್ನು 25,000 ರೂಪಾಯಿಗೆ ಇಳಿಸಿದ್ರು.
ನಾನ್ ಮೆಡಿಕೇಟೆಡ್ ಸ್ಟೆಂಟ್ ಏನಾದರೂ ಇದ್ರೆ ನಾರ್ಮಲ್ ಸ್ಟೆಂಟು 35,000 ರೂಪಾಯಿ ಇತ್ತು, ನರೇಂದ್ರ ಮೋದಿ ಅದನ್ನು 7,000 ರೂಪಾಯಿಗೆ ಇಳಿಸಿಕೊಟ್ಟು ಬಡವರಿಗೆಲ್ಲ ಉಪಯೋಗ ಆಗಲಿ ಅಂತಂದ್ರು. ಇಲ್ಲಿಗೆ ಬಿಡಲಿಲ್ಲ ನರೇಂದ್ರ ಮೋದಿ, ಯಾರು ಬಡವರಿದ್ದಾರೋ ಅವರಿಗೆ ಆಯುಷ್ಮಾನ್ ಭಾರತ್ ಕಾರ್ಡನ್ನು ಕೊಟ್ಟು ನೀವು ಇದನ್ನು ಬಳಸ್ಕೊಳ್ಳಿ, 5,00,000 ರೂಪಾಯಿವರೆಗಿನ ಚಿಕಿತ್ಸೆಯನ್ನು ನಿಮ್ಮ ಪರಿವಾರದವರಿಗೆ ಹಾಸ್ಪಿಟಲ್ಗಳಲ್ಲಿ ಫ್ರೀ ಮಾಡ್ತೀವಿ ಅಂತ ಹೇಳಿ ದೊಡ್ಡ ದೊಡ್ಡ ಆಪರೇಷನ್ಗಳನ್ನು ಕೂಡ ಇವತ್ತು ಬಡವರು ಯಾರು ಹಂಗಿಲ್ಲದೆ ನರೇಂದ್ರ ಮೋದಿಯವರ ಕಾರ್ಡನ್ನು ತೋರಿಸಿ ಫ್ರೀಯಾಗಿ ಮಾಡ್ಕೊಳ್ಬೋದಾದ ವಾತಾವರಣ ನಿರ್ಮಿಸಿದ್ರಲ್ಲ, 15,00,000ಕ್ಕಿಂತ ಜಾಸ್ತಿ ಬಂತಲ್ರಿ. ವರ್ಷಕ್ಕೆ 5,00,000 ನಮ್ಮ ಪರಿವಾರಕ್ಕೆ ಅನ್ನೋದಾದರೆ 5 ವರ್ಷಕ್ಕೆ 25,00,000 ಆಯಿತು. ಎಷ್ಟು ದುಡ್ಡು ನರೇಂದ್ರ ಮೋದಿ ಕೊಟ್ಟರು ಅಂತ ಯಾವತ್ತಾದರೂ ಲೆಕ್ಕ ಮಾಡ್ತಿದ್ದೀರಾ? ಎಲ್ಲಕ್ಕಿಂತ ಹೆಚ್ಚು ಇಡೀ ಪೋಸ್ಟರಲ್ಲಿ ನಂಗೆ ಇಷ್ಟ ಆಗುವಂಥ ಒಂದು ಲೈನ್ ಏನು ಅಂತಂದರೆ, ನರೇಂದ್ರ ಮೋದಿ ಪ್ರತಿಭಾವಂತ ದಲಿತರೊಬ್ಬರನ್ನು ಕರ್ಕೊಂಡು ಹೋಗಿ ಅವರನ್ನು ರಾಷ್ಟ್ರಪತಿ ಪಟ್ಟದಲ್ಲಿ ಕೂರಿಸಿ ನಮಸ್ಕಾರ ಮಾಡಿದ್ರಲ್ಲ, ಅವತ್ತು 15,00,000 ಅಲ್ಲ, ಈ ದೇಶದ ಶತಶತಮಾನದ ಕಳಂಕವೂ ತೊಡೆದೋಯ್ತು. ಇದು ನರೇಂದ್ರ ಮೋದಿ ನಮಗೆ ಕೊಟ್ಟ ಉಡುಗೊರೆ ಅಂತ ನನಗೆ ಯಾವಾಗಲೂ ಅನಿಸುತ್ತೆ. ಮಿತ್ರೆ, ನರೇಂದ್ರ ಮೋದಿಯವರ ಕುರಿತಂತೆ ಆರೋಪ ಪಟ್ಟಿ ಒಂದು ಮಾಡಿದ್ದೀವಿ ನಾವು. ಮೋದಿಯನ್ನು ನಾವು ಯಾಕೆ ವಿರೋಧಿಸಬೇಕು ಅಂತ ನಾವೇ ರೆಡಿ ಮಾಡಿಕೊಟ್ಟಿದ್ದೀವಿ. ಯಾಕೆಂದರೆ ಕಾಂಗ್ರೆಸ್ಸಿಗರಿಗೆ ಹೆಂಗೆ ವಿರೋಧಿಸಬೇಕು ಅಂತಲೂ ಗೊತ್ತಿಲ್ಲ. ನರೇಂದ್ರ ಮೋದಿಯವರ ಮೇಲೆ ಕಳೆದ 5 ವರ್ಷಗಳಿಂದ ಒಂದು ಆರೋಪ ಕಾಂಗ್ರೆಸ್ ಮಾಡಲಿಕ್ಕೆ ಆಗ್ತಿಲ್ಲ. ಭ್ರಷ್ಟಾಚಾರದ ಆರೋಪ ನೆನಪಿಟ್ಕೊಳ್ಳಿ, 5 ವರ್ಷದ ಪೂರ್ಣ ಪ್ರಮಾಣದ ಅಧಿಕಾರ, ಒಂದು ಆರೋಪ ಮಾಡಲಿಕ್ಕೆ ಆಗಲಿಲ್ಲ. ನಾನು ತಮಾಷೆ ಮಾಡ್ತಿದ್ದೆ, ಕಾಂಗ್ರೆಸ್ಸು 5-5 ತಿಂಗಳಿಗೆ ಕಾಂಗ್ರೆಸ್ ಮೇಲೆ ಒಂದೊಂದು ಆರೋಪ ಬರ್ತಿತ್ತು ಅಂತ. ಯಾರೋ ಹೇಳಿದರು ಸರ್ 5-5 ದಿನಕ್ಕೆ ಒಂದೊಂದು ಆರೋಪ ಬರ್ತಿತ್ತು ಸರ್ ಅಂತ. ಈಗ ಇನ್ಯಾರೋ ಹೇಳಿದರು 5 ಗಂಟೆಗೊಂದು ಆರೋಪ ಬರ್ತಿತ್ತು ಸರ್, ಕಾಂಗ್ರೆಸ್ ಇದ್ದಾಗ ಅಷ್ಟು ಭ್ರಷ್ಟಾಚಾರ ಮಾಡ್ತಿದ್ರು ಅಂತ. ಅಷ್ಟು ದೊಡ್ಡ ಮೊತ್ತದ ಭ್ರಷ್ಟಾಚಾರ ಕಾಂಗ್ರೆಸ್ ಇದ್ದಾಗ ನಡೀತಿತ್ತು. ಆದರೆ ನರೇಂದ್ರ ಮೋದಿ 5 ವರ್ಷಗಳಲ್ಲಿ ಅವ್ರ ಮೇಲಾಗಲಿ ಅವ್ರ ಕ್ಯಾಬಿನೆಟ್ ಮೇಲಾಗಲಿ ಒಂದೇ ಒಂದು ಭ್ರಷ್ಟಾಚಾರದ ಆರೋಪವನ್ನು ಕಾಂಗ್ರೆಸ್ಸಿಗೆ ಮಾಡಲಿಕ್ಕೆ ಆಗಲಿಲ್ಲ ಅಂತಂದರೆ ಇದು ನರೇಂದ್ರ ಮೋದಿಯವರ ಪ್ರಾಮಾಣಿಕತೆಯ ದರ್ಶನ. ಇವರು ಆರೋಪ ಮಾಡೋದೇನು ಗೊತ್ತೇನು, ನರೇಂದ್ರ ಮೋದಿ ಅವ್ರ ಹೆಂಡತಿ ಜೊತೆ ಇಲ್ಲ ಅಂತ. ಇದು ಒಂದು ಆರೋಪ ಏನ್ರಿ? ಅವ್ರ ಹೆಂಡತಿಗಿಲ್ಲದ ಪ್ರಾಬ್ಲಮ್ಮು ರಾಹುಲ್ ಗಾಂಧಿಗೆ ಏನಿದೆ ನನಗೆ ಗೊತ್ತಿಲ್ಲ. ನರೇಂದ್ರ ಮೋದಿ ಅವ್ರ ಮೇಲೆ ಆರೋಪ ಮಾಡೋದೇನು ಗೊತ್ತಾ, ನರೇಂದ್ರ ಮೋದಿ ಒಳ್ಳೊಳ್ಳೆ ಬಟ್ಟೆ ಹಾಕ್ತಾರೆ ಅಂತ. ಒಳ್ಳೆ ಕಥೆ ಆಯ್ತಲ್ಲ, ಬಟ್ಟೆ ಹಾಕೊಂಡು ತಿರುಗಾಡಿ ಅಂತ ಹೇಳಿ, ಬಟ್ಟೆ ಹಾಕೊಳ್ಳದೆ ತಿರುಗಾಡಿ ಅಂತ ಹೇಳೋಕ್ಕಾಗತ್ತಾ ನರೇಂದ್ರ ಮೋದಿಗೆ? ಏನಂತ ಮಾತಾಡ್ತಾರೆ ಇವರು? ನರೇಂದ್ರ ಮೋದಿ ಒಳ್ಳೆ ಚಪ್ಪಲಿ ಹಾಕ್ತಾರೆ, ನರೇಂದ್ರ ಮೋದಿ ಒಳ್ಳೊಳ್ಳೆ ಫೋಟೋ ತೆಗೆಸ್ಕೊಳ್ತಾರೆ. ಅವರು ಫೋಟೋ ತೆಗೆಸ್ಕೊಂಡಿದ್ದನ್ನು ನಾವು ಹಿಂಗೆ ಬ್ಲೋ ಅಪ್ ಮಾಡಿ ಹಾಕಿಸ್ಕೊಳ್ತೀವಿ, ಅದಕ್ಕೆ ಫೋಟೋ ತೆಗೆಸ್ಕೊಳ್ತಾರೆ. ನಿಮ್ಮ ಫೋಟೋ ಯಾರಪ್ಪ ಹಾಕಿಸ್ಕೊತಾರೆ? ನೀವು ತೆಗೆಸ್ಕೊಂಡ್ರೂ ಲಾಭ ಇಲ್ವಲ್ಲಪ್ಪ ಅಂತ ಅವ್ರಿಗೆ ಅರ್ಥನೇ ಆಗಲ್ಲ. ನರೇಂದ್ರ ಮೋದಿ ಈ ದೇಶದ ಜನರ ಜೊತೆ ತುಂಬ ಮಾತಾಡ್ತಾರೆ, ನರೇಂದ್ರ ಮೋದಿ ಮಾತಾಡೋದು ಜಾಸ್ತಿ. ಯಾಕೆಂದರೆ 10 ವರ್ಷ ಮಾತನಾಡದೆ ಕೂರಿಸಿರೋ ಪ್ರೈಮ್ ಮಿನಿಸ್ಟರ್ ತೊಗೊಂಬಂದ್ಬಿಟ್ಟಿದ್ರಲ್ಲ ಅವರು, ಅವ್ರಿಗೆ ಹಂಗೆ ಇರಬೇಕು ಪ್ರೈಮ್ ಮಿನಿಸ್ಟರ್ ಅಂದರೆ ಅಂತ ಅನ್ನಿಸ್ಬಿಟ್ಟಿದೆ. ಆದರೆ ಈ ದೇಶದ ಪ್ರಧಾನಿ ಪ್ರೆಸ್ ರಿಪೋರ್ಟ್ಗಳನ್ನು ಮಾತಾಡಿಸಲ್ಲ, ನೇರವಾಗಿ ಬಂದು ನಮ್ಮ ಜೊತೆ ನಿಂತ್ಕೊಂಡು ಮಾತನಾಡ್ತಾರೆ. ನಿಮಗೇನು ಒಪ್ಪಿಸ್ಬೇಕು ನಾನು ನಿಮ್ಗೆ ಒಪ್ಪಿಸ್ತೀನಿ ಕಣಯ್ಯ, ಇವರಿಗೆಲ್ಲ ಯಾಕೆ ಒಪ್ಪಿಸ್ಬೇಕು ಅಂತ. ನರೇಂದ್ರ ಮೋದಿ ಅವ್ರಿಗೆ ಒಪ್ಪಿಸೋದನ್ನು ಬಿಟ್ಟು ನೇರವಾಗಿ ಭಾರತೀಯರೊಂದಿಗೆ ಮಾತನಾಡ್ತಾರಲ್ಲ, ಇದು ನರೇಂದ್ರ ಮೋದಿಯವರ ಕೆಪಾಸಿಟಿ ಅಂತ. ಮಿತ್ರ, ಅದಕ್ಕೆ ನೀವು ನರೇಂದ್ರ ಮೋದಿಯವರ ಮೇಲೆ ಆರೋಪ ಮಾಡಲಿಕ್ಕೆ ನಾವೇ ಒಂದು ಪಟ್ಟಿ ಮಾಡಿಕೊಡೋದು. 10 ಪಾಯಿಂಟ್ ಇದೆ, ಆರೋಪಗಳನ್ನು ನಾನು ಹೇಳ್ತೀನಿ, ಅದು ಹೌದು ಅಥವಾ ಇಲ್ಲ ಅಂತ ನೀವು ಹೇಳಬೇಕು. ಹೇಳ್ತೀರಾ? ಜ್ವರ ಹೇಳಬೇಕು, ಶಿರಾಳಕೊಪ್ಪದ ಜನತೆಯ ಒಂದು ತಾಕತ್ತು ತೋರಿಸ್ಬೇಕು, ಒಂದು. ಎರಡನೇದು, ಶಿರಾಳಕೊಪ್ಪದ ಜನರಿಗೆ ಮೋದಿ ಎಷ್ಟು ಗೊತ್ತು ಅಂತ ನಾನು ಟೆಸ್ಟ್ ಮಾಡಬೇಕು. ಮೊದಲನೇ ಪ್ರಶ್ನೆ ಹೌದು ಅಥವಾ ಇಲ್ಲ, ಎರಡರಲ್ಲೇ ಉತ್ತರ ಕೊಡಬೇಕು ನೀವು. ಮೊದಲನೇ ಪ್ರಶ್ನೆ, ಮೋದಿ ವಿದೇಶದವರಾ? ವಾಯ್ಸ್ ಸಾಕಾಗಲಿಲ್ಲ. ಮೋದಿ ವಿದೇಶದವರಾ? ಮೋದಿ ಭ್ರಷ್ಟರಾ? ಮೋದಿ ದೇಶದ್ರೋಹಿನ? ಮೋದಿ ತಮ್ಮ ಅಧಿಕಾರಾವಧಿಯಲ್ಲಿ ಪರಿವಾರದವ್ರಿಗೆ ಯಾರಿಗಾದರೂ ಲಾಭ ಮಾಡಿಕೊಟ್ಟಿದ್ದಾರಾ? ಮೋದಿ ಕೆಲಸ ಮಾಡಲ್ವಾ ಮೈಗಳ್ಳರ? ಮೋದಿ ತಮ್ಮ ಸಂಬಂಧಿಕರನ್ನ ರಾಜಕೀಯಕ್ಕೆ ಕರ್ಕೊಂಡು ಬಂದಿದ್ದಾರಾ? ಮೋದಿ ಭಾರತದ ಗೌರವ ಘನತೆಗಳಿಗೆ ವಿರುದ್ಧವಾಗಿ ನಡ್ಕೊಂಡಿದ್ದಾರಾ? ಮೋದಿ ವಿದೇಶಕ್ಕೆ ಹೋದಾಗ ಭಾರತವನ್ನು ಯಾವಾಗಲಾದರೂ ಬೈದಿದ್ದಾರಾ? ಮೋದಿ ವಿಶ್ರಾಂತಿಗೆ ಪಾರ್ಟಿಗೆ ವಿದೇಶಕ್ಕೆ ಹೋಗಿದ್ದನ್ನ ನೋಡಿದ್ದೀರಾ ಕೇಳಿದ್ದೀರಾ? ಮತ್ತು ಅವ್ರಿಗೆ ಬಿಟ್ಟು ಬೇರೆಯವ್ರಿಗೆ ಓಟ್ ಯಾಕೆ ಹಾಕ್ತೀರಾ? ಯಾಕ್ರಿ? ಒಬ್ಬ ಪ್ರಧಾನಿಗೆ ಇರ್ಬೋದಾಗಿರುವಂಥ ಎಲ್ಲ ಕ್ಯಾರೆಕ್ಟರ್ಗಳನ್ನು ಪಟ್ಟಿ ಮಾಡಿದ್ದೀವಿ, ಮೋದಿ ಒಂದರಲ್ಲೂ ಎಲ್ಲ ಪ್ರತಿಯೊಂದಕ್ಕೂ ಇಲ್ಲ ಇಲ್ಲ ಅಂತಿದ್ದೀರಾ. ಈ ಪೋಸ್ಟರ್ ನಿಮ್ಮ ಮನೆಗೆ ತೊಗೊಂಡೋಗಿ, ನಿಮ್ಮ ಮನೇಲಿ ಕೂತ್ಕೊಂಡು ಸುಮ್ಮನೆ ಇಟ್ಕೊಳ್ಳಿ. ಮೋದಿ ವಿದೇಶದವರ ಅಲ್ಲ ಅಂದ್ರಿ, ಇನ್ಯಾರು ವಿದೇಶದವರು? ನಾನು ಹೇಳಲಿಲ್ಲ, ನೀವೇ ಹೇಳ್ತಿರೋದು. ಮೋದಿ ಭ್ರಷ್ಟರ ಅಂದರೆ ಇಲ್ಲ ಅಂದ್ರಿ, ಇನ್ಯಾರು ಅಂದರೆ ನಾನು ಹೆಸರು ಕೇಳಕ್ಕೆ ಹೋಗಲ್ಲ, ಒಬ್ಬೊಬ್ಬರು ಒಂದು ಹೇಳ್ತೀರಾ ಅಂತ. ಒಬ್ಬರೇ ಒಂದೇ ಹೆಸರು ಕೊಡಲಿಕ್ಕಿಲ್ಲ, ಅಷ್ಟು ಜನ ಭ್ರಷ್ಟರೆ. ಮೋದಿ ಎದುರಿಗೆ ನಿಂತಿದ್ದಾರಲ್ಲ 28 ಜನ, 28 ಜನರಲ್ಲಿ ಒಬ್ಬರನ್ನಾದರೂ ಪ್ರಾಮಾಣಿಕ ಅಂತ ಕರಿಬೋದಾ? ಯಾರೋ ಅಂದರು ಚಂದ್ರಬಾಬು ನಾಯ್ಡು ಅಂದರು, ನಾನು ಅಂದ್ಕೊಂಡಿದ್ದೆ ಇರ್ಬೋದೇನೋ ಅಂತ. ಅವನ ಅಕೌಂಟ್ ಬ್ಯಾಲೆನ್ಸ್ 2.5 ಕೋಟಿ ರೂಪಾಯಿ ಚಂದ್ರಬಾಬು ನಾಯ್ಡು. ನಂಗೆ ಖುಷಿಯಾಯಿತು, ಇಷ್ಟು ವರ್ಷ CM ಆಗಿ 2.5 ಕೋಟಿ ಬ್ಯಾಲೆನ್ಸ್ ಆದಮೇಲೆ ಯಾರೋ ತೋರಿಸಿದ್ರು ಅವ್ರ ಮೊಮ್ಮಗನ ಅಕೌಂಟಲ್ಲಿ 18 ಕೋಟಿ ರೂಪಾಯಿ ಇದೆ ಸರ್ ಅಂತ. ಅವನಿಗಿನ್ನೂ 2.5 ವರ್ಷ ಮೊಮ್ಮಗನಿಗೆ. ಅಬ್ಬಬ್ಬಬ್ಬ, ಎಲ್ಲಿಂದ ದುಡ್ಡು ಮಾಡ್ತಾರಪ್ಪ ಇವರು, ಹೆಂಗೆಂಗೆ ಇಡ್ತಾರೆ ಇವರು ಅಂತ ನಂಗೆ ಭಾಳ ಆಶ್ಚರ್ಯ ಅನಿಸುತ್ತೆ. ಮಿತ್ರರೇ, ಮೋದಿ ತಮ್ಮ ಅಧಿಕಾರಾವಧಿಯಲ್ಲಿ ಪರಿವಾರದವರಿಗೆ ಲಾಭ ಮಾಡಿಕೊಟ್ಟಿದ್ದಾರಾ? ಪರಿವಾರವನ್ನು ರಾಜಕೀಯಕ್ಕೆ ತಂದಿದ್ದಾರಾ?
ನನ್ನ ಕರ್ನಾಟಕದಲ್ಲಿ ಪರಿವಾರವೇ ಪಾರ್ಟಿ ಆಗಿರುವಂಥವ್ರು ಅನೇಕರಿದ್ದಾರೆ. ಅಪ್ಪ, ಮಗ, ಅಣ್ಣ, ಮಗನ ಹೆಂಡತಿ, ಅಣ್ಣನ ಹೆಂಡತಿ, ಮೊಮ್ಮಗ, ಮೊಮ್ಮಗ, ಇನ್ನೊಬ್ಬ ಮೊಮ್ಮಗ, ಎಲ್ಲರೂ ಪಾರ್ಟಿನೇ. ಒಬ್ಬ ಎಮ್ ಎಲ್ ಎ, ಒಬ್ಬ ಸಿ ಎಮ್, ಒಬ್ಬ ಮಂತ್ರಿ, ಇನ್ನಿಬ್ಬರು ಎಂ ಪಿಗಳಾಗ್ತಾರಂತ. ಈಗ ಎಲ್ಲರೂ ಬರಬೇಕು ಅಂತ ಅನ್ಬೇಕಾದಾಗ ಅವ್ರ ಪರಿವಾರವೇ ದೇಶ ಅಂತ ತಿಳ್ಕೊಂಡಿರುವಾಗ ನನಗೆ ಇವತ್ತು ನಗು ಬರ್ತಿತ್ತು. ದೇವೇಗೌಡರು ಇವತ್ತೊಂದು ಮಾತು ಹೇಳಿದ್ದಾರೆ. ದೇವೇಗೌಡರು ಏನು ಹೇಳಿದ್ದಾರೆ ಅಂತಂದರೆ, ನರೇಂದ್ರ ಮೋದಿಗೆ 282 ಸೀಟನ್ನು ಕೊಟ್ಟಿದ್ದೀವಿ, ಹಂಗೆ ಕೊಟ್ಟಿರುವಾಗಲೂ ನರೇಂದ್ರ ಮೋದಿ ಕಾಶ್ಮೀರದ ಪ್ರಾಬ್ಲಮನ್ನು ಸಾಲ್ವ್ ಮಾಡಲಿಲ್ಲ ಅಂತಂದರೆ ಅವ್ರ ಕಾಲದಲ್ಲಿ ಕಾಶ್ಮೀರ ಹಾಳಾಗೋಯ್ತು ಅಂದರೆ ಅವರೇ ಕಾರಣ. ನಾನು ಹೇಳೋದು, ಪರಿವಾರವನ್ನೇ ಮ್ಯಾನೇಜ್ ಮಾಡಲಿಕ್ಕಾಗದೇ ಇರೋರು ಭಾಳ ಜನ ಇದ್ದೀರಿ ಸಾರ್. ನಿಮ್ಮ ನಿಮ್ಮ ಪರಿವಾರ ಮ್ಯಾನೇಜ್ ಮಾಡಲಿಕ್ಕಾಗದೆ, ಗಲಾಟೆ ಸಾಲ್ವ್ ಮಾಡಲಿಕ್ಕಾಗದೆ ಒದ್ದಾಡ್ತಿರ್ತೀರಿ. ಅಂಥದ್ರಲ್ಲಿ ನರೇಂದ್ರ ಮೋದಿ ಕಾಶ್ಮೀರದ ಪ್ರಾಬ್ಲಮನ್ನು ಸಾಲ್ವ್ ಮಾಡಬೇಕು ಅಂತ ಹೇಳ್ತಿರ್ತೀರಿ. ಆದರೆ ನರೇಂದ್ರ ಮೋದಿ ಆಗಿದ್ದಕ್ಕೆ ಯುದ್ಧನಾದರೂ ಮಾಡಿದರು, ನೀವಾಗಿದ್ರೆ ಅದನ್ನಾದರೂ ಮಾಡ್ತಿದ್ರಾ ಅಂತ ಒಂದು ಸಲ ಕನ್ನಡಿಯಲ್ಲಿ ಹೋಗಿ ನಿಂತ್ಕೊಂಡು ನೋಡ್ಕೊಳ್ಳಿ. ಆಮೇಲೆ ಗೊತ್ತಾಗುತ್ತೆ ಇಡೀ ದೇಶಕ್ಕೆ ಗೊತ್ತು ನರೇಂದ್ರ ಮೋದಿ ಎಷ್ಟು ಕೆಲಸ ಮಾಡ್ತಿದ್ದಾರೆ ಅಂತ. ನೀವು ಸರ್ಟಿಫಿಕೇಟ್ ಕೊಡಬೇಕಾಗಿಲ್ಲ ಅಂತ ಅನೇಕರು ಉತ್ತರ ಬರಿತಾ ಇದ್ದಾರೆ ಅವರಿಗೆ. ನನಗನ್ಸುತ್ತೆ ಈ ದೇಶದಲ್ಲಿ ಮಾತನಾಡೋದು ಭಾಳ ಸುಲಭ ಅಂತ, ಆದರೆ ಗೊತ್ತಿರಲಿ ಮಿತ್ರರೇ, ರಾಷ್ಟ್ರಕ್ಕೋಸ್ಕರ ದುಡಿಯುವಾಗ ನರೇಂದ್ರ ಮೋದಿ ಎಷ್ಟು ಕೆಲಸ ಮಾಡ್ತಿದ್ದಾರೆ ಅಂತ. ಒಂದೇ ಒಂದು ಕೇಳಬೇಕು ನಾನು ನಿಮ್ಮ ಕೊನೆಯಲ್ಲಿ, ಪಾರ್ಟಿಗೆ ವಿಶ್ರಾಂತಿಗೆ ನರೇಂದ್ರ ಮೋದಿ ವಿದೇಶಕ್ಕೆ ಹೋಗಿದ್ದನ್ನು ನೋಡಿದ್ದೀರಾ, ಕೇಳಿದ್ದೀರಾ ಅಂದರೆ, ಈ ದೇಶದಲ್ಲಿ ಕುಮಾರಸ್ವಾಮಿ ಅದು ಯಾವಾಗ ಸಿಂಗಾಪುರ್ಗೆ ಹೋಗಿ ಕೂತಿರ್ತಾರೋ ದೇವರೇ ಬಲ್ಲ. ಯಾವಾಗ ರಾಹುಲ್ ಗಾಂಧಿ 4 ರ್ಯಾಲಿ ಮುಗಿಸ್ಕೊಂಡು 5 ರ್ಯಾಲಿಗೆ ಎಲ್ಲಿ ನಾಪತ್ತೆ ಆಗ್ತಾರೋ ದೇವರೇ ಬಲ್ಲ. ಅಂಥದ್ರಲ್ಲಿ ಈ ದೇಶದಲ್ಲಿ ನರೇಂದ್ರ ಮೋದಿ ವಿದೇಶಕ್ಕೆ ಹೋಗೋದಿರಲಿ, ಕಳೆದ 5 ವರ್ಷಗಳಲ್ಲಿ ಒಂದು ರಜೆ ನರೇಂದ್ರ ಮೋದಿ ತಗೊಂಡಿಲ್ಲ. ಕಳೆದ 5 ವರ್ಷಗಳಲ್ಲಿ ಒಂದು ಸಂಡೆ ಮನೇಲಿ ಕೂತ್ಕೊಂಡು ಸಿನಿಮಾ ನೋಡ್ಕೊಂಡಿರ್ತೀನಿ ಅಂತ ಹೇಳಲಿಲ್ಲ. ಕಳೆದ 5 ವರ್ಷಗಳಲ್ಲಿ ಒಂದು ಹಬ್ಬವನ್ನು ಫ್ಯಾಮಿಲಿ ಜೊತೆಗೆ ಆಚರಣೆ ಮಾಡಲಿಲ್ಲ. ದೀಪಾವಳಿಯನ್ನು ಕೂಡ ಸೈನಿಕರ ಜೊತೆ ಆಚರಣೆ ಮಾಡಲಿಕ್ಕೆ ಅಂತ ಹೋಗ್ತಾರಲ್ಲ ನರೇಂದ್ರ ಮೋದಿ, ಅವ್ರ ಜೊತೆ ಕಂಪೇರ್ ಮಾಡಲಿಕ್ಕೆ ಮತ್ತೊಬ್ಬ ನಾಯಕ ಇದ್ದಾನೆ ಅಂದರೆ, ಈ 28 ಪಾರ್ಟಿಗಳು ಜೊತೆಯಾಗಿ ನಿಂತವಲ್ಲ, ನನಗೂ ಟೆನ್ಷನ್ ಆಗಿತ್ತು ಆವಾಗ. ನಾನೊಬ್ಬ ಅಜ್ಜಿನ ಕೇಳಿದೆ ಒಂದು ಹಳ್ಳಿಯಲ್ಲಿ, ಅಜ್ಜಿ 28 ಪಾರ್ಟಿಯವರು ಜೊತೆಯಾಗಿದ್ದಾರೆ, ಕೈ ಕೈ ಎತ್ಕೊಂಡು ಮೋದಿನ ಸೋಲಿಸ್ಬಿಡ್ತಾರಾ ಅಂತ. ಹಳ್ಳಿ ಹೆಂಗ್ಸ್ ಏನು ಹೇಳಿದ್ಲು ಗೊತ್ತಾ, ಮಗ ತಲೆ ಕೆಡಿಸ್ಕೋಬೇಡ, 100 ಕತ್ತೆಗಳು ಬಂದಾದರೂ ಒಂದು ಕುದುರೆ ಯಾವತ್ತೂ ಆಗೋಕ್ಕಾಗಲ್ಲ, ನೀನು ಯಾಕೆ ಹೆದರ್ಕೋತಿ. ನನಗಿವತ್ತು ಹೌದು ಅನಿಸುತ್ತೆ. ಅದಕ್ಕೆ ಒಂದು ಸ್ಟಿಕ್ಕರ್ ನಾವು ಮಾಡಿದ್ದೀವಿ, ಈ ಸ್ಟಿಕ್ಕರ್ ಮೇಲೆ ಈ ಬಾರಿ ಯಾರ್ಯಾರು ಫೈಟ್ ಮಾಡ್ತಿದ್ದಾರೆ ಅಂತ ಬರೆದಿದ್ದೀವಿ ನಿಮ್ಮ ಮನೆ ಬಾಗಿಲ ಮೇಲೆ ಹಾಕ್ಕೊಳ್ಳಿಕ್ಕೆ. ಕಾಂಗ್ರೆಸ್, ದಳ, SP, BSP, RJD, DMK, ಭ್ರಷ್ಟರು, ಅರ್ಬನ್ ನಕ್ಸಲರು, ಮಾವೋವಾದಿಗಳು, ಜಿಹಾದಿಗಳು, ಉಗ್ರರು, ಪಾಕಿಸ್ತಾನ, ಚೀನಾ, ಬಾಂಗ್ಲಾದೇಶ, ಕೆಲವು ಮಾಧ್ಯಮಗಳು, ವಿದೇಶಿ NGOಗಳು, ತುಕಡೆ ತುಕಡೆ ಗ್ಯಾಂಗ್, ಇಷ್ಟು ಒಂದು ಕಡೆ. ಇವ್ರ ವಿರುದ್ಧ ಹೋರಾಟ ಮಾಡಲಿಕ್ಕೆ ಯಾರಿದ್ದಾರೆ ಅಂತಂದರೆ, ಮೋದಿ ಜೊತೆಗೆ ನಾನಿದ್ದೀನಿ ಅಂತ. ಮಿತ್ರೆ, ನಾನಿದ್ದೀನಿ ಅಂತ ಹೆಮ್ಮೆಯಿಂದ ಹೇಳಿಕೊಂಡು ಇವತ್ತು ನಮ್ಮ ನಮ್ಮನೆ ಬಾಗಿಲುಗಳು ಹಾಕೋಬೇಕು ಅಂತ ಕೇಳ್ಕೊಳ್ತೀನಿ. 2 ಪೋಸ್ಟರು, 1 ಸ್ಟಿಕ್ಕರ್, ಇದ್ಯಾವುದೂ ನಿಮಗೆ ಫ್ರೀಯಾಗಿ ಸಿಗಲ್ಲ. ಇವೆಲ್ಲವೂ ಕೂಡ ದುಡ್ಡು ಕೊಟ್ಟು ತೆಗೆದುಕೊಳ್ಬೇಕಾಗಿರುವಂಥದ್ದು. ಯಾಕೆಂದರೆ ಇದ್ಯಾವುದನ್ನು ಕೂಡ ಯಾವುದೇ ಪಾರ್ಟಿಯವರು ನಮಗೆ ಮಾಡಿಕೊಟ್ಟಿದ್ದಲ್ಲ. ಬಿಲೀವ್ ಮೀ, ಯಾವುದೇ ಪಾರ್ಟಿಯಿಂದ 1 ರೂಪಾಯಿ ತೆಗೆದುಕೊಳ್ಳದೆ ಟೀಮ್ ಮೋದಿಯನ್ನು ಕಟ್ಟಿದ್ದೀವಿ ಅನ್ನುವಂಥ ಹೆಮ್ಮೆ, ದುರಹಂಕಾರ ಅಂತಾದರೂ ಬೇಕಿದ್ರು ಕರೀರಿ, ನಮಗಿದೆ. ಯಾರ ಮುಂದೆ ಕೈ ಚಾಚ್ಕೊಂಡು ನಿಂತಿಲ್ಲ. ನಾವು ನರೇಂದ್ರ ಮೋದಿಯವರಿಗೋಸ್ಕರ ಕೆಲಸ ಮಾಡ್ತಿದ್ದೀವಲ್ಲ, ನಾನು ಮತ್ತು ನನ್ನ ಜೊತೆ 45 ಜನ, ಕೆಲವರಂತೂ ಸಾಫ್ಟ್ವೇರ್ ಕಂಪನಿಯಿಂದ ಸಬ್ಯಾಟಿಕಲ್ ಲೀವ್ ತೆಗೆದುಕೊಂಡು ಬಂದು ನಮ್ಮ ಜೊತೆ ಕೆಲಸ ಮಾಡ್ತಿದ್ದಾರೆ. ಯಾಕೆ ಕೆಲಸ ಮಾಡ್ತಿದ್ದಾರೆ ಗೊತ್ತಾ, ಅವ್ರಿಗೆ ಯಾರಿಗೂ ದುಡ್ಡು ಕೊಟ್ಟು ಕೊಂಡ್ಕೋಬೋದು ಯಾರಾದರೂ ಅನ್ನೋಂಥ ಮನಸ್ಥಿತಿ ಇಟ್ಕೊಳ್ಳೇಬೇಡಿ. ಒಂದೇ ಒಂದು ಕಾರಣಕ್ಕೆ ನಾವೆಲ್ಲ ಕೆಲಸ ಮಾಡ್ತಿದ್ದೀವಿ, ಯಾಕೆಂದರೆ ಈ ಪುಣ್ಯಾತ್ಮ 5 ವರ್ಷಗಳ ಕಾಲ 1 ದಿನ ರಜೆ ತೆಗೆದುಕೊಳ್ಳದೆ ನಾವು ಪ್ರೀತಿಸುವ ದೇಶಕ್ಕೋಸ್ಕರ ಜೀವ ಸವಸಿರುವಾಗ ನಾವೊಂದು 3 ತಿಂಗಳು ಆ ಪುಣ್ಯಾತ್ಮ ಮತ್ತೊಮ್ಮೆ ಪ್ರಧಾನಿ ಆಗಲಿ ಅಂತ ನಮ್ಮ ಸಮಯ ಕೊಟ್ಟರೆ ಗಂಟೇನೂ ಹೋಗಲ್ಲ ಎನ್ನುವ ಕಾರಣಕ್ಕೋಸ್ಕರ ಬಂದಿದ್ದೀವಿ. ನೆನ್ಪಿಟ್ಕೊಳ್ಳಿ ಮಿತ್ರರೇ, ನಮ್ಮನ್ನು ಯಾವುದಾದ್ರೂ ಪಾರ್ಟಿ ಜೊತೆಗೆ ದಯಮಾಡಿ ಜೋಡಿಸ್ಬೇಡಿ. ಮಿತ್ರರೇ, ಇಲ್ಲೊಂದು ಐಡಿಯಾ ಆಫ್ ಭಾರತ್ ಅಂತ ಡೈರಿ ಇದೆ. ಈ ಡೈರಿ 150 ರೂಪಾಯಿ ಡೈರಿ ಇದು. ಈ ಡೈರಿ ವಿಶೇಷ ಏನು ಅಂತಂದರೆ, ಇದು ಯುಗಾದಿಯಿಂದ ಯುಗಾದಿಗಿದೆ. ಎರಡನೇದು, ಈ ಡೈರಿಯ ಪ್ರತಿಯೊಂದು ಪೇಜಿನ ಕೆಳಭಾಗದಲ್ಲಿ ನರೇಂದ್ರ ಮೋದಿಯವರು 5 ವರ್ಷದಲ್ಲಿ ಮಾಡಿರುವ ಸಾಧನೆಗಳ ಒಟ್ಟು ಚಿತ್ರಣ ಇದೆ. ನೀವು ಇದನ್ನು ತೊಗೊಂಡು ಹೋದರೆ ಯಾರಾದರೂ ನರೇಂದ್ರ ಮೋದಿ ಏನು ಮಾಡಿದರು ಅಂತ ಕೇಳಿದರೆ ಅವನಿಗೆ ದಿನಕ್ಕೊಂದು ಸಂದೇಶ ನೀವು ಕಳಿಸಿದ್ರು, ಎಲೆಕ್ಷನ್ ಮುಗಿದ್ರೂ ನಿಮ್ಮ ಸಂದೇಶಗಳು ಮುಗಿಯಲ್ಲ. ಅಷ್ಟು ವಿಚಾರಗಳು ಈ ಡೈರಿಯಲ್ಲಿವೆ. ಯಾರಾದರೂ ಬೇಕಿದ್ದವರು, ಆಸಕ್ತಿ ಇದ್ದವರು ತೆಗೆದುಕೊಳ್ಬೋದು. ನರೇಂದ್ರ ಮೋದಿ ಏನೇನು ಮಾಡಿದರು ಅಂತ ಒಂದು ಪುಸ್ತಕ ಇದೆ. ಈ ಪುಸ್ತಕದ ಬೆಲೆ 150 ರೂಪಾಯಿ. ಆದರೆ ಅಮೆರಿಕಾದ ಟೀಮ್ ಮೋದಿಯ ಸದಸ್ಯರು ನಮಗಿದನ್ನು 50 ರೂಪಾಯಿ ಕೊಡಲಿ ಅಂತ ಹೇಳಿ ಅಷ್ಟು ದುಡ್ಡನ್ನು ಅವ್ರು ಫಂಡ್ ಮಾಡಿರೋದ್ರಿಂದ ಇವತ್ತು ಮಾತ್ರ ಈ ಪುಸ್ತಕ 50 ರೂಪಾಯಿಗೆ ಸಿಗುತ್ತೆ. ಯಾರಿಗೆ ಬೇಕೋ ಅವ್ರು ತೆಗೆದುಕೊಳ್ಬೋದು ಅಂತ ಅಷ್ಟೇ ವಿನಂತಿಸ್ಕೊಳ್ತೀನಿ. ಆದರೆ ಒಟ್ಟಾರೆ ನನ್ನ ಉದ್ದೇಶ ಇರೋದು ಈ ಪುಸ್ತಕವನ್ನು, ಈ ಪೋಸ್ಟರ್ಗಳನ್ನು ಮಾರಾಟ ಮಾಡೋದು ದೇವರಾಣೆಗೂ ಅಲ್ಲ. ನನ್ನ ಉದ್ದೇಶ ಒಂದೇ ಒಂದು, ನೀವೆಲ್ಲರೂ ಪುಸ್ತಕ ತೊಗೊಳ್ಳದೆ ಹೋದರೂ ಚಿಂತೆ ಇಲ್ಲ, ಡೈರಿನೂ ತೊಗೋಬೇಡಿ, ಪೋಸ್ಟರೂ ತೊಗೋಬೇಡಿ. ಆದರೆ
ಈ ವರ್ಷ ಮಾತ್ರ ನರೇಂದ್ರ ಮೋದಿಯವರನ್ನು ವಾಪಸ್ ಪ್ರಧಾನಿಯಾಗಿ ಕೂರಿಸಲಿಕ್ಕೆ ಓಟ್ ಮಾಡೋದಷ್ಟೇ ಅಲ್ಲದೆ ಬೇರೆಯವರಿಂದಲೂ ಓಟ್ ಮಾಡಿಸಿ ಅವರನ್ನೂ ಕೂಡ ನಾವು ಪ್ರೇರೇಪಿಸಲಿಕ್ಕೆ ಸಾಧ್ಯವಾಗುತ್ತಾ ಅಂತ ಒಮ್ಮೆ ನೋಡಿ. ನಾನು ಒಂದೇ ಒಂದು ಕೊನೆಯದಾಗಿ ವಿನಂತಿ ಮಾಡ್ಕೋಬೇಕು ಮಿತ್ರರೆ, 28 ಜನ ಕೈಕೈ ಹಿಡ್ಕೊಂಡಿರೋದು ನೋಡಿದಾಗ ನಾವೆಲ್ಲರೂ ಟೆನ್ಷನ್ ಮಾಡ್ಕೊಂಡಿದ್ವಿ. ಶಿರಾಳಕೊಪ್ಪದ ಜನರ ಜೊತೆ ಒಂದು ಪ್ರಯೋಗ ನಾನು ಮಾಡಬೇಕು. ಎಲ್ಲರೂ ಕೈಯಿನ ಮೇಲಕ್ಕೆತ್ತಿ, ಎಲ್ಲರೂ ಕೈ ಮೇಲಕ್ಕೆತ್ತಿ. ನಿಮ್ಮ ಪಕ್ಕದಲ್ಲಿದ್ದಾರಲ್ಲ ಅವ್ರ ಕೈ ಹಿಡ್ಕೊಳ್ಳಿ, ಸೇಮ್ ಘಟಬಂಧನ್ ಹಿಡ್ಕೊಂಡಿದ್ದಾರಲ್ಲ ಆ ಥರ. ಇದರ ಅರ್ಥ ಏನು ಗೊತ್ತೇನು? 28 ಘಟಬಂಧನ್ ಪಾರ್ಟಿಗಳ ಎದುರಿಗೆ ಈ ಬಾರಿ ಹೋರಾಟ ನರೇಂದ್ರ ಮೋದಿ ಒಬ್ಬರದಲ್ಲ, ಶಿರಾಳಕೊಪ್ಪದ 2,500 ಜನ ಈ ಘಟಬಂಧನ್ ವಿರುದ್ಧ ನಿಂತಿದ್ದೀವಿ. ಈ ದೇಶದ 128 ಕೋಟಿ ಮಹಾಜನತೆ ಮಹಾಘಟಬಂಧನ್ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ನಾವೆಲ್ಲರೂ ಜೊತೆಯಾಗಿ ನಿಂತಿದ್ದೀವಿ ಅನ್ನೋ ಸಂದೇಶವನ್ನು ಮಹಾಘಟಬಂಧನ್ಗೆ ಕೊಡೋಣ. ಮಿತ್ರರೆ, ಕೊನೆಯದಾಗಿ ಒಂದ್ಸಲ ಎರಡೂ ಕೈಗಳನ್ನು ಗಾಳಿಗೆ ಬೀಸಿ ನನ್ನ ಜೊತೆ ಜೈಕಾರ ಕೊಡಿ. ಬಲ ಭಾರತ್ ಮಾತಾ ಕೀ, ಬಲ ಭಾರತ್ ಮಾತಾ ಕೀ, ವಂದೇ ವಂದೇ ಜಯ ಹಿಂದ್.